ನಮಸ್ಕಾರ, ಇದು ಮಾಧ್ಯಮ ಅನೇಕ ವೆಬ್ ಸಂಭಾಷಣೆ ವಿಚಿತ್ರ ಬುದ್ಧಿ. ಬದುಕಿನ ಕುರಿತ ನಮ್ಮ ದೃಷ್ಟಿಕೋನವನ್ನು, ಸಾಹಿತ್ಯದ ಕುರಿತ ನಮ್ಮ ತಿಳುವಳಿಕೆಯನ್ನು ಹಿಗ್ಗಿಸಿದ ಈ ಪುಸ್ತಕಕ್ಕೆ ನಾವು ಋಣಿಯಾಗಿದ್ದೇವೆ. ಕೃತಿಕಾರನ ಘನವಾದ ಪ್ರಶಾಂತ ಧ್ವನಿ ನಮ್ಮನ್ನು ಆಕರ್ಷಿಸಿದೆ. ಮುಂಬಯಿಯನ್ನು ರೂಪಿಸುತ್ತಲೇ ತಾವು ರೂಪುಗೊಳ್ಳುತ್ತಿರುವ ಜನಸಾಮಾನ್ಯರ ಕಥೆಗಳಿವು. ಮಾರ್ಜಿನ್ನಿಂದ ಕಂಡ ನೋಟಗಳಿವು. ವಸ್ತುನಿಷ್ಠತೆಯೊಂದಿಗೆ ಹೊಚ್ಚ ಹೊಸ ಒಳನೋಟಗಳನ್ನು ಸ್ಫುರಿಸುವ ಆಪ್ತವು ದೀಪ್ತವು ಆದ ಈ ಕೃತಿಯ ಸ್ವಂತಿಕೆಗೆ ಬೆರಗಾಗಿದ್ದೇವೆ. ಇದು DSC ಪುರಸ್ಕಾರದ ನಿರ್ಣಾಯಕ ಮಂಡಳಿ ಕನ್ನಡದ ಲೇಖಕನೊಬ್ಬನ ಬಗ್ಗೆ ಹೇಳಿರುವಂತಹ ಮಾತುಗಳು. ಕನ್ನಡ ಸಾಂಸ್ಕೃತಿಕ ಲೋಕದಲ್ಲಿ ಹಾಗೆ ಸಿನಿಮಾ ಸಾಹಿತ್ಯ ಲೋಕದಲ್ಲಿ ಚಿರಪರಿಚಿತವಾಗಿರುವಂತಹ ಹೆಸರು ಜಯಂತ ಕಾಯ್ಕಿಣಿಯವರದ್ದು. ಕತೆ, ಕಾವ್ಯ, ನಾಟಕ, ಅಂಕಣ ಬರಹ, ಲಲಿತ ಪ್ರಬಂಧಗಳು, ಸಂದರ್ಶನ, ಹೀಗೆ ಅವರ ಸಾಹಿತ್ಯದ ಹರಹು ವಿಸ್ತಾರವಾದುದು. ಇತ್ತೀಚೆಗೆ DSC ಪುರಸ್ಕಾರ ಅವರಿಗೆ ಸಂದಿದೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಸೇರಿದಂತೆ ಹಲವು ಪುರಸ್ಕಾರಗಳು ಅವರ ಸಾಹಿತ್ಯವನ್ನು ಅರಸಿ ಬಂದಿವೆ. ಆತ್ಮೀಯರೇ, ಇಂತಹ ಸಮಕಾಲೀನ ಲೇಖಕನೊಂದಿಗೆ ಇಂದಿನ ಬಿಚ್ಚಿಟ್ಟ ಬುತ್ತಿ ಮಾತುಕತೆಯನ್ನು ನಡೆಸೋಣ. ಸರ್, ನಮಸ್ಕಾರ. ಮಾಧ್ಯಮ ಅನೇಕ ವೆಬ್ ಸಂಭಾಷಣೆ ಬಿಚ್ಚಿಟ್ಟ ಬುತ್ತಿಗೆ ಸ್ವಾಗತ ಸರ್. ಒಂದಷ್ಟು ಮಾತಾಡೋಣ. ಖಂಡಿತ, ಖುಷಿ. ಬುತ್ತಿ ಯಾವಾಗಲೂ ರುಚಿಯಾಗಿರುತ್ತೆ. ಹೌದು. ಒಂದು ಬೇಸಿಕ್ ಪ್ರಶ್ನೆಯಿಂದಾನೆ ಪ್ರಾರಂಭ ಮಾಡ್ತೀನಿ. ನಿಮ್ಮ ಬಾಲ್ಯದ ಕುರಿತು, ನಿಮ್ಮ ಬಾಲ್ಯ ನಿಮ್ಮ ಬರವಣಿಗೆಯ ಮೇಲೆ ಬೀರಿರುವಂತಹ ಪ್ರಭಾವದ ಕುರಿತು ಹಂಚ್ಕೊಳ್ತೀರಾ ಸರ್? ಯು ಆರ್ ಆಸ್ಕಿಂಗ್ ಫಾರ್ ಟ್ರಬಲ್. ಶುರು ಮಾಡಿದ್ರೆ ನಾನು ನಿಲ್ಲಿಸೋದೇ ಇಲ್ಲ. ಯಾಕಂದ್ರೆ ಬಾಲ್ಯ ಅನ್ನೋದು ನಮ್ಮೆಲ್ಲರ ಭಾವ ವಿನ್ಯಾಸದ ಮೂಲ ಆಕರ. ಅದು ಅಲ್ಲಿಂದನೇ ಎಲ್ಲ ಬರೋದು. ನಮ್ಮ ಕನಸುಗಳು ಕೂಡ ಅಲ್ಲಿಂದನೇ ಬರೋದು. ನಮಗೆ ಹಾಗೆ ಕನಸುಗಳು ಎಲ್ಲಿಂದ ಬರುತ್ತೋ ಅಲ್ಲಿಂದಲೇ ಸಾಹಿತ್ಯನೂ ಬರೋದು, ಕ್ರಿಯೇಟಿವಿಟಿ ಎಲ್ಲವೂ ಬರೋದು. ಹೀಗಾಗಿ ಬಾಲ್ಯ ಪ್ರತಿಯೊಬ್ಬ ವ್ಯಕ್ತಿಗೆ, ಇನ್ನು ಎಂಥದೇ ವ್ಯಕ್ತಿಯನ್ನು ಭೇಟಿಯಾಗಿ, ಅವನು ಅಂದರೆ ಎಷ್ಟೇ ಕಡು ಬಡತನದ ಬಾಲ್ಯ ಇದ್ದರೂ ಕೂಡ ನಿನ್ನ ಜೀವನದ ಅತ್ಯಂತ ಅಮೂಲ್ಯ ಗಳಿಗೆಗಳು ಯಾವುದು ಅಂತಂದರೆ ಬಾಲ್ಯ ಅಂತಲೇ ಹೇಳ್ತಾನೆ. ಯಾಕಂದರೆ ಆಗ ಅಹಂಕಾರ ರೂಪುಗೊಂಡಿರೋದಿಲ್ಲ. ಬಾಲ್ಯದಲ್ಲಿ ನಾವು ಬದುಕೋದೇ ಅಹಂಕಾರ ನಿರಸನ ಹೊಂದಿದವರಾಗಿ ಬರುತ್ತೀವಿ ನಾವು. ಹೀಗಾಗಿ ಎಲ್ಲವನ್ನೂ ಅಬ್ಸರ್ವ್ ಮಾಡ್ತೀವಿ, ಪಾಸಿಟಿವ್ ಆಗಿರ್ತೀವಿ. ಹೀಗಾಗಿ ನನ್ನ ಬಾಲ್ಯ ಎಲ್ಲರ ಬಾಲ್ಯದಂತೆ ನನಗೆ ಭಾಳ ಅದ್ಭುತವಾದದ್ದನ್ನು ಕೊಟ್ಟಿದೆ. ಆಮೇಲೆ ಅದು ಗೋಕರ್ಣ ನಮ್ಮೂರು, ಅಲ್ಲಿ ಅದೊಂದು ಯಾತ್ರಾಸ್ಥಳ, ಅದೊಂದು ಟೂರಿಸ್ಟ್ ಸೆಂಟರು. ಯಾತ್ರಾಸ್ಥಳಗಳಿಗೆ ದೇ ಆರ್ ವೆರಿ ತುಂಬ ಟ್ರಾನ್ಸಿಟರಿ ಒಂದು ಅಟ್ಮಾಸ್ಫಿಯರ್ ಇರುತ್ತೆ. ಅಂದರೆ ಯಾವಾಗಲೂ ಟೂರಿಸ್ಟ್ಗಳು ಬರ್ತಾ ಇರ್ತಾರಲ್ವ. ಆಮೇಲೆ ಬೈ ಡಿಫಾಲ್ಟ್ ಯಾವುದೇ ಯಾತ್ರಾಸ್ಥಳಗಳು ಅಥವಾ ಕ್ಷೇತ್ರಗಳು ಲಿಬರಲ್ ಆಗಿರ್ತವೆ. ಯಾಕಂದರೆ ಈ ಮಡಿವಂತಿಕೆ ಅವು ಇವು ಮಾಡಿದ್ರೆ ಆಗಲ್ಲ, ಟೂರಿಸಮ್ಗೆ ಅದು ಹೊಂದಲ್ಲ. ಹೀಗಾಗಿ ತುಂಬ ಲಿಬರಲ್ ಆದಂಥ, ಎಟ್ ದ ಸೇಮ್ ಟೈಮ್ ಒಂದು ಸಂಪ್ರದಾಯಬದ್ಧವಾದ ದೇವಸ್ಥಾನಗಳು ಅದು ಇರುವಂಥ, ಹಾಲಕ್ಕಿ ಜನಾಂಗದ ಅಥವಾ ಸುಗ್ಗಿ ಇತ್ಯಾದಿ ಕುಣಿತಗಳು ಇರುವಂಥ, ಅದ್ಭುತವಾದ ಸಹಬಾಳ್ವೆಯ ಯಕ್ಷಗಾನದಂಥ ಕಲೆಯೂ ಇರುವಂಥ, ನಾಟಕಗಳು, ಕೀರ್ತನೆಗಳು, ಸಿನಿಮಾ ಟೆಂಟ್ ಸಿನಿಮಾಗಳು ಇರುವಂಥ, ಮತ್ತು ಚಪ್ಪಲಿ ಇಲ್ಲದೆ ಶಾಲೆಗೆ ಹೋಗುವಂಥ ದೊಡ್ಡ ಸ್ವರ್ಗ ಅದು. ಹೀಗಾಗಿ ನಮಗೆಲ್ಲರಿಗೂ ಭಾಳ, ನಾನು ನನ್ನ ಜೊತೆಗಿದ್ದವರು ಅಥವಾ ನನ್ನ ಮೊದಲಿನ ತಲೆಮಾರಿನವರು ನಂತರದವರು, ನಮಗೆಲ್ಲ ಗೋಕರ್ಣ ನಮ್ಮ ಅಘಿನಾಶಿನಿ. ಮತ್ತು ನಮ್ಮ ಉತ್ತರ ಕನ್ನಡ ಜಿಲ್ಲೆಯನ್ನು ನದಿಗಳ ಜಿಲ್ಲೆ ಅಂತಾರೆ. ತುಂಬ ನದಿಗಳಿವೆ, ಶರಾವತಿ, ಅಘಿನಾಶಿನಿ, ಕಾಳಿ, ತುಂಬ ಇವೆ. ಸೊ ಆ ರೀತಿ ನದಿಗಳ ಸೆರಗಿನಲ್ಲಿರುವಂಥ, ಸಮುದ್ರದ ಬದಿಯಲ್ಲೇ ಇರುವಂಥ ನನ್ನೂರು ಒಂದು ದೊಡ್ಡ ಅಲೆಯಾಗಿ, ಅಲೆಗಳ ಅಗಣಿತ ಅಲೆಗಳ ಒಂದು ಸಮೂಹವಾಗಿ ನನ್ನನ್ನು ಪೋಷಿಸಿದೆ. ಅದು ಈಗಲೂ ಪೋಷಿಸ್ತಾನೆ. ಅದು ಅಂದರೆ ಆ ಥರದ್ದು ವೈವಿಧ್ಯಮಯ ವಾತಾವರಣನೇ ನಿಮಗೆ ಮೊದಲ ಇನ್ಫ್ಲೂಯೆನ್ಸ್ ಅಂತ. ಹೌದು, ಅಲ್ಲ ಇನ್ಫ್ಲೂಯೆನ್ಸ್ ಅಂದರೆ ಅದೇ ಅಲ್ವಾ, ಎಲ್ಲಿ ನೀವು ಬದುಕ್ತೀವಿ ಅದೇ ಇನ್ಫ್ಲೂಯೆನ್ಸು. ಇನ್ಫ್ಲೂಯೆನ್ಸ್ ಅಂತ ನಾವು ಹುಡ್ಕೊಂಡು ಹೋಗೋಕ್ಕಾಗಲ್ಲ, ಅದು ನಮ್ಮ ಸಂವೇದನೆಯನ್ನು ಪ್ರಭಾವಿಸ್ತದೆ. ಆಮೇಲೆ ಯಾವ್ಯಾವ ಶಿಕ್ಷಕರಿದ್ದರು ನಮಗೆ, ನನ್ನ ಸೋದರ ಮಾವ ಶಿಕ್ಷಕರಾಗಿದ್ದರು, ನಾನು ಅವ್ರ ಬಗ್ಗೆ ಎಲ್ಲ ಕಡೆ ಮಾತಾಡ್ತೀನಿ. ಅವರು ಪಠ್ಯದ ಆಚೆಗೆ ನಮ್ಮ ಆಸಕ್ತಿಯನ್ನು ಕುದುರಿಸಿದವರು ಅವರು.
ಅಂದರೆ ನಾವೆಲ್ಲರೂ ಪುಸ್ತಕದ ಓದಬೇಕು ಓದಬೇಕು ಅಂತ ಉಳಿದವ್ರು ಹೇಳಿದ್ರೆ ಇವರು ನಾಟಕ ನೋಡಿ ಅಂತಿದ್ರು. ಎಕ್ಸಾಮ್ ನಾಳೆ ಎಕ್ಸಾಮ್ ಇದೆ, ಇವತ್ತು ಅವ್ರು ಹೇಳಿದರು ಎಣಿಗೆ ಬಾಳತ್ ನೋಡಿ ಕಂಪನಿಯ ಯಾವುದೋ ನಾಟಕ ಚೆನ್ನಾಗಿದೆ ಹೋಗಿ ಅಂತ ಹೇಳಿದರು. ಯಾವ ಟೀಚರು ನಾಳೆ ಎಕ್ಸಾಮ್ ಇದ್ದರೆ ಇವತ್ತು ನಾಟಕ ನೋಡಿ ಅಂತ ಹೇಳ್ತಾರೆ. ಅಂಥ ಶಿಕ್ಷಕರು ನಮಗೆ ಸಿಕ್ಕಿದ್ರು. ಅಂದರೆ ಪಠ್ಯದ ಆಚೆಗೆ ಆಸಕ್ತಿ, ಪಠ್ಯ ಇದ್ದೇ ಇದೆ. ನಾನು ಯಾವಾಗಲೂ ಹೇಳೋದಿದೆ, ನೀವು ಬಿ ಎಸ್ ಸಿ ಮಾಡೋ ತನಕನೋ, ಬಿ ಇ ಮಾಡೋ ತನಕನೋ, ಎಮ್ ಬಿ ಎ ಮಾಡೋ ತನಕನೋ ನಿಮಗೆ ಪಠ್ಯಪುಸ್ತಕ ಇದೆ ಅಲ್ವಾ? ಅದು ಆದಮೇಲೆ ಜೀವನದಲ್ಲಿ ಪರೀಕ್ಷೆಗಳು ಬರ್ತಾವಲ್ಲ, ಅದಕ್ಕೆ ಪಠ್ಯಪುಸ್ತಕಗಳು ಯಾವುದಪ್ಪ ಅಂತಂದರೆ ಸಾಹಿತ್ಯ. ಹೀಗಾಗಿ ಪಠ್ಯದ ಆಚೆಗಿನ ಜೀವನಕ್ಕೆ ನಮ್ಮನ್ನು ಹುರಿಗೊಳಿಸಿದಂಥ ಶಿಕ್ಷಕರು. ಆಮೇಲೆ ನಮ್ಮ ತಂದೆ ಲೇಖಕರಾಗಿದ್ದರು, ನಮ್ಮ ತಂದೆಯೇ ಸ್ಕೂಲಲ್ಲಿ ಲೇಖಕರ ಇದು ಟೀಚರು ಆಗಿದ್ದರು. ಅವ್ರ ನಾಟಕಗಳಿಗೆ ಅವರೇ ಹಾರ್ಮೋನಿಯಂ ಇಟ್ಕೊಂಡು ಹಾಡುಗಳನ್ನು ರಚಿಸ್ತಾ ಇದ್ದರು. ನಮ್ಮ ತಾಯಿ ಮನೆಯಲ್ಲಿ ಹಾಡ್ತಾ ಇದ್ದರು, ನಮ್ಮ ಸೋದರ ಮಾವ ಹಾಡ್ತಾ. ಅಂದರೆ ನಮ್ಮ ಇಡೀ ಊರು ಒಂದು ಎಲ್ಲ ರೀತಿಯ ಕಲೆಗಳ ಯಾವುದೇ ತಾರತಮ್ಯ ಇಟ್ಟುಕೊಳ್ಳದೆ ಈ ಕಲೆ ಶ್ರೇಷ್ಠ ಆ ಕಲೆ ಶ್ರೇಷ್ಠ ಇಲ್ಲದೆ ಸಿನಿಮಾ ಹಾಡು ಹಾಡ್ತಿದ್ವಿ, ಭಜನೆಯೂ ಹಾಡ್ತಿದ್ವಿ, ಜೋಗಳನ್ನು ಹಾಡ್ತಿದ್ವಿ. ಈ ಥರದ ಒಂದು ಮುಕ್ತವಾದ ಆವರಣದಲ್ಲಿ ನಾವೆಲ್ಲ ಬೆಳೆದಿದ್ವಿ. ಅದು ಖಂಡಿತ ನನ್ನನ್ನು ರೂಪಿಸಿದೆ, ಇನ್ನೂ ರೂಪಿಸ್ತಾನೆ ಇರುತ್ತೆ. ಯಾಕಂದರೆ ಅದು ಯಾವಾಗಲೂ ಆಗಿ ಯಾವಾಗಲೂ ಬಿತ್ತಿದ್ದು ಯಾವಾಗಲೂ ಫಲ ಕೊಡುತ್ತಲ್ಲ ಅಲ್ವಾ? ಒಂದು ಮರ ಬೆಳೆದ ಮೇಲೆ ಯಾವಾಗಲೂ ಹೂ ಬರುತ್ತೆ. ಅದು ನಾನೇ ಹೇಳೋದು, ನಾವು ಕೆಲವೊಂದು ಸಲ ನೆನಪು ಹಳೆಯದು ಅಂತೀವಿ, ಹಳೆ ನೆನಪು ಅಂತೀವಿ. ತಪ್ಪು, ಅದು ಹಳೆ ನೆನಪಲ್ಲ, ಅದು ಇವತ್ತಾಗಿದೆ ಅಂದರೆ ಅದು ಇವತ್ತಿನ ನೆನಪು. ಅಂದರೆ ಇವತ್ತಿನ ಮರದಲ್ಲಿ ಅರಳಿದೆ ಹೂ, ಅದು ಯಾವುದೋ ಮರ ಅದು. ಆದರೆ ಇವತ್ತು ಅರಳಿದೆ ಹೂ ಅಂದರೆ ಇವತ್ತಿನ ಗಾಳಿ, ಇವತ್ತಿನ ಬೆಳಕು, ಇವತ್ತಿನ ನೀರು ಇಟ್ಕೊಂಡು ಅದು ಅರಳುತ್ತೆ. ಸೊ ಅದಕ್ಕೊಂದು ಸದ್ಯದ ಹಂಗೆ ಇರುತ್ತೆ. ಅವರು ಈಗ ತಾನೇ ನಿಮ್ಮ ತಂದೆ ಬಗ್ಗೆ ಹೇಳಿದ್ರಿ, ನಿಮ್ಮ ತಂದೆ ಗೌರೀಶ್ ಕಾಯ್ಕಿಣಿ ಅವ್ರದೇ ಒಂದು ಮೇರು ವ್ಯಕ್ತಿತ್ವ, ಅವರ ಪ್ರಭಾವ ನಿಮ್ಮ ಮೇಲೆ ಎಷ್ಟು? ಯಾಕಂದರೆ ಸಾಹಿತ್ಯ, ಮನೋವಿಜ್ಞಾನ, ಅವರ ಕೃಷಿ ಅಪಾರವಾದದ್ದು. ಈ ಎಲ್ಲ ಕ್ಷೇತ್ರಗಳಲ್ಲೂ ನವಮಾನವತವಾದ, ನಾಸ್ತಿಕ ಮತ್ತು ದೇವರು, ಮನೋವಿಜ್ಞಾನದ ರೂಪುರೇಷೆಗಳು, ಆಮೇಲೆ ಸತ್ಯಾರ್ಥಿ, ಹೀಗೆ ಈ ಥರದ ವಿಚಾರಗಳಲ್ಲಿ ಅವರ ಇನ್ಫ್ಲೂಯೆನ್ಸ್ ನಿಮ್ಮ ಬರಹದಲ್ಲಿ ಕಾಣಬಹುದು ಅಂತ ಅನಿಸುತ್ತ? ಅಲ್ಲ, ಅದು ಜೀವನ ದೃಷ್ಟಿಗೆ ಸಂಬಂಧಪಟ್ಟಿದ್ದದು. ಯಾಕಂದರೆ ಅವ್ರದ್ದು ನಾನ್ ಫಿಕ್ಷನ್ ಅಲ್ವಾ, ಅವ್ರು ಬರೆದಿರೋದೇ ನಾನ್ ಫಿಕ್ಷನ್ನು, ಆದರೆ ಅವರ ಜೀವನ ದೃಷ್ಟಿ ಭಾಳ ಸಮಗ್ರವಾಗಿತ್ತು. ಆಮೇಲೆ ನಮ್ಮನ್ನ ನಂಗೆ ತುಂಬ ಖುಷಿಯಾಯಿತು, ನಮ್ಮ ತಂದೆಯವರ ಒಂದು 7-8 ಕೃತಿಗಳ ಹೆಸರು ನಿನ್ನ ಬಾಯಲ್ಲಿ ಓದಿ. ಯಾಕಂದರೆ ಹೊಸ ತಲೆಮಾರಿಗೆ ಅವ್ರ ಬಗ್ಗೆ ಗೊತ್ತಿಲ್ಲ ಜಾಸ್ತಿ. ಈಗ ಅವರ ಸಮಗ್ರ ಸಾಹಿತ್ಯವನ್ನು ಮತ್ತೆ ಕ್ರೋಢೀಕರಿಸಿ ನಾವು ಅದನ್ನು 5 ಸಂಪುಟಗಳಲ್ಲಿ ತರಬೇಕೆಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ಅವರಿಗೇನು ಅಂದರೆ ಮನುಷ್ಯನಾಗಿ ವಿಕಾಸಗೊಳ್ಳಲು ಏನೇನು ಬೇಕೋ ಅದೆಲ್ಲದರಲ್ಲೂ ಆಸಕ್ತಿ ಇತ್ತು. ವೆದರ್ ಇಟ್ ಈಸ್ ಮ್ಯೂಸಿಕ್, ಸೈಕಾಲಜಿ, ಸೈನ್ಸ್ ಆರ್ ಪಾಲಿಟಿಕ್ಸ್ ಆರ್ ಕಲ್ಚರ್, ಎಲ್ಲದರಲ್ಲೂ ಆಸಕ್ತಿ ಇತ್ತು ಅವರಿಗೆ. ಅವರು ಪಶ್ಚಿಮದ ಪ್ರತಿಭೆಗಳು ಅಂತ ಒಂದು ಪುಸ್ತಕ ಇದೆ, ಅದರಲ್ಲಿ ಬೆಸ್ಟ್ ಆಫ್ ದ ಫಿಲಾಸಫರ್ಸ್, ಬೆಸ್ಟ್ ಆಫ್ ದ ಸೈಂಟಿಸ್ಟ್, ಬೆಸ್ಟ್ ಆಫ್ ದ ಮ್ಯೂಸಿಷಿಯನ್ಸ್, ಅದೆಲ್ಲದರ ಬಗ್ಗೆ ಅವ್ರು ಬರೆದಿದ್ದಾರೆ. ಮೊಜಾರ್ಟ್ ಬಗ್ಗೆ ಬರೆದಿದ್ದಾರೆ ಆ ಕಾಲಕ್ಕೆ, ಎಡಿಸನ್ ಬಗ್ಗೆ ಬರೆದಿದ್ದಾರೆ. ಹೀಗಾಗಿ ಒಂದು ರೀತಿ ಸಮಾಜಕ್ಕೆ ಏನು ಬೇಕೋ ಆ ಕಾಲಕ್ಕೆ, ಅದು 40s, 50s, 60s ಬರೆದಿದ್ದದು, ಅದನ್ನು ಅವ್ರು ಬರೆದರು. ಅವ್ರು ಬರೆದಿದ್ದನ್ನು ಆಗ ಓದಿರಲಿಲ್ಲ, ಯಾಕಂದರೆ ಈ ಸಾಹಿತಿಗಳ ಮನೆಯಲ್ಲಿ ಅಜೀರ್ಣ ಆಗುವಷ್ಟು ಸಾಹಿತ್ಯ ಇರುತ್ತೆ. ಸಾಹಿತಿಗಳು ಬರ್ತಾನೇ ಇರ್ತಾರೆ ಮನೆ ತುಂಬ, ಮಾತು ಮಾತು ಮಾತು. ಈ ಸಾಹಿತಿಗಳಿಗೆ ಮಾತಾಡೋದು ಬಿಟ್ಟು ಬೇರೆ ಏನೂ ಕೆಲಸ ಇಲ್ಲ ಅಂದ್ಕೊಂಡಿದ್ದೆ ನಾನು. ಸೊ ಟಿಲ್ 10th ನನಗೆ ಸಾಹಿತ್ಯದ ಬಗ್ಗೆ ಒಂಥರ ಎಲರ್ಜಿನೇ ಇತ್ತು, ಸಾಹಿತಿಗಳ ಬಗ್ಗೆ ಇನ್ನೂ ಎಲರ್ಜಿ ಇತ್ತು. ಆದರೆ ನಾನು ನನ್ನ ಸ್ಟಡೀಸ್ಗಾಗಿ ಕುಮಟಾಕ್ ಹೋಗಬೇಕಾಯಿತು, ಅಲ್ಲಿ ಹಾಸ್ಟೆಲಲ್ಲಿದ್ದೆ. ಸೊ ಅಲ್ಲಿ ಕಲ್ಚರ್ ಶಾಕ್, 3 ಥರದ್ದು, ಸಣ್ಣ ಊರಿಂದ ದೊಡ್ಡ ಊರು, ಮನೆಯ ವಾಸದಿಂದ ಹಾಸ್ಟೆಲ್ ವಾಸ, ಮತ್ತು ಕನ್ನಡ ಮೀಡಿಯಮಿಂದ ಇಂಗ್ಲೀಷ್ ಮೀಡಿಯಮ್. ಈ ಟ್ರಿಪಲ್ ಕಲ್ಚರ್ ಶಾಕನ್ನು, ಬ್ಯಾರಿಯರನ್ನು ಹೇಗೆ ಓವರ್ಕಮ್ ಮಾಡೋದು, ಆಮೇಲೆ ಒಂಥರ ಸೆಲ್ಫ್ ಎಸ್ಟೀಮ್, ಯಾಕಂದರೆ ಎಲ್ಲ ಇಂಗ್ಲೀಷ್ ಮೀಡಿಯಮ್ನಲ್ಲಿ ಓದ್ತಾ ಇದ್ದಾರೆ, ನಮ್ಗೆ ಅರ್ಥ ಆಗ್ತಾ ಇಲ್ಲ, ಸಿಟಿ ಹುಡುಗರು ಹುಡುಗಿಯರು 2 ದಿವಸಕ್ಕೊಂದು ಪ್ಯಾಂಟ್ ಹಾಕ್ತಾರೆ, ನಾವು 1 ವಾರ ಒಂದೇ ಪ್ಯಾಂಟ್ ಹಾಕ್ತೀವಿ, ಇಂಥದ್ದೆಲ್ಲ ಯಾರು. ಸೊ ಕೆಲವ್ರ ಹತ್ರ ಸೈಕಲ್ ಇದೆ, ನಮ್ಮ ಹತ್ರ ಸೈಕಲ್ ಇಲ್ಲ. ಈ ಥರದ ಐಡೆಂಟಿಟಿ ಕ್ರೈಸಿಸಲ್ಲಿ ಅದನ್ನು ಓವರ್ಕಮ್ ಮಾಡೋದಕ್ಕೆ, ಸೆಲ್ಫ್ ಎಸ್ಟೀಮನ್ನು ಹೆಚ್ಚಿಸೋದಕ್ಕೆ ನನಗೆ ಸಾಹಿತ್ಯ ಹೆಲ್ಪ್ ಆಯಿತು. ಯಾಕಂದರೆ ಡಿಬೇಟಲ್ಲಿ ಪಾಲ್ಗೊಳ್ಳೋದು, ಕವಿತೆ ಬರೆಯೋದು, ಎಲ್ಲೋ ಮಲ್ಲಿಗೆಯಲ್ಲಿ ಪ್ರಿಂಟ್ ಆಯಿತು, ಮತ್ತೆಲ್ಲೋ ಮಯೂರದಲ್ಲಿ ಪ್ರಿಂಟ್ ಆಯಿತು, ಎಲ್ಲ ಹುಡುಗರು ಬಂದು ಏನೇನು ಕತೆ ಓದಿದೆ ಅಂದರೆ ನನ್ನ ಖುಷಿ. ಅಂದರೆ ಆ ಥರ, ಅಂದರೆ ಒಂದು ಕಲ್ಚರಲ್ ಟ್ರಾನ್ಸಿಷನ್ ವೇಳೆಯಲ್ಲಿ ಸಾಹಿತ್ಯ ನನ್ನ ಕೈ ಹಿಡಿತು. ಊರಲ್ಲಿದ್ದಾಗ ನಾನು ಅದನ್ನು ಕಡೆಗಣಿಸಿದ್ದೆ, ಬಟ್ ಕಾಲೇಜಿಗೆ ಹೋದಾಗ ಅದು ನನಗೊಂದು ಅಭಯವನ್ನು ನೀಡುವಂಥ, ಅಟ್ ದ ಸೇಮ್ ಟೈಮ್ ನನ್ನ ಮನಸ್ಸನ್ನು ಒಂದು ವಿಶಾಲವಾದ ಒಂದು ಒಂದು ಸಂಗತಿಯೆಡೆಗೆ ಅರಳಿಸುವಂಥ ಒಂದು ಅಟ್ಮಾಸ್ಫಿಯರ್ ಆಗಿ, ಪರಿಸರವಾಗಿ ನನಗೆ ಒದಗಿ ಬಂತು. ಹೀಗಾಗಿ ನಮ್ಮ ತಂದೆಯವರ ಪ್ರಭಾವ, ಯಾಕಂದರೆ ಅವರು ಬಹಳ ಸರಳವಾದ ವ್ಯಕ್ತಿ, ಅವ್ರು ಯಾವತ್ತೂ ತಾನು ಸಾಹಿತಿ ಅಂತ ಅಂದ್ಕೊಂಡಿದ್ದೇ ಇಲ್ಲ. ಅವರಿಗೆ ಲೆಟರೇಡ್ ಕೂಡ ಇರ್ತಿಲ್ಲ, ಬಾಕಿ ಸಾಹಿತಿಗಳಿಂದ ಅವರಿಗೆ ಲೆಟರ್ ಬರ್ತಿತ್ತಲ್ಲ, ಅದ್ರ ಮೇಲೆ ಲೇಖಕರು ಅಂತೆಲ್ಲ ಇರ್ತಿತ್ತು ಲೆಟರ್ಹೆಡ್. ನನಗೆ ಯಾವಾಗಲೂ ನಮ್ಮ ಅಪ್ಪನ ಹತ್ರ ಯಾಕೆ ಲೆಟರ್ ಹೆಡ್ ಇಲ್ಲ ಅಂತ, ಅವರಿಗೆ ಅದು ತುಂಬ ಸಿಲ್ಲಿ ಅನಿಸ್ತಿತ್ತು. ಅದೇನು ಅದು ಒಂದು ಲೇಖಕರು ಅಂತ ಹಾಕ್ಕೊಳ್ಳೋದು, ಅದು ನಾನು ಮನುಷ್ಯ ಅಂತ ಬೋರ್ಡ್ ಹಾಕ್ಕೊಂಡಂಗೆ ಅಂತ ಹೇಳ್ತಿದ್ದರು. ಆ ಥರ ಅಷ್ಟು ಸರಳ ಅವರು. ಆಮೇಲೆ ಒಂದ್ಸಲ ಅವರಿಗೆ ನೆನಪಿದೆ, ಇದನ್ನು ನಾನು ಭಾಳ ಕಡೆ ಹೇಳಿದ್ದೀನಿ, ಅವರಿಗೆ ಇಲ್ಲಿ ಸಾಹಿತ್ಯ ಪರಿಷತ್ತಿನ ವಜ್ರ ಮಹೋತ್ಸವ ಸಮಾರಂಭಕ್ಕೆ ಅವರಿಗೆ ಸನ್ಮಾನ ಮಾಡ್ತೀವಿ ಅಂತ ಲೆಟರ್ ಬಂತು, ನೀವು ಬನ್ನಿ ಅಂತ. ಅವರು ನನಗೇನೋ ಕಾರ್ಡ್ ಬರೆದು ಕೊಟ್ಟರು, ನನಗೆ ಭಾಳ ಖುಷಿ. ಯಾಕಂದರೆ ಅವಾಗಿಲ್ಲಿ ಭಲೇ ಜೋಡಿ ರಿಲೀಸ್ ಆಗಿತ್ತು, ಶೋಲೆ ಏನೋ ಆ ಥರ ಎಲ್ಲ ಹೊಸ ಸಿನಿಮಾಗಳೆಲ್ಲ ಇದ್ದು, ಬೆಂಗಳೂರಿಗೆ ಹೋದರೆ ಎಲ್ಲ ನೋಡ್ಬೋದು ಅಂತ. ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಬೆಂಗಳೂರಿಂದ ಕರೆ ಬಂದಿದೆ ಅಂತ. ಅವರು ನನಗೊಂದು ಕಾರ್ಡ್ ಕೊಟ್ಟರು, ಕಾರ್ಡ್ ತೊಗೊಂಡೋಗಿ ಹಾಕಕ್ಕೆ ಹೋದೆ. ಹೋಗುವಾಗ ಓದ್ದೆ ನಾನು, ಯಾರಾದರೂ ಕಾರ್ಡ್ ಹಾಕೋಕೆ ಕೊಟ್ಟರೆ ಓದಿದ್ರೆ ಏನು ಹೇಳಿ ಓದಬೇಕಲ್ವ ಒಂದೇ. ಸೊ ನಾನು ಓದ್ದೆ,
ಓದಿದರೆ ಅದರಲ್ಲಿ ಬರೆದಿತ್ತು, ನಮಸ್ಕಾರ ಜಿ ನಾರಾಯಣ ಅವರೇ, ನಿಮ್ಮ ಸನ್ಮಾನಕ್ಕೆ ನಾನು ಋಣಿಯಾಗಿದ್ದೇನೆ. ಆದರೆ ಅದೇ ದಿವಸ ನಾನು ನನ್ನ ಶಿಷ್ಯನೊಬ್ಬನ ಕುಟುಂಬದ ದೋಣಿಯೊಂದರ ಉದ್ಘಾಟನೆಗೆ ಒಪ್ಪಿಕೊಂಡಿದ್ದರಿಂದ ನಾನು ಬರ್ತಾ ಇಲ್ಲ ಅಂತ ಬರ್ತಿದ್ದೆ. ನನಗೆ ನನ್ನ ಅಪ್ಪ ಮಹಾ ಮೂರ್ಖ ಅನಿಸ್ಬಿಡ್ತು. ಅಂದರೆ ಇಷ್ಟು ದೊಡ್ಡ ಬೆಂಗಳೂರಿನಲ್ಲಿ ಮಹಾ ದೊಡ್ಡ ಸನ್ಮಾನ ಆಗ್ತಾ ಇದೆ, ಅದು ಅದನ್ನು ಬಿಟ್ಟು ಒಂದು ಎಕ್ಕಷ್ಟೇ ದೋಣಿಯ ಉದ್ಘಾಟನೆಗೆ ಅಲ್ಲೇನು ಇವರೇನು ಅತಿಥಿಗೆಲ್ಲ ಸುಮ್ಮನೆ ದೋಣಿ ಫಸ್ಟ್ ಟೈಮ್ ನೀರಲ್ಲಿ ಹಾಕುವಾಗ ಇವ್ರು ನಿಂತ್ಕೊಂಡು ಚಪ್ಪಾಳೆ ಹೊಡೆಯೋದು, ಅದಕ್ಕೆ ಹೋಗೋದಕ್ಕಾಗಿ ತಪ್ಪಿಸ್ಕೊಂಡ್ರಲ್ಲ ಅಂತೇಳಿ ವಾಪಸ್ ಬಂದೆ ನಾನು. ಇದು ಬೇಡ, ನಾವು ಹೋಗೋಣ, ಅವ್ರು ಹೇಳಿದ್ರು ಮೊದಲು ಹಾಕಬಾ ಅಂತ ಹೇಳಿದ್ರು. ಆಗ ನನಗೆ ಅವ್ರು ಮೂರ್ಖ ಅಂದ್ಕೊಂಡಿದ್ರು. ಬಟ್ ನೌ ಇಫ್ ಐ ಲುಕ್ ಬ್ಯಾಕ್, ಎಂಥ ಕರೆಕ್ಟ್ ಆದ ಆಯ್ಕೆ ಇತ್ತು ಅವರಿಗೆ. ಅವರಿಗೆ ಇನ್ಸ್ಟಿಟ್ಯೂಷನಲೈಸ್ಡ್ ಕಲ್ಚರು, ಸೆಂಟ್ರಲೈಸ್ಡ್ ಕಲ್ಚರು, ಸ್ಥಾವರವಾದ ಕಲ್ಚರು. ಯಾಕಂದರೆ ಈಗೆಲ್ಲ ಆ ಥರ ಇನ್ಸ್ಟಿಟ್ಯೂಷನಲೈಸ್ಡ್ ಕಲ್ಚರಿಂದ ಆಗುವ ಪೆರಿಲ್ಸನ್ನು ನೋಡ್ತಾ ಇದ್ದೀವಿ, ಇನ್ಸ್ಟಿಟ್ಯೂಷನಲೈಸ್ಡ್ ರಿಲಿಜನ್ ಅದರಿಂದ ಆಗುವ ಪೆರಿಲ್ಸನ್ನು ನೋಡ್ತಾ ಇದ್ದೀವಿ. ಅದೆಲ್ಲವೂ ಒಂದು ರೀತಿ ಸ್ಥಾವರ ಆಗ್ತಾ ಹೋಗ್ತವೆ, ಜಂಗಮ ಆಗೋದಿಲ್ಲ. ಸೊ ಅವರಿಗೆ ಜಂಗಮವಾಗಿ ಬದುಕೋದು ತುಂಬ ಇಷ್ಟ ಆಯಿತು. ಅದಕ್ಕಾಗಿ ನನಗೆ ಅವರು ಭಾಳ ಆ ರೀತಿಯ ಪ್ರಭಾವ ನನ್ನ ಮೇಲಾಗಿದೆ. ಸರ್, ಅಕಾಡೆಮಿಕ್ ಆಗಿ ನೀವು ಓದಿದ್ದು ವಿಜ್ಞಾನವನ್ನು, ಆದರೆ ಹೊರಳಿದ್ದು ಕಲೆ ಕಡೆಗೆ. ವೃತ್ತಿಯಲ್ಲೂ ಕೂಡ ಕೆಮಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದವರು ಇದ್ದಕ್ಕಿದ್ದ ಹಾಗೆ ವೃತ್ತಿಯನ್ನ ಸ್ಥಿತ್ಯಂತರ ಮಾಡ್ಕೊಂಡ್ರಿ, ಪಲ್ಲಟಗೊಳಿಸಿದ್ರಿ. ಈ ಥರದ ಸ್ಥಿತ್ಯಂತರದ ಬಗ್ಗೆ ಮತ್ತೆ ಹೀಗೆ ಕಲೆ ಕಡೆ ಹೊರಳಿದ್ರ ಬಗ್ಗೆ ಏನಾದರೂ ಹೇಳ್ತೀರಾ ಸರ್? ಅದು ಆ್ಯಕ್ಚುಲಿ ನಮ್ಮ ಎಜುಕೇಷನ್ ಸಿಸ್ಟಮ್ನಲ್ಲಿ ಮಹಾ ದೊಡ್ಡ ಒಂದು ತಪ್ಪು ಅದು. ಆರ್ಟ್ಸ್ ಮತ್ತು ಸೈನ್ಸ್ ಅನ್ನುವಂಥ ಡಿವಿಷನ್, ಆರ್ಟ್ಸ್ ಈಸ್ ಎ ಸೈನ್ಸ್ ಆ್ಯಂಡ್ ಸೈನ್ಸ್ ಈಸ್ ಎನ್ ಆರ್ಟ್. ಹೌದು, ನಮ್ಮಲ್ಲಿ ಆರ್ಟ್ ಬೇರೆ ಸೈನ್ಸ್ ಬೇರೆ, ಮಾರ್ಕ್ಸ್ ಜಾಸ್ತಿ ಬಿದ್ದವರೆಲ್ಲ ಸೈನ್ಸಿಗೆ ಹೋಗೋದು, ಅವೆಲ್ಲ ಮಹಾ ಮೂಢನಂಬಿಕೆಗಳು. ಆಮೇಲೆ ಸೈನ್ಸಿಗೆ ಹೋದ್ರೆ ತಾ ಮಹಾ ದೊಡ್ಡ ಶಾಣ್ಯಾಗ ಚೆನ್ನ ಹಿಂಗೆ ನಾನು ಸೈನ್ಸ್ ಅಂತಿದ್ದೆ. ಆರ್ಟ್ಸಿಗೆ ಹೋದ್ರೆ ಪಾಪ ನಾನು ಆರ್ಟ್ಸ್ ರೀ ಅಂತ ಭಾಳ ಒಂದು ಕುಗ್ಗಿ ಮಾತಾಡೋದು. ಆಮೇಲೆ ಸಮಾಜ ಕೂಡ ಈ ಸೈನ್ಸಿಗೆ ಹೋದವ್ರನ್ನ, ಅದು ಭಾಳ ವಿಚಿತ್ರವಾಗಿದೆ ಅದು. ಆ್ಯಕ್ಚುಲಿ ಆರ್ಟ್ಸು ಸೈನ್ಸು ಇನ್ಸೆಪರೇಬಲ್, ಅದು ಎರಡೂ ಎರಡೂ ಇದ್ದಾಗಲೇ ಸಮಗ್ರವಾದ. ಅದಕ್ಕಾಗಿ ನಮ್ಮ ಪಠ್ಯದಲ್ಲಿ ಎಲ್ಲನೂ ಇದೆಯಲ್ಲ ಎಸ್ ಎಸ್ ಸಿ ತನಕ. ಆದರೆ ಆ ಹೊತ್ತಿಗೆ ನಾವು ಬರೀ ಮಾರ್ಕ್ಸ್ಗಾಗಿ ಓದ್ಬಿಟ್ಟು ಅದು ನಮ್ಮ ಸಂವೇದನೆಯನ್ನು ರೂಪುಗೊಳ್ಳುವಂಥ ಮಾರ್ಗಗಳಲ್ಲಿ ಇಲ್ಲ. ಅದು ಯಾವಾಗ ಸಂವೇದನೆ ನಿಜವಾಗಿ ರೂಪುಗೊಳ್ಳುತ್ತದೆ ಆವಾಗ ನಾವು ಸ್ಪೆಷಲೈಸೇಷನ್ಗೆ ಹೋಗ್ಬಿಡ್ತೀವಿ. ಒಬ್ಬ ಮೆಡಿಕಲ್ ಸ್ಟೂಡೆಂಟು ಸೈಕಾಲಜಿ ಓದಬೇಕು, ಒಬ್ಬ ಜರ್ನಲಿಸ್ಟ್ ಕೂಡ ಅವನು ಒಬ್ಬ ಸ್ಪೇಸ್ ಸೈನ್ಸ್ ಓದಬೇಕು, ಆ ಥರದ ಕಾಂಬಿನೇಷನ್ನು ನಮ್ಮಲ್ಲಿ ಬರಬೇಕು. ಆವಾಗ ಈ ಒಂದು ಡಿವಿಷನ್ ಬರೋದಿಲ್ಲ. ನೀವು ನೋಡಿ, ಕುವೆಂಪು, ಬೇಂದ್ರೆ, ಆಮೇಲೆ ಕಾರಂತ್, ಮೂರು ಜನರು ಕನ್ನಡದ ಅಪ್ರತಿಮ ಮನಸ್ಸುಗಳಲ್ವಾ. ಅವರೆಲ್ಲರಿಗೂ ಸೈನ್ಸಲ್ಲಿ ಆಸಕ್ತಿ ಇತ್ತು, ಎಲ್ಲರಿಗೂ. ಬೇಂದ್ರೆ ಕುವೆಂಪು ಅವರಿಗೆ ಇದರ ಬಗ್ಗೆ ಯಾವುದು ಹಾರಾಡುವ ತಟ್ಟೆಗಳ ಬಗ್ಗೆ ಆಸಕ್ತಿ ಇತ್ತಂತೆ. ಹೀಗಾಗಿ ನಾನು ಒಂದು ಇಂಟರ್ವ್ಯೂ ಮಾಡುವಾಗ ಅವ್ರ ಅಳಿಯನಿಗೆ ಕೇಳಿದೆ, ಅವ್ರ ಅಳಿಯ ಚಿದಾನಂದ ಗೌಡರು ಅಂತ, ಅವರು ಕಂಪ್ಯೂಟರ್ ಸೈನ್ಸನ್ನು ಮೊದಲ ಬಾರಿಗೆ 80s ಪಾಠ ಮಾಡಿದವರು. ಸೊ ನಿಮ್ಮ ಮಾವನವರಿಗೆ ಸೈನ್ಸಲ್ಲಿ ಆಸಕ್ತಿ ಇತ್ತಂತಲ್ಲ, ನಿಮ್ಮ ಹತ್ರ ಏನು ಕಲಿತರು ಅಂತ ಕೇಳಿದೆ. ಅದು ಏ, ನನ್ನ ಹತ್ರ ಎಂತ ಕಲಿಯೋದು, ನನಗೆ ಕ್ವಾಂಟಮ್ ಫಿಸಿಕ್ಸ್ ಅರ್ಥ ಮಾಡಿಕೊಟ್ಟವರೇ ಕುವೆಂಪು ಅಂದರು. ಈಗ ಕ್ವಾಂಟಮ್ ಫಿಸಿಕ್ಸನ್ನು ಕುವೆಂಪು ಅವರು ತಮ್ಮ ಅಳಿಯನಿಗೆ ವಿವರಿಸ್ತಾರೆ ಅಂತಂದರೆ ಅದು ಯಾವ ಥರ ಮನಸ್ಸು. ಶಿವರಾಮ್ ಕಾರಂತ್, ಈಗ ನಾವು ಎಲ್ಲ ಗೂಗಲ್ ಸರ್ಚ್ ಓದು ಇದು, ಬಟ್ ಆ ಕಾಲದಲ್ಲಿ ಇದು ಏನು ವಿಶ್ವಕೋಶಗಳಂಥ ವಾಲ್ಯೂಮ್ಗಳನ್ನು ಶಿವರಾಮ್ ಕಾರಂತ ತಂದರು. 3,000 ಪ್ರಾಣಿ ಪಕ್ಷಿ ಕೀಟಗಳ ಚಿತ್ರವನ್ನು ಕೈಯಿಂದ ಬಿಡಿಸಿದ್ದಾರೆ ಅವರು, ಸ್ವತಃ ಕೈಯಿಂದ ಬಿಡಿಸಿದ್ದಾರೆ. ಅದು ಮಂಗಳ ಗಂಗೋತ್ರಿಗಳಿಗೆ ಹೋದರೆ ಎನ್ವಲೆಪ್ಪಲ್ಲಿ ಇಟ್ಟಿದ್ದು ಸಿಗುತ್ತೆ ನಿಮಗೆ. ನಾವು 2 ಅಕ್ಕಿ ಬಿಡಿಸಿದ್ರೆ ಒಂದೇ ಥರ ಕಾಣುತ್ತೆ ಅಥವಾ ನಮ್ಮ ಥರನೇ ಕಾಣುತ್ತೆ. ಅಂಥದ್ರಲ್ಲಿ ಇವರು ಆ ಕಾಲಕ್ಕೆ ಅಂತ ಕೆಲಸ ಮಾಡಿದ್ರು. ಬೇಂದ್ರೆಯವರು ಮನೆಗೆ ಹೋಗಿ, ನೀವು ಬೇಂದ್ರೆ ಕುಟೀರಕ್ಕೆ ಹುಬ್ಳಿಗೆ ಹೋಗಿ, ಅಲ್ಲಿ ಹೋದರೆ ಅವರ ಕಪಾಟ್ ನೋಡಿ, ಅಲ್ಲಿ ಮೋರ್ ದೆನ್ 60% ಬುಕ್ಸ್ ಆರ್ ಆನ್ ಸೈನ್ಸ್. ಸೊ ಸೈನ್ಸ್ ಬೇರೆ ಆರ್ಟ್ಸ್ ಬೇರೆ ಅಲ್ಲ, ಹಂಗೆ ನೋಡೋದ್ರಲ್ಲೇ ತಪ್ಪು. ಹೀಗಾಗಿ ಸೈನ್ಸ್ ಬೇರೆ ಆರ್ಟ್ಸ್ ಬೇರೆ ಆಗಿರೋದ್ರಿಂದಲೇ ನಮ್ಮಲ್ಲಿ ಏನು ಆಭಾಸಗಳು ಉಂಟಾಗಿವೆ ಅಂತಂದರೆ, ಏನಂತಾರೆ ಅದಕ್ಕೆ, ಇದು ರಾಹುಕಾಲ ಗುಳಿಕ ಕಾಲ ನೋಡಿ ಉಪಗ್ರಹ ಹಾರಿಸುವಂಥ ಸೈಂಟಿಸ್ಟು ಹುಟ್ಕೊಂಡ್ಬಿಟ್ಟಿದ್ದಾರೆ. ಆಮೇಲೆ ಸೈಂಟಿಫಿಕ್ ಟೆಂಪರ್ ಇಲ್ಲದೆ ಉಷ್ಣ ಸ್ಥಾವರ, ಥರ್ಮಲ್ ಪವರ್ ಪ್ಲಾಂಟ್ ಅಂತ ಮೋಸ್ಟ್ ಡೇಂಜರಸ್, ಅದು ಪ್ರಪಂಚದಲ್ಲಿ ಎಲ್ಲೂ ಕೂಡ ಇದು ಗ್ರೀನರಿ ಇದ್ದಲ್ಲಿ ಇಲ್ಲ, ಅದು ಎಲ್ಲ ಕಡೆಗೂ ಮರಳುಗಾಡಲ್ಲಿ ಮಾಡಿದ್ದಾರೆ. ಅದನ್ನು ನಮ್ಮ ವೆಸ್ಟರ್ನ್ ಘಾಟಲ್ಲಿ ಮಾಡೋಕ್ಕೆ ನಮ್ಮ ರಾಜಕಾರಣಿಗಳು ಮುಂದಾದರು, ಯಾಕಂದರೆ ಅವರಿಗೆ ಸೈಂಟಿಫಿಕ್ ಟೆಂಪರ್ಮೆಂಟ್ ಇಲ್ಲ. ಈ ಆರ್ಟ್ಸ್ ಮತ್ತು ಸೈನ್ಸ್ಗಳ ಈ ಸಪರೇಷನ್ನಿಂದಾಗುವಂಥ ದುಷ್ಪರಿಣಾಮಗಳಿವೆ. ಅದೆರಡು ಅಭಿನ್ನ, ಅದು ಅಭಿನ್ನ ಅಂತಲೇ ನಾನು ಅಂದ್ಕೊಂಡವ್ರು, ಅದು ಒಟ್ಟಾಗಿ ಇದೆ. ಅದು ತುಂಬ ಒಳ್ಳೆ ಮಾತನ್ನು ಹೇಳಿದ್ರಿ ಸರ್. ಕುವೆಂಪು, ಬೇಂದ್ರೆ, ಕಾರಂತ್ರಂಥವ್ರನ್ನ ಇವತ್ತಿನ ಎರಡೂ ವಲಯಗಳ ಜನರು, ಅಂದರೆ ವಿಜ್ಞಾನ ಮತ್ತು ಕಲೆ ಎರಡೂ ವಲಯಗಳ ಜನರು, ಅದರಲ್ಲೂ ಸ್ಪೆಷಲಿ ಯುವ ಜನರು ಅರ್ಥ ಮಾಡ್ಕೊಳ್ಬೇಕಾಗಿರೋ ಅನಿವಾರ್ಯತೆ ತುಂಬ ಇದೆ ಅನ್ಸುತ್ತೆ. ಸರ್, ನಿಮಗೆ ಯಶವಂತ್ ಚಿತ್ತಾಲ್ರು ಮತ್ತು ಗಂಗಾಧರ್ ಚಿತ್ತಾಲ್ರು, ಶಾಂತಿನಾಥ್ ದೇಸಾಯಿ ಅವರು, ಇವರ ಒಡನಾಟ ಜಾಸ್ತಿ ಇತ್ತು, ಇವರ ಒಡನಾಟ ಮತ್ತು ಪ್ರಭಾವದ ಬಗ್ಗೆ ಹೇಳಿ ಸರ್. ಇಲ್ಲ, ತುಂಬ ಅದೇ ಹೇಳಿದ್ರೆ ಪ್ರತಿಯೊಂದು ಪ್ರಶ್ನೆನೂ ಅರ್ಧರ್ಧ ಗಂಟೆ ಮಾತಾಡ್ಬೋದು. ಚಿತ್ತಾಲ್ರು ನಾನು ಬಾಂಬೆಲಿ ಹೋದಾಗ ನನಗೆ ಸಿಕ್ಕಿದ ಒಂದು ದೊಡ್ಡ ತಂಗುದಾಣ ಅದು. ಆಗಲೇ ಅವರು ಶಿಕಾರಿ ಕಾದಂಬರಿ ಬರಿತಾ ಇದ್ರು. ಸೊ ನಾವೆಲ್ಲ ಬ್ಯಾಚುಲರ್ಸು, ವಾರಾಂತ್ಯಕ್ಕೆ ಅವ್ರ ಮನೆಗೆ ಹೋದರೆ ಊಟ ಸಿಗುತ್ತೆ ಮತ್ತು ಶಿಕಾರಿದು ಒಂದು ಚಾಪ್ಟರ್ ಸಿಗುತ್ತೆ ಅಂತ ನಮ್ಗೆ ಆಕರ್ಷಣೆ. ಅವ್ರು ಓದಿ ಹೇಳ್ತಾಯಿದ್ರು.
ಮತ್ತು ಅವರು ಒಂಥರ ಅವ್ರದ್ದೇ ಆದ ಒಂದು ದೃಷ್ಟಿಕೋನವನ್ನು, ಅವರು ಕೂಡ ಪಾಲಿಮರ್ ಸೈಂಟಿಸ್ಟ್ ಯಶವಂತ್ ಚಿತ್ತಾಲ್ ಈಸ್ ಎ ಪಾಲಿಮರ್ ಕೆಮಿಸ್ಟ್ ಆ್ಯಂಡ್ ಎ ರೈಟರ್. ಸೊ ತುಂಬ ನನಗೆ ಇಷ್ಟವಾಯಿತು ಅವರಿಗೆ. ಆಮೇಲೆ ಅವರು ಆಗ ಶಿಕಾರಿ ಬರುತ್ತೆ, ಅವರು ಲಿಟ್ರೇಚರ್ ಬಗೆಗಿನ ಅವರ ದೃಷ್ಟಿಕೋನವೇ ಬೇರೆ ಇತ್ತು. ಅವ್ರು ಯಾವಾಗಲೂ ಹೇಳೋದು, ಐ ಆಮ್ ನಾಟ್ ಬಾರ್ನ್, ವಿ ಆರ್ ನಾಟ್ ಬಾರ್ನ್ ಹ್ಯೂಮನ್, ವಿ ಆರ್ ಬಾರ್ನ್ ಟು ಬಿ ಹ್ಯೂಮನ್ ಅನ್ನೋದು. ನಾವು ಮನುಷ್ಯರಾಗಿ ಹುಟ್ಟಿಲ್ಲ, ಮನುಷ್ಯರಾಗೋದಕ್ಕೆ ಹುಟ್ಟಿದ್ದೀವಿ ಅಂತಾರೆ. ಮತ್ತು ಆ ಮನುಷ್ಯರಾಗೋ ಮಾರ್ಗಕ್ಕೆ ಇವೆಲ್ಲ ಹೆಲ್ಪ್ ಆಗಬೇಕು, ಸಾಹಿತ್ಯ, ಕಲೆ ಎಲ್ಲ. ಅವ್ರು ಇನ್ನೊಂದು ಹೇಳ್ತಿದ್ರು, ಐ ಡೋಂಟ್ ರೈಟ್ ವಾಟ್ ಐ ನೋ, ಐ ರೈಟ್ ಟು ನೋ. ನನಗೆ ಗೊತ್ತಿದ್ದನ್ನು ನಾನು ಬರಿತೀನಿ ಅಂದರೆ ಅಹಂಕಾರ ಆಗೋಯ್ತಲ್ಲ ಅದು. ನನಗೇನೋ ಗೊತ್ತಾಗಿದೆ, ನಿಮಗೇನೋ ಗೊತ್ತಿಲ್ಲ, ನೀವೆಲ್ಲ ದಡ್ರು, ನಾನು ಮಹಾಶಾಣ್ಯ ಮನುಷ್ಯ, ನಾನು ಪ್ರಸಾದ ವಿತರಣೆ ಮಾಡ್ತೇನೆ, ತಗೊಳ್ಳಿ ಅನ್ನಂಗಾಯಿತು. ಇಟ್ಸ್ ತುಂಬ ಅಹಂಕಾರದ ಮಾತದು. ಆ್ಯಕ್ಚುಲಿ ರೈಟಿಂಗ್ ಇದೆ ನಿರಹಂಕಾರದ ಕೆಲಸ ಅದು. ಯಾಕಂದರೆ ರೈಟ್ ಮಾಡುವಾಗ ನಾನು, ನನ್ನ ಬಯೋಡೇಟಾ, ನನ್ನ ವಿಳಾಸ, ನನ್ನ ಇಮೇಲ್ ಐ ಡಿ, ನಂದು ಆಧಾರ್ ಕಾರ್ಡು, ನಂದು ಪ್ಯಾನ್ ಕಾರ್ಡು ಏನೂ ಇರಲ್ಲ, ಅದೆಲ್ಲೂ ಇಲ್ಲಿರುವಂಥ ಒಬ್ಬ ಜೀವಿಯಾಗಿ ಬರಿತಾ ಇರ್ತೇನೆ. ಸಚಿನ್ ತೆಂಡೂಲ್ಕರ್ ಆಡ್ತಾ ಇರುವಾಗ ದ ಸ್ಪಿರಿಟ್ ವಿಚ್ ಇಸ್ ಪ್ಲೇಯಿಂಗ್ ಇಸ್ ನಾಟ್ ಸಚಿನ್ ತೆಂಡೂಲ್ಕರ್, ಅದು ಇರಲ್ಲ. ಒಬ್ಬ ಕಿಶೋರಿ ಅಮೋನ್ಕರ್ ಹಾಡುವಾಗ ಅವಳು ಕಿಶೋರಿ ಅಮೋನ್ಕರ್ ಅಲ್ಲ, ಅದೊಂದು ಚೈತನ್ಯ ಹಾಡ್ತಾ ಇರ್ತದೆ. ಹಾಗೆ ಅದು ಬಹಳ ಮುಖ್ಯ ಅನ್ನೋದನ್ನು ನನಗೆ ಯಶವಂತ್ ಚಿತ್ತಾಲ್ರು ಹೇಳಿಕೊಟ್ರು. ಹೀಗಾಗಿ ಮನುಷ್ಯನ ಕುರಿತು ಅವರ ಕನ್ಸರ್ನ್ ಅಂದರೆ ಮನುಷ್ಯ ಯಾಕೆ ಹಿಂಗಿದ್ದಾನೆ, ಇವನ ಮುಖ ಯಾಕೆ ಆಗಿದೆ, ಅದು ಬಹಳ ಮಹತ್ವದ್ದು. ಅದು ಮತ್ತು ಮುಂಬೈ ಅಂತ ಊರಲ್ಲಿ ನನಗೆ ಅವ್ರು ಸಿಕ್ಕಿದ್ದು ನನಗೆ ಬಹಳ ಖುಷಿಯಾಯಿತು. ಯಾಕಂದರೆ ಮುಂಬೈ ಆಲ್ರೆಡಿ ಇದೆ ದೊಡ್ಡ ಪಾಠಶಾಲೆ, ಅದು ನಮ್ಮನ್ನು ಲಿಬರೇಟ್ ಮಾಡುವಂಥ ಪಾಠಶಾಲೆ. ಅದು ಮಾತು ಮಾತಿಗೆ ಎಲ್ಲರ ತಲೆಯಲ್ಲೂ ಜಾತಿ ಮತ ಅದು ಇದು ಕಸ ತುಂಬಿದೆಯಲ್ಲ, ಅದನ್ನು ಒಂದು ಮಿನಿಟಲ್ಲಿ ತೊಳೆದು ನಾವೆಲ್ಲರೂ ಒಂದು ಅನ್ನುವಂಥ ಭಾವನೆ ಕೊಡುವಂಥ ಶಹರ ನಮ್ಮ ಭಾರತದಲ್ಲಿದ್ದರೆ ಅದು ಮುಂಬೈ ಮಾತ್ರ. ಅಲ್ಲಿ 24 ವರ್ಷ ಇದ್ದೆ, ನನಗೆ ಒಬ್ಬನು ನನ್ನ ಜಾತಿ ಕೇಳಿಲ್ಲ, ನನ್ನ ಸಂಬಳ ಕೇಳಿಲ್ಲ, ನನ್ನ ಸ್ವಂತ ಮನೆಯೋ ಬಾಡಿಗೆ ಮನೆಯೋ ಕೇಳಿಲ್ಲ, ವೆಹಿಕಲ್ ಇಟ್ಕೊಂಡಿದ್ದೀರೋ ಇಲ್ವೋ ಅಂತ ಕೇಳಿಲ್ಲ, ಇಟ್ಕೊಂಡಿದ್ದರೆ ಫಸ್ಟ್ ಹ್ಯಾಂಡೋ ಸೆಕೆಂಡ್ ಹ್ಯಾಂಡೋ ಅಂತ ಕೇಳಿಲ್ಲ, ಸೆಕೆಂಡ್ ಹ್ಯಾಂಡ್ ಇಟ್ಕೊಂಡ್ರೆ ಗ್ಯಾಸಲ್ಲಿ ನಡೆಸ್ತೀರೋ ಪೆಟ್ರೋಲ್ ನಡೆಸ್ತೀರೋ ಅಂತ ಕೇಳಿಲ್ಲ. ಪ್ರತಿಯೊಂದು ಈ ಪ್ರಶ್ನೆಗಳನ್ನು ನಾನು ಆಲಿಸಿದ್ದು ಬೆಂಗಳೂರಿಗೆ ಬಂದ ಮೇಲೆ. ಅಂದರೆ ಆ ಸಿಟಿ ಇಟ್ಸ್ ಎ ಲಿಬರೇಟಿಂಗ್ ಸ್ಪೇಸ್. ಕಾಯಕದ ಕೈಲಾಸ ಅಂತ ಏನು ಬಸವಣ್ಣ ಹೇಳಿದ್ರಲ್ಲ, ಅದನ್ನು ಎಲ್ಲಿ ಕೆಲಸ ಮಾಡ್ತಾ ಇರ್ತೀರೋ ಆವಾಗ ಅಲ್ಲಿ ಬೇರೆ ಕಸಕ್ಕೆ ಜಾಗನೇ ಇರಲ್ಲ, ಯು ಆರ್ ಬ್ಯುಸಿ. ಅಲ್ಲಿ ಇಡೀ ದಿವಸ ಕೆಲಸದಲ್ಲೇ ಇರ್ತಾನೆ ಮನುಷ್ಯ, ಅದಕ್ಕಿಂತ ದೊಡ್ಡ ಬೈ ಡಿಫಾಲ್ಟ್ ಅದು ಭಾಳ ಸ್ಪಿರಿಚುವಲ್ ಆಗಿಬಿಡ್ತದೆ. ಆಮೇಲೆ ಸ್ಪೇಸ್ ಇಲ್ಲ ಅಲ್ಲಿ, ಸಣ್ಣ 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 ಜಾಗಗಳು, ಜಾಗ ಜಾಸ್ತಿ ಇದ್ದರೆ ನೀವು ಶೇಖರಣೆ ಶುರು ಮಾಡ್ತೀರಿ, ಯು ಸ್ಟಾರ್ಟ್ ಅಕ್ಯುಮುಲೇಟಿಂಗ್. ಯಾವಾಗ ಅಕ್ಯುಮುಲೇಷನ್ ಇಲ್ವೋ ಅದೇ ಸ್ಪಿರಿಚುವಲ್ ಸ್ಟೇಟು. ಸೊ ಬೈ ಡಿಫಾಲ್ಟ್ ಎಲ್ಲರೂ ಸರಳವಾಗಿ ಬರುತ್ತಾರೆ ಅಲ್ಲಿ. ಅದು ಕೂಡ ಬಹಳ ಇಂಪಾರ್ಟೆಂಟ್ ಆದಂಥ ಒಂದು ಜೀವನ ದೃಷ್ಟಿ ನನಗೆ. ಸೊ ಮುಂಬೈ ಒಂದು ವಾಸ್ತವ ಕಾಯಕದ ಕೈಲಾಸವಾಗಿ, ಜೊತೆಗೆ ಶಾಂತಿನಾಥ್ ದೇಸಾಯಿ ಅವ್ರ ಮನೆಗೆ ಬರ್ತಾ ಇದ್ರು ಇವ್ರು ಆಗಾಗ, ಯಾರು ಚಿತ್ತಾಲ್ರ ಮನೆಗೆ, ಅವ್ರದ್ದೆಲ್ಲ ಒಡನಾಟ ನನಗೆ ಬಹಳ ಆಪ್ತವಾಗಿ ಅಲ್ಲಿ ಸಿಕ್ತು. ಆಮೇಲೆ ಅವರೆಲ್ಲರೂ ಒಂದು ರೀತಿ ಲೇಖಕ ಅನ್ನುವಂಥ ಬೇರೆ ಮುದ್ರೆಯಲ್ಲಿ ಯಾವತ್ತೂ ನೋಡಲಿಲ್ಲ ನಾನು, ಅವರು ಮನುಷ್ಯರಾಗೇ ಇದ್ದರು ನನಗೆ ಕಂಡಿತು. ಸೊ ಹೀಗಾಗಿ ನನಗೆ ಅತ್ಯಂತ ಸಹಜವಾಗಿ ಬದುಕಿನ ಕುರಿತು ಬೆರಗನ್ನು, ಸಂತೋಷವನ್ನು ಮತ್ತು ಮಾನವೀಯ ವಿನ್ಯಾಸವನ್ನು ನೋಡೋದು, ಅಂದರೆ ಇಟ್ಸ್ ಹ್ಯೂಮನ್ ಕಂಟೆಂಟ್, ಹ್ಯೂಮನ್ ಆ್ಯಂಗಲ್ನಿಂದ ನೋಡೋದು, ಅದರ ದೀಕ್ಷೆ ಆಗಿದ್ದೆ ಚಿತ್ತಾಲರ ಶಾಂತಿನಾಥರ ಕಥನದಿಂದ. ನೀವು ಒಂದು ತುಂಬ ಮುಖ್ಯವಾದ ಮಾತು ಹೇಳಿದ್ರಿ, ಲೇಖಕ ಅನ್ನೋ ಮುದ್ರೆಯನ್ನು ಬಿಟ್ಟು ನೋಡಿದ್ದು ಅಂತ. ಬೇಂದ್ರೆ ಅವ್ರ ಮಾತು ನಂಗೆ ನೆನಪಾಗುತ್ತೆ, ಇದಕ್ಕೆ ಇದು ನನ್ನ ಕವಿತೆಗಳಲ್ಲ ಕನ್ನಡದ ಕವಿತೆಗಳು ಅಂತ ಹೇಳ್ತಾರೆ. ಇವತ್ತು ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ತುಂಬ ಮುಖ್ಯವಾದ. ಸ್ವಲ್ಪ ಈಗ ವಯಸ್ಸಾದ್ಮೇಲೆ ಕನ್ನಡಕದ ಕವಿತೆಗಳು ಅಂತ ಮಾಡ್ಬೋದು. ಮೊದ್ಲೇ ಹೇಳಿದ್ರಿ ಕುವೆಂಪು ಅವರ ರಸಋಷಿ ಕಾರ್ಯಕ್ರಮವನ್ನ ನಡ್ಸ್ಕೊಟ್ರಿ ಅಂತ ಹೇಳ್ಬಿಟ್ಟು, ಜೊತೆಗೆ ತೇಜಸ್ವಿ ಅವರ ಸಂದರ್ಶನ ಮಾಡಿದೀರಾ, ಮತ್ತೆ ಕಾರಂತರ ಸಂದರ್ಶನ ಮಾಡಿದೀರಾ, ಈ ತರದ ಸನ್ನಿವೇಶಗಳಲ್ಲಿ ನಿಮ್ಮ ಅನುಭವನ ಹಂಚಿಕೊಳ್ಳಿ. ಯಾಕಂದ್ರೆ ಕಾರಂತರ ಬಗ್ಗೆ 30 ಜನರನ್ನ, ತೇಜಸ್ವಿ ಅವರೆಲ್ಲರ ಬಗ್ಗೆ, ತೇಜಸ್ವಿ ಜೊತೆಗೆ ನಾನು ಇಂಟರ್ವ್ಯೂ ಮಾಡಿದ್ದು ಕುವೆಂಪು ಅವ್ರ ಬಗ್ಗೆ. ನಾನೇನು ಮಾಡಿದೆ ಅಂದರೆ ಬರೀ ಅವರ ಪುಸ್ತಕಗಳ ಬಗ್ಗೆ ಏನೋ ಪಂಡಿತರನ್ನು ಕರೆಸಿ ಚರ್ಚೆ ಮಾಡಲಿಲ್ಲ. ಯಾಕಂದರೆ ಜನಸಾಮಾನ್ಯರು, ಯಾರನ್ನು ಜನಸಾಮಾನ್ಯರು ಅಂತ ಕರೀತಾರೋ ಇವರು ಏನೋ ಶಿಷ್ಟರು, ಅವರು ಜನಸಾಮಾನ್ಯರಲ್ಲ, ಸಾಮಾನ್ಯರು ಅವರು, ಎಲ್ಲರೂ ಬದುಕಿನಲ್ಲಿ ಅದ್ದಿ ಇರ್ತಾರೆ ಅವರು ಯಾವಾಗಲೂ. ಸೊ ಅವರಿಗೆ ಕನೆಕ್ಟ್ ಆಗುವಂತೆ ಈ ಹಿರಿಯರನ್ನು ತೋರಿಸೋದಿತ್ತು ನನಗೆ. ಹೀಗಾಗಿ ಕುವೆಂಪು ಅವರ ಡ್ರೈವರು, ಪ್ರೂಫ್ ರೀಡರು, ಆ ಥರ ಶಿವರಾಮ್ ಕಾರಂತರ ಡ್ರೈವರು ಅಂಥವ್ರನ್ನೆಲ್ಲ ನಾನು ಇಂಟರ್ವ್ಯೂ ಮಾಡಿದೆ. ಅವರ ಮಕ್ಕಳು, ಸೊಸೆಯಿಂದರು, ಈಗ ಕುವೆಂಪು ಅವರು ಇಂಟರ್ವ್ಯೂ ಮಾಡುವಾಗ ಅವರ ಸೊಸೆಯಿಂದರು ಹೇಳಿದ್ದೆಲ್ಲ ಚೆನ್ನಾಗಿತ್ತು. ಅದೇನು ಅಂದರೆ ಹೇರ್ ಕಟಿಂಗ್ ಮಾಡುವಾಗ ಯಾರಾದರೂ ಇರಬೇಕಿತ್ತಂತೆ ಅಲ್ಲಿ, ಸೊಸೆ ಅಥವಾ ಮಗಳು. ಯಾಕಂದರೆ ಅವನೇನಾದರೂ ಅವ್ರ ಕುವೆಂಪು ಅವರಿಗೆ ಅವ್ರ ಮುಂದೆ ಹಿಂಗೆ ಕರ್ಲಿ ಕರ್ಲಿ ಹರಿತಲ್ಲ, ಅದೆಲ್ಲಾದರೂ ಕಟ್ ಮಾಡಿಬಿಟ್ಟೆ ಅಂದರೆ ಭಯ ಇತ್ತಂತೆ. ಸೊ ಆ ಥರ ತುಂಬ ಮುದ್ದಾಗಿರೋ ಎಷ್ಟೋ ವಿಷಯಗಳು. ಶಿವರಾಮ್ ಕಾರಂತರು, ನಾವು ಬರೀ ಲೇಖಕರು ಬರೆದು ಭಾಷಣ ಮಾಡ್ಕೊಂಡು ತಿರುಗ್ತಾರೆ ಅಂತೇಳಿ, ಅವ್ರು ಹೇಗೆ ಅವ್ರ ಮನೆಯಲ್ಲಿ, ಪುತ್ತೂರಿನ ಮನೆಯಲ್ಲಿ ವಾರಕ್ಕೆ ಒಂದ್ಸಲ ಇಡೀ ಊರಿನ ಆ ತಾಲೂಕಿನಲ್ಲಿರುವ ಹುಚ್ಚಿಯರನ್ನೆಲ್ಲ, ಬೀದಿ ಬದಿ ಹುಚ್ಚರನ್ನೆಲ್ಲ ತಂದು ಅವ್ರಿಗೆ ಮನೆಯಲ್ಲಿ ಸ್ನಾನ ಮಾಡಿಸಿ ಅವ್ರಿಗೆ ಹೊಸ ಬಟ್ಟೆ ಕೊಟ್ಟು ಊಟ ಹಾಕಿಸಿ ಕಳಿಸ್ತಿದ್ರು. ಅಂದರೆ ಈ ಥರದ ಒಂದು ಆ್ಯಂಗಲ್ಗಳು ನಾವು ನೋಡೋದಿಲ್ಲ. ನಮಗೇನು ಅಂದರೆ ಪ್ರಚಾರ ಲಾಲಸೆಯೇ
ಮೀಡಿಯಾಗಳಲ್ಲಿ ಮಿಂಚೋದೆ, ಯಾವುದೋ ಪೇಪರಲ್ಲಿ ಕೆಟ್ಟ ಫೋಟೋ ಬರೋದೆ, ಅಥವಾ ಏನೋ ಒಂದು ಏನೋ ಲೈಕ್ಸ್ ಹೆಚ್ಚು ಬರೋದೇ ಸಾಧನೆ ಅಂತ ತಿಳ್ಕೊಂಡ ಕಾಲದಲ್ಲಿ ಇಂಥವರೆಲ್ಲರನ್ನು ವಿಸಿಟ್ ಮಾಡಿದ್ರೆ ಅದಲ್ಲ, ಆತ್ಮವಿಶಾಲ ಆಗೋದು, ಮನಸ್ಸಿನ ತಿಳುವಳಿಕೆ ಹೆಚ್ಚಾಗೋದು, ಮತ್ತು ನಮ್ಮ ಹೃದಯದಲ್ಲಿ, ನಮ್ಮ ಹೃದಯ ಎಷ್ಟು ಸಣ್ಣದು ಅದು ಇಡೀ ವಿಶ್ವಕ್ಕೆ ಜಾಗ ಇದೆ ಅದು. ಆದರೂ ನಾವು ಅದರಲ್ಲಿ ಅದರಲ್ಲಿ ನಾನು, ನನ್ನ ಹೆಂಡತಿ, ನನ್ನ ಸ್ಕೂಟರು, ನನ್ನ ಹೆಲ್ಮೆಟ್ಟು, ನನ್ನ ಸೈಟು, ನಂದು ನಂದು ಅಂಥೇಳಿ ಆ ಇರೋ ಹೃದಯಗಳ ಸಾಧ್ಯತೆನ ಇಷ್ಟು ಕಡಿಮೆ ಮಾಡ್ಕೊಂಡ್ಬಿಡ್ತೀವಲ್ಲ, ಅದನ್ನು ನಾವು ಓಪನ್ ಮಾಡೋದಕ್ಕೆ ಇಂಥವರ ಮನಸ್ಸಿನ ಸಂಪರ್ಕ ಭಾಳ ಮಹತ್ವ. ನನಗೆ ಭಾಳ ಇಷ್ಟವಾದದ್ದು ರಾಜ್ಕುಮಾರ್ ಕೂಡ ಹಾಗೆ. ರಾಜ್ಕುಮಾರ್ ಅವರ ನಾನು ಇದು ಮಾಡಿದಾಗ, ಏನು ಅವರ ಸಂದರ್ಶನ, ಅವ್ರ ಬಗ್ಗೆ ಸಂದರ್ಶನ ಮಾಡಿದಾಗ ಒಂದು ಹ್ಯೂಮನ್ ಆ್ಯಂಗಲಿಂದ ಅವ್ರು ನೋಡಿದ್ದು ಭಾಳ ಅದ್ಭುತವಾದಂಥ. ಸೊ ರಾಜ್ಕುಮಾರ್ ನಟಸಾರ್ವಭೌಮಿಗೆ ನಮಸ್ಕಾರ ಮಾಡಿದಾಗಲೂ ಕೂಡ ಅಷ್ಟೇ, ಎಷ್ಟು ರೀತಿಯ ನಿಲುಕುಗಳು. ಮತ್ತು ರಾಜ್ಕುಮಾರ್ ಜೊತೆಗೆ ಒಡನಾಡೋ ಒಂದು ಸುಯೋಗ ಬಂತು ನನಗೆ, ಅದು ಚಿತ್ರ ಚಿಗುರದ ಕನಸು ಚಿತ್ರಕ್ಕಾಗಿ ನಾನು ಡೈಲಾಗ್ಸು ಬರೆದಿದ್ದೆ ಅದಕ್ಕೆ. ನಾಗಾಭರಣ, ನಾನು, ರಾಜ್ಕುಮಾರ್ ಅವರ ಮನೆಯಲ್ಲಿ ವರದಪ್ಪನವ್ರ ಜೊತೆಗೆ ಆಲ್ಮೋಸ್ಟ್ 6 ಮಂತ್ಸ್ ಎವ್ರಿ ಡೇ ನಮ್ಮದು ಕಥಾ ಕಾಲಕ್ಷೇಪ. ನಾನು ಅದನ್ನು ಒಪ್ಕೊಂಡಿದ್ದೆ ರಾಜ್ಕುಮಾರ್ ನೋಡಿ, ಆಗಷ್ಟೇ ನಾನು ಬಾಂಬೆಯಿಂದ ಬಂದಿದ್ದೆ ಇಲ್ಲಿ ಹೊಸ್ತು. ರಾಜ್ಕುಮಾರ್ ನನ್ನ ಆರಾಧ್ಯ ದೈವ. ಸೊ ರಾಜ್ಕುಮಾರ್ ಅವ್ರನ್ನ ನೋಡೋಕ್ಕಾಗತ್ತೆ ಅನ್ನೋ ಒಂದೇ ಕಾರಣಕ್ಕಾಗಿ ನಾನು ಅದನ್ನು ಒಪ್ಕೊಂಡಿದ್ದ ಹೊರತು ಮತ್ತಾವ ನನಗೆ ಆಮಿಷ ಇರಲಿಲ್ಲ. ಅದರಲ್ಲಿ ಚಿಗುರದ ಕನಸದಲ್ಲಿ ಒಂದು ಸನ್ನಿವೇಶ ಬರ್ತದೆ. ಅನಂತನಾಗಿದ್ದಾರಲ್ಲ ಅವರು, ಊರು ಬಿಟ್ಟು ಡೆಲ್ಲಿಗೆ ಹೊರಡೋಗ್ತಾರೆ. ಯಾಕೆ ಹೋಗ್ತಾರೆ ಅಂತಂದರೆ ಅವರಿಗೆ ಒಂದು ಕುರುಡಿ ಹುಡುಗಿನ ಹುಡುಗಿ ಜೊತೆಗೆ ಮದುವೆ ಮಾಡ್ತೀವಿ ಅಂತ ಫೋರ್ಸ್ ಮಾಡ್ತಾರೆ. ನಾನು ಕುರುಡಿಯಿಂದ ಮದುವೆ ಆಗಲ್ಲ ಅಂತ ಹೋಗ್ಬಿಡ್ತಾರೆ ಅವರು. ಎಲ್ಲ ಒಪ್ಕೊಂಡ್ರು ನಡೀತಾ ಇತ್ತು. ನನಗೆ ಅನಿಸ್ತಂದ್ರೆ ಈಗ ಅನಂತನಾಗ್ ಅಥವಾ ಹೀರೋ ವ್ಯಕ್ತಿ ಕುರುಡಿಯಿಂದ ಮದುವೆ ಆಗಲ್ಲ ಅಂದರೆ ಅವನು ನಮ್ಮ ಸಿನಿಮಾ ದೃಷ್ಟಿಯಿಂದ ಹೀರೋ ಹೇಗಾಗ್ತಾನೆ? ಅದ್ಯಾಕೋ ಸರಿ ಇಲ್ಲ ಅಂತಂದೆ ಅವರಿಗೆ. ಹಾಂ ಹೌದು ಹೌದು ಹೌದು, ವಿಚಾರ ಮಾಡಿ ವಿಚಾರ ಮಾಡಿ, ನಾಳೆ ನೋಡೋಣ ಅಂತಂದರು. ಸೊ ನಾನು ಮನೆಗೆ ಬಂದೆ, ಥಿಂಕ್ ಮಾಡ್ತಾ ಇದ್ದೆ. ಆಮೇಲೆ ನಾನು ಕುರುಡಿ ಮಾಡೋದು ಬೇಡ, ಅವಳನ್ನು ಸಣ್ಣ ಹುಡುಗಿ ಮಾಡೋಣ. ಅವಳನ್ನು ಎತ್ತಾಡಿಸಿರ್ತಾನೆ, ಮಗು ಥರ ತಂಗಿ ಥರ ನೋಡ್ತಿರ್ತಾನೆ, ಊರಿನ ಹುಡುಗಿ. ಅವಳನ್ನು ಮದುವೆ ಆಗುವಂತ ಬರ್ತಾರೆ, ದೂರದ ಸಂಬಂಧ ಬೇರೆ. ಇವನು ಹೇಳ್ತಾನೆ ಅದು ತಪ್ಪು, ಅದು ಬಾಲವಿವಾಹ ಆಗುತ್ತೆ, ಅದು ಹಳೆ ಕಾಲದ ಕತೆ, ಅದು ಇದು ಬಾಲವಿವಾಹ ಆಗುತ್ತೆ, ತಪ್ಪು, ಮತ್ತು ಅವಳು ನನ್ನ ಮಗು ಇದ್ದಾಗೆ ಇದು ತಪ್ಪು ಅಂತಾನೆ. ಆದರೂ ಫೋರ್ಸ್ ಮಾಡ್ತಾರೆ, ಓಡೋಗ್ತಾನೆ ಅಂತ. ಸೊ ನಾನು ಬೆಳಿಗ್ಗೆ ಹೋದೆ, ತಿರುಗಿ ಹೋದಾಗ ಅವರು ವಾಕ್ ಮಾಡ್ತಾಯಿದ್ರು. ನಾನೊಬ್ಬನೇ ಫಸ್ಟ್ ಹೋದ ತಕ್ಷಣ, ಬನ್ನಿ ಕವಿಗಳೇ, ಏನು ಏನು ವಿಚಾರ ಮಾಡಿದ್ರಿ ಅಂತ ಕೇಳಿದರು. ನಾನು ಹೀಗೆ ಸರ್, ನಾವು ಅವನಿಗೆ ಅವಳಿಗೆ ಕುರುಡಿ ಮಾಡೋದು ಬೇಡ, ಕುರುಡಿ ಅಲ್ಲ, ಅವಳು ಸಾಮಾನ್ಯವಾಗಿ ನಾರ್ಮಲ್ ಕಣ್ಣಿರುವಂಥ ಒಬ್ಬ ಹುಡುಗಿ, ಬಟ್ ಸಣ್ಣವಳು, ಹೀಗಾಗಿ ಅವನು ಹೇಳ್ತಾನೆ ತಪ್ಪು ಇದು, ಅವಳಿಗೆ ಮದುವೆಗೆ ಇದು ಮಾಡ್ಕೋಬಾರ್ದು ಹಾಗೆ ಅಂತ ಹೇಳಿದಾಗ ಒತ್ತಾಯ ಮಾಡ್ತಾರೆ. ಆಗ ಓಡೋಗ್ತಾನೆ. ಆಗ ಅವರು ನನ್ನ ಕೈ ಹಿಡ್ಕೊಂಬಿಟ್ರು, ಹಿಡಿದು ಭಾಳ ಒಳ್ಳೆಯ ಕೆಲಸ ಮಾಡಿದ್ರಿ, ಇಲ್ಲದಿದ್ದರೆ ಕುರುಡಿಯಾಗಿ ಭಾಳ ಕಷ್ಟಪಟ್ಟಿರೋಳು ಬದುಕಿನಲ್ಲಿ. ನನಗೆ ಮೈ ಜುಮ್ ಆಗೋಯಿತು, ಯಾಕಂದರೆ ಅದು ಒಂದು ಕಲ್ಪಿತ ಪಾತ್ರ, ಅದು ಒಂದು ಕಲಾಕೃತಿಯ ಪಾತ್ರ, ಅದರ ಕುರುಡು ಕಳೆತು ಅಂತ ಈ ವ್ಯಕ್ತಿ ಎಷ್ಟು ಅನುಭವಿಸಿಕೊಂಡು ಒಂದು ರಿಲೀಫ್ ಅನುಭವಿಸ್ತಾರೆ ಅಂತಂದರೆ ಎಷ್ಟು ನಿಜವಾದ್ದು ಅಂತ ಅಲ್ವಾ. ಕಲೆ ಎಷ್ಟು ನಿಜ, ಕಲೆ ಎಷ್ಟು ನಿಜ ಒಬ್ಬ ಕವಿಗೆ. ಈ ಕೆಲವರು ಕೇಳ್ತಾರೆ ಸರ್ ನಿಮಗೆ ವಾಸ್ತವನೋ, ಒಬ್ಬ ಬರಹಗಾರನಿಗೆ ಕಲೆಗಾರನಿಗೆ ನಾನು ಬರೆಯೋದೇ ನನಗೆ ವಾಸ್ತವ, ಅದಕ್ಕಿಂತ ಮಿಗಿಲಾದ ಬೇರೆ ವಾಸ್ತವ ಇಲ್ಲವೇ ಇಲ್ಲ, ಅದು ಅಲ್ಟಿಮೇಟ್ ರಿಯಾಲಿಟಿ ವೆನ್ ಐ ರೈಟ್ ಟು ಮಿ, ಬೇರೆ ರಿಯಾಲಿಟಿ ಅಂತ ಇರಲ್ಲ. ಹಾಗೆ ಒಬ್ಬ ಕಲಾವಿದನಿಗೆ ಅವನು ಅಭಿನಯಿಸುವಾಗಲೇ ಅದು ನಿಜ ಅವನಿಗೆ, ಇಲ್ಲಿದ್ದರೆ ಅವನಿಗೆ ಅಭಿನಯಿಸೋಕೆ ಆಗಲ್ಲ. ಈ ಥರ ಬೇರೆ ಬೇರೆ ರೀತಿಯಲ್ಲಿ ರಾಜ್ಕುಮಾರ್ ಕನ್ನಡವನ್ನು ಪೋಷಿಸಿದವರಲ್ವಾ, ಹೀಗಾಗಿ ನನಗೆ ತುಂಬ ಆ ಒಂದು ಸರಣಿ ಕೂಡ ನನ್ನನ್ನು ತುಂಬ ಬೆಳೆಸಿದೆ. ಸರ್, ಭಾವನಾ ನಿಮ್ಮ ಸಂಪಾದಕತ್ವದಲ್ಲಿ ನಡೆಸಿದ್ರಿ, ನಿಮ್ಮ ತಲೆಮಾರಿನವರು ಹೇಳ್ತಾರೆ ಅದು ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ ಮತ್ತು ಬೌದ್ಧಿಕವಾಗಿ ತುಂಬ ಚೆನ್ನಾಗಿತ್ತು ಪತ್ರಿಕೆ ಅಂತ ಹೇಳ್ತಾರೆ. ಈ ಥರ ಅಡಿಗ್ರು ಸಾಕ್ಷಿಯನ್ನು ನಡೆಸಿದ್ರು, ಅನಂತ ಮೂರ್ತಿ ಅವರು ಒಂದು ಪತ್ರಿಕೆ ನಡೆಸಿದ್ರು, ಈ ಥರದ ಪತ್ರಿಕೆಗಳ ಅಗತ್ಯ ಇವತ್ತು ಇದೆಯಾ ಅನ್ಸುತ್ತಾ, ಇದೆ ಅಂತ ಅನ್ಸುತ್ತಾ, ಮತ್ತೆ ಈ ಥರದ ಪತ್ರಿಕೆಗಳನ್ನ ಇವತ್ತು ನಡೆಸೋದಕ್ಕೆ ಏನಾದರೂ ಸವಾಲುಗಳಿದಾವ? ಇಲ್ಲ, ಹೌದು, ಈ ಥರದ ಪತ್ರಿಕೆಗಳು ಬೇಕು. ಯಾಕಂದ್ರೆ ನೀವು ಹೇಳಿದಾಗೆ ತುಂಬ ಸರಿಯಾಗಿ ಹೇಳಿದಿರಿ. ಯಾಕಂದರೆ ಸಾಕ್ಷಿ, ಸಂಕ್ರಮಣ, ಆ ಕಾಲಕ್ಕೆ ಕವಿತಾ ಅಂತ ಒಂದು ಬರ್ತಿತ್ತು, ಆಮೇಲೆ ರುಜುವಾತು ಮೂರ್ತಿಯವರು, ಆಮೇಲೆ ಶೂದ್ರ, ಶ್ರೀನಿವಾಸರ ಶೂದ್ರ, ಆ ಥರ ತುಂಬ ಪತ್ರ, ಸಂಚಯ ಅಂತ ಬರ್ತಾ ಇತ್ತು. ಈಗಲೂ ತುಂಬ ಬೇರೆ ಬೇರೆ ಪತ್ರಿಕೆಗಳು ಬರ್ತಾ ಇವೆ. ಈ ಸಣ್ಣ ಸಣ್ಣ ಪತ್ರಿಕೆಗಳು ಬಹಳ ಅನಿವಾರ್ಯ ಒಂದು ಸಂವೇದನೆಯನ್ನು ಬೆಳೆಸೋದಕ್ಕೆ. ಈಗ ನೋಡಿ, ಆ ಸಾಕ್ಷಿ ಎಷ್ಟು ಕಾಪಿ ಪ್ರಿಂಟ್ ಆಗ್ತಿತ್ತೋ ಗೊತ್ತಿಲ್ಲ, ಬಟ್ ನಮಗೆ ಅದರಲ್ಲಿ ಒಂದು ಬಂದಾಗ, ಒಂದು ಕವಿತೆ ಬಂದಾಗ, ಅಥವಾ ಹೊಸ ಸಂಚಿಕೆ ಬಂದಾಗ, ಇಡೀ ಕರ್ನಾಟಕದ ಅಥವಾ ಇಡೀ ಕನ್ನಡದ ಒಂದು ಮನಸ್ಸಿನ ಜೊತೆಗೆ ನಾವು ಲಿಂಕ್ ಆಗಿದ್ದೀವಿ ಅಂತ ಅನಿಸ್ಬಿಡೋದು. ಅಂದರೆ ನಾವು ಓದುವಾಗ ಒಂದು ಲಿಂಕ್ ಆಗಿದ್ದೀವಿ ನಾವು ಅಂತ, ಅಂದರೆ ಎಲ್ಲರ ಜೊತೆಗೂ ಒಂದು ಮನಸ್ಸಿದೆ, ಒಂದು ವಿಶಾಲವಾದ ಒಂದು ಸಂಯುಕ್ತವಾದ ಮನಸ್ಸಿದೆ ಆ ಮನಸ್ಸಿನ ಜೊತೆಗೆ. ಮತ್ತು ಇವಾಲ್ವಿಂಗ್ ಮೈಂಡ್, ಅದು ವಿಕಾಸಶೀಲವಾದ ಮನಸ್ಸು, ವಿಕಾಸ ಹೊಂದ್ತಾ ಇದೆ ಅದು, ಅದರ ಜೊತೆಗೆ ನಾವು ಕನೆಕ್ಟ್ ಆಗಿದ್ದೀವಿ ಅಂತ ಅನಿಸ್ತಾ ಇತ್ತು. ಆ ಸ್ಪೇಸ್ ಭಾಳ ಅನಿವಾರ್ಯ. ನಮ್ಮಲ್ಲೇನಾಗಿದೆ, ತುಂಬ ಕಾಪೀಸು, ಯಾವುದೋ ಪತ್ರಿಕೆಯಲ್ಲಿ ಬಂದರೆ 100 ಜನ ಹೋಗುತ್ತೆ, ಅದು ಅದು ಬೇರೆ, ಅದೊಂಥರ ಅದು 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 ಬೇಕು, ಅದೊಂಥರ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಇದ್ದಾಗೆ ಅದೊಂಥರ ಬೇಕು. ಅದೇ ಥರ ನಮ್ಮದೇ ಆದ ಒಂದು ಬೆಚ್ಚಗಿನ ಲೈಕ್ ಮೈಂಡೆಡ್ ಜನಗಳು
ಪರಸ್ಪರ ಒಂದು, ಯಾಕಂದರೆ ಲೈಕ್ ಮೈಂಡೆಡ್ ಜನಗಳು ಟಚ್ಚಲ್ಲಿ ಇರಬೇಕು, ಆಗಲೇ ಒಂದು ಧೈರ್ಯ ಬರುತ್ತೆ. ಈಗ ನಮ್ಮ ಪರ್ಸ್ ಇದೆ ಅಂತ ಇಟ್ಕೊಳ್ಳಿ, ಪರ್ಸಲ್ಲಿ ಎಷ್ಟು 20 ರೂಪಾಯಿ ಇದ್ರೂ ನಾವು ಆಗಾಗ ಮುಟ್ಟು ನೋಡ್ಕೋತಾ ಇರ್ತೀವಿ ಗೊತ್ತಾ, ರಷ್ಯಲ್ಲಿದ್ದಾಗ ಇದೇನೋ ಇಲ್ವೋ ಅಂತ, ಇದ್ದಿದ್ದೇನು ಮಹಾ ಇಲ್ಲ ಅಲ್ಲಿ. ಆ ಥರ ಇರುವಂಥ ಕೆಲವೇ ಲೈಕ್ ಮೈಂಡೆಡ್ ಜನಗಳು ಒಂದು ಟಚ್ಚಲ್ಲಿ ಇರೋಕೆ ಈ ಸಣ್ಣ ಪತ್ರಿಕೆಗಳು ಭಾಳ ದೊಡ್ಡ. ಈಗ ನನ್ನ ಪ್ರಾರಂಭಿಕ ಕವಿತೆಗಳೆಲ್ಲ ಪ್ರಿಂಟ್ ಆಗಿದ್ದು ಸಾಕ್ಷಿ ಸಂಕ್ರಮಣದಲ್ಲಿ. ಹೀಗಾಗಿ ಭಾವನೆ ಮಾಡುವಾಗ ನಾನೇನು ಮಾಡಬೇಕು ಅಂತ ಅನಿಸ್ತೆ ಅಂದರೆ, ಇದೆರಡು, ಒಂದು ಜನಪ್ರಿಯವಾದಂಥ ಎಲ್ಲರನ್ನೂ ನಿಲುಕುವಂಥ ಪತ್ರಿಕೆಗಳು, ಇನ್ನೊಂದು ಖಾಸಗಿಯಾದಂಥ ಆಪ್ತವಾದಂಥ ಪತ್ರಿಕೆಗಳು. ಐ ವಾಂಟೆಡ್ ಭಾವನಾ ಟು ಬ್ರಿಜ್ ದಿಸ್ ಗ್ಯಾಪ್, ಅಂದರೆ ಬಹಿರಂಗವಾದಂಥ ಎಲ್ಲರನ್ನೂ ತಲುಪುವಂಥ ಸ್ಪೇಸೇ ಬೆಚ್ಚಗೆ ಮಾಡಿಬಿಟ್ರೆ ಹೇಗೆ ಅನ್ನೋದು ನನ್ನ ಪ್ರಯತ್ನ ಆಗಿತ್ತು. ಹೀಗಾಗಿ ನಾವು ಲೇಖಕರ ಹ್ಯಾಂಡ್ ರೈಟಿಂಗ್ ಪ್ರಿಂಟ್ ಮಾಡೋದು ಆ ಥರದ್ದೆಲ್ಲ ನಾವು ಗಿಮಿಕ್ ಮಾಡಿದ್ವಿ. ಅದನ್ನು ಗಿಮಿಕ್ ಅಂತ ಕರಿಬಾರ್ದು ಅದನ್ನು, ಬಟ್ ವಿ ಆರ್ ವೆರಿ ಅರ್ನೆಸ್ಟ್ ಅಬೌಟ್ ಇಟ್. ವಿ ಎನ್ ವೆಂಕಟಲಕ್ಷ್ಮಿ ಅಂತ ಆವಾಗ ನನಗೆ ಸಹಾಯಕಿಯಾಗಿದ್ದರು, ಆಮೇಲೆ ಅಪಾರ ರಘು ಅಪಾರ ತುಂಬ ಸಂವೇದನೆ ಉಳ್ಳಂಥ ಒಬ್ಬ ಚಿತ್ರಕಲೆಗಾರ ಮತ್ತು ಲೇಖಕ ಕೂಡ, ಅವರು ನನ್ನ ಏನು ಆಸೆ ಇತ್ತು ಅದಕ್ಕೆ ಒಂದು ರೂಪ ಕೊಡೋದಕ್ಕೆ ಅವರು ನನ್ನ ಜೊತೆಗಿದ್ದರು. ಈಗ 14 ಸಂಚಿಕೆಗಳು ತುಂಬ ಖುಷಿಯಿಂದ ಮಾಡಿದ್ವಿ. ಆ ಒಂದು ಆಗ ನನಗೆ ಅದು ಮತ್ತೊಂದಿತ್ತು, ನಾನು ಬಾಂಬೆಯಿಂದ ಇಲ್ಲಿ ಬಂದು ಸಡನ್ಲಿ ನಾನು ಜಾಬ್ಲೆಸ್ ಆಗಿಬಿಟ್ಟಿದ್ದೆ. ನಾನು ಬಾಂಬೆಯಿಂದ ಇಲ್ಲಿ ಬಂದಿದ್ದು ಯಾವುದು ಟೆಲಿವಿಷನ್ ಚಾನಲ್ ಇನ್ಚಾರ್ಜ್ ಆಗಿ ಒಂದು ಕಂಟೆಂಟ್ ಹೆಡ್ ಆಗಿ ಒಂದು ಸ್ವಲ್ಪ ದಿವಸ ಇದ್ದೆ, ಆಮೇಲೆ ಯಾಕೋ ಸರಿ ಹೋಗಲಿಲ್ಲ ಬಿಟ್ಟೆ. ಸೊ ನಾನು 24 ವರ್ಷ ಬಾಂಬೆಯಲ್ಲಿ ಇದ್ದವನು ಇಲ್ಲಿ ಬಂದು ಸಡನ್ಲಿ ನಿರುದ್ಯೋಗಿಯಾಗಿ ಮತ್ತು ಏನು ಮಾಡಬೇಕು ಗೊತ್ತಿಲ್ಲ, ವಾಪಸ್ ಹೋಗಬೇಕೋ ಗೊತ್ತಿಲ್ಲ, ಮಕ್ಕಳಿಂದ ಸ್ಕೂಲಿಗೆ ಹಾಕ್ಬಿಟ್ಟಿದ್ದೀನಿ, ಆ ಥರದ ವೇಳೆಯಲ್ಲಿ ಭಾವನಾ ಸಿಕ್ತು ನನಗೆ. ಸೊ ನನಗೆ ತಿರುಗಿ ಭಾವನಾ ನನ್ನನ್ನು ನಾನು ಸೆಟಲ್ ಮಾಡ್ಕೊಳ್ಳೋದಕ್ಕೆ ಒಬ್ಬ ಕರ್ನಾಟಕದವನಾಗಿ, ಯಾಕಂದರೆ ಭಾವನಾದಲ್ಲಿ ಏನಾಗುತ್ತೆ, ಯು ಆರ್ ಇನ್ ಟಚ್ ವಿತ್ ಎವ್ರಿಬಡಿ ಇನ್ ಕರ್ನಾಟಕ. ಲೇಖಕರು ಸುಳ್ಯದಿಂದನೂ ಬರೀತಾನೆ, ಬಾಗಲಕೋಟೆಯಿಂದನೂ ಬರೀತಾನೆ, ಈ ಕಡೆ ಚಿಂತಾಮಣಿಯಿಂದನೂ ಬರೀತಾನೆ, ಆ ಕಡೆ ಗೋವಾ ಗಡಿಯಿಂದನೂ ಬರೀತಾನೆ. ಹೀಗಾಗಿ ಅವರೆಲ್ಲರ ಜೊತೆಗಿನ ಒಂದು ಸಂವಾದ ಸಾಧ್ಯ ಆಯಿತು. ಆಮೇಲೆ ಇನ್ನೊಂದು ಒಂದು ಹೇಳ್ತೆ, ತಪ್ಪು ತಿಳ್ಕೊಬೇಡ, ನನ್ನ ಬಗ್ಗೆ ನಾನೇ ಮಾತಾಡ್ಕೊಂಡು ನನಗೆ ಯಾವತ್ತೂ ಇಷ್ಟ ಇಲ್ಲ. ಸೊ ನೀವು ಪ್ರಶ್ನೆ ಕೇಳಿದ್ದಕ್ಕೆ ಒಂದು ಪೂರಕವಾಗಿ ಬಂದಿದ್ದಷ್ಟೇ. ಸಾಮಾನ್ಯವಾಗಿ ನಾನು ಹಿಂದೆ ಬೇರೆ ಬೇರೆ ಪತ್ರಿಕೆಗಳಿಗೆ ಕವಿತೆ ಕಳಿಸಿದಾಗ, ಕತೆಗಳಿಗೆ ಕಳಿಸಿದಾಗ ರಿಟರ್ನ್ ಆಗ್ತಿತ್ತು, ರಿಟರ್ನ್ ಮಾಡ್ತಿತ್ತು, ಅಸ್ವೀಕೃತ ಬರಹಗಳು ಬರ್ತಿದ್ವಾಗ. ಆ ಪೋಸ್ಟ್ ಮನ್ನ ಕೈಯಲ್ಲಿ ಎನ್ವಲಪ್ ನೋಡೇ ಗೊತ್ತಾಗ್ಬಿಡ್ತಿತ್ತು ಬಂತು ವಾಪಸ್ ಇದು ಅಂತೇಳಿ. ಸೊ ಭಯೋತ್ಪಾದಕರ ಹಂಗೆ ಕಾಣ್ತಿದ್ರು ಪೋಸ್ಟ್ ಬಂದು. ಆಗ ಈಗ ಆ ಥರ ಯಾರೂ ಕಳಿಸೋದಿಲ್ಲ. ಆಗ ನನಗೆ ಆವಾಗ ಒಂದಿತ್ತು, ಯಾಕೆ ಬರೆದವನಿಗೆಲ್ಲ ತಾನು ಬರೆದಿದ್ದು ಚೆನ್ನಾಗಿದೆ ಅಂತಲೇ ಅನಿಸುತ್ತೆ. ಅದು ಯಾಕೆ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳೋರು ಯಾರು ನಮಗೆ ಅಲ್ವಾ. ಸಿ ಐ ಆಮ್ ನಾಟ್ ಹ್ಯಾಪ್ ಇದು ಅಂದರೆ ವಾಪಸ್ ಬಂತು ಬೇಜಾರು, ಬಟ್ ಯಾಕೆ ವಾಪಸ್ ಬಂತು, ಅದರಲ್ಲಿ ಏನು ತಪ್ಪಿತ್ತು, ನನಗೆ ಯಾರು ಹೇಳಬೇಕು. ಸೊ ನನ್ನ ಭಾವನಾದಲ್ಲಿ ಅದೊಂದು ಹೊಸ ಒಂದು ರಿವಾಜ್ ಶುರು ಮಾಡಿಕೊಂಡೆ. ಸ್ವೀಕೃತ ಆದರೆ ಏನಿಲ್ಲ, ಸ್ವೀಕೃತ ಅಂತ ಕಳಿಸೋದು. ಅಸ್ವೀಕೃತ ಆದರೆ ಐ ಯೂಸ್ ಟು ರೈಟ್ ಎ ಸ್ಮಾಲ್ ನೋಟ್, ಇದು ಇದರಲ್ಲಿ ಹೀಗಿದೆ, ಇದು ನಿಮ್ಮ ಅನುಭವಕ್ಕೆ ಮೀರಿದ್ದು, ಅಥವಾ ಇದರ ಕೊನೆ ಸರಿ ಇಲ್ಲ, ಲಾಸ್ಟ್ 2 ಪುಟ ತಿದ್ದಿ ನೋಡಿ, ಈ ಥರ ನಾನು ಮಾಡಿ ಕಳಿಸ್ತಾ ಇದ್ದೆ. ಅದರಿಂದಾಗಿ ತುಂಬ ಲೇಖಕರಿಗೆ ಅದು ಕೆಲವು ಹೆಲ್ಪ್ ಆಯಿತು. ಅಂದರೆ ಯಾಕಂದರೆ ನನಗೆ ನೆನಪಿದೆ, ನನಗೆ ಅಡಿಗರು ಕೂಡ ನನಗೆ ಪತ್ರ ಬರ್ತಿತ್ತು ಸಾಕ್ಷಿಯಿಂದ. ಅಂದರೆ ನಿನ್ನ ನಾನು ಬಸಳೆ ನಾನು ಅಂತ ಒಂದು ಬಸಳೆ ಸೊಪ್ಪಿನ ಮೇಲೆ ಒಂದು ಪದ್ಯ ಕಳಿಸಿದ್ದೆ ಅದರಲ್ಲಿ, ಅದ್ರ ಜೊತೆಗೆ ದೊಡ್ಡ ದೊಡ್ಡದು ಜೀವನ ಕಾಮ ಪ್ರೇಮ ಅಂತೆಲ್ಲ ಕಳಿಸಿದ್ದೆ. ಅವರು ಅದನ್ನೆಲ್ಲ ಬದಿ ಹಾಕಿ ಬಸಳೆ ಸೊಪ್ಪಿನ ಪದ್ಯ ಬುಗುರಿ ಪದ್ಯ ಪ್ರಿಂಟ್ ಮಾಡಿ ನನಗೆ ಲೆಟ್ರ್ ಬರ್ತಿದ್ರು. ನೀವು ನಿನ್ನ ಬಸಳೆ ಸೊಪ್ಪು ನಿನ್ನ ಅನುಭವದಿಂದ ಬಂದಿದ್ದು, ಬುಗುರಿ ಕೂಡ ನಿನ್ನ ಅನುಭವದಿಂದ ಬಂದಿದ್ದು. ಸೊ ಅನುಭವದಿಂದ ಬಂದ ಪ್ರತಿಭೆಗಳ ಮೂಲಕ ಹೊಸದನ್ನು ಹುಡುಕುವ ಪ್ರಯತ್ನ ಮಾಡು ಅಂತ ಬರೆದಿದ್ರು. ಅದು ನಾನು ಯಾವತ್ತೂ ಮರೆಯಲ್ಲ. ಆ ಥರ ಒಬ್ಬ ಲೇಖಕನಿಗೆ ಯಾಕೆ ಏನು ಅಂತ ಹೇಳೋರು ಬೇಕಾಗುತ್ತೆ ಅವನಿಗೆ. ಸೊ ಭಾವನಾದಲ್ಲಿ ನಾನು ಆ ಒಂದು ಪಾತ್ರವನ್ನು ಭಾಳ ಎಂಜಾಯ್ ಮಾಡಿದೆ. ಯಾಕೆ ನನಗೆ ಐ ವಾಂಟ್ ಟು ಕನೆಕ್ಟ್ ಟು ಪೀಪಲ್, ನನಗೆ ಜನರ ಜೊತೆಗೆ ಸಂಪರ್ಕದ ಒಂದು ಸ್ಪೇಸ್ ಆಗಿ ಭಾವನಾ ಸಿಕ್ತು. ನನಗೆ ಜನರು ಇಷ್ಟ, ಜನರ ಜೊತೆಗಿರಬೇಕು ಅಂತ ಇಷ್ಟ. ಸೊ ಹೀಗಾಗಿ ಆ ಒಡನಾಟಕ್ಕೆ ಆ ಭಾವನಾ ಒಂದು ಸ್ಪೇಸ್ ಆಗಿ ಬಂತು ನನಗೆ. ಸೊ ಇನ್ನವೇ ನನಗಿನ್ನೂ ಗೊತ್ತೆ, ಭಾವನಾದಲ್ಲೇ ಕವಿತೆ ಪುಟಗಳಲ್ಲೇ ಬಂದಂಥ ಎಷ್ಟೋ ಕವಿಗಳು, ರೂಪಹಾಸನ್ ಇರ್ಬೋದು, ಸಂದೀಪ್ ನಾಯಕ್ ಇರ್ಬೋದು, ತುಂಬ ಜನ ಇವತ್ತು ಒಂದು ಭಾಳ ಮುಖ್ಯ ಕವಿಗಳಾಗಿ ಕಥೆಗಾರರಾಗಿ ಬರೆದಿದ್ದಾರೆ. ಮತ್ತು ಆಗಲೇ ಮರೆವೆಗೆ ಸಂದಂಥ ಕೆಲವರನ್ನು ಹುಡುಕಿ ನಾನು ಕತೆ ಬರೆಸಿದ್ದೆ. ಸೊ ಅದು ಕೂಡ ನನಗೆ ಬಹಳ ಒಂದು ಖುಷಿಯ ಸಂಗತಿ. ಬಹುಶಃ ಭಾವನಾ ಮೂಲಕ ಒಂದಷ್ಟು ಒಂದ್ ಸರ್ಕಲ್ ನ ಕನೆಕ್ಟ್ ಮಾಡೋ ಅಂತ ಪ್ರಯತ್ನ ಮಾಡಿದ್ರಿ ನೀವು. ಅಲ್ಲ ಈಗಲೂ ಈಗ ಕೆಂಡ ಸಂಪಿಗೆ ಕೂಡ ಅದನ್ನೇ ಮಾಡ್ತಿದೆ. ಅಂದ್ರೆ ಈಗ ಅಂತರ್ಜಾಲದ ಪತ್ರಿಕೆಗಳ ಬಗ್ಗೆ ಕೆಲವೊಂದು ನನಗೆ ಇದು ಅಂದ್ರೆ ಅಲ್ಲಲ್ಲೇ ಅಂದ್ರೆ ಮ್ಯೂಚುವಲ್ ಅಡ್ಮಿರೇಷನ್ ಕಂಪನಿ ತರ, ನೀವು ನನಗೆ ಲೈಕ್ ಮಾಡಬೇಕು ಅಂತಾನೆ ನಾನು ನಿಮ್ಗೆ ಲೈಕ್ ಮಾಡೋದು. ಈ ಥರದ ಒಂದು ಪರಸ್ಪರ ಒಂದು ವೈಡರ್ ಒಂದು ರೀಚ್ ಇಲ್ಲದೆ ಇರುವಂತಹ ಪರಸ್ಪರ ಹೊಗಳಿಕೆಯ ಒಂದು ಸ್ಪೇಸ್ ಆಗ್ತದೆ ಅಂತ ಒಂದು ಆತಂಕ ನನಗಿರುತ್ತೆ. ಬಟ್ ಅಲ್ಲಿ ಕೂಡ ಅದ್ಭುತವಾದಂಥ ಹೊಸ ಹೊಸ ಧ್ವನಿಗಳು ಬರ್ತಾ ಇವೆ, ಎಲ್ಲ ವೆಬ್ ಮ್ಯಾಗಝಿನ್ಗಳಲ್ಲಿ ಆಗುತ್ತೆ. ಸೊ ಈ ಸ್ಮಾಲ್ ಮ್ಯಾಗಝಿನ್ಗಳ ಜಾಗವನ್ನು ಈ ಥರದ ಅಂತರ್ಜಾಲದ ಸ್ಪೇಸ್ಗಳು ಪಡ್ಕೊಂಡಿವೆಯೋ ಅಂತ ನನಗೆ ಅನಿಸುತ್ತೆ.
ನೀವು ಮೂಲತಃ ಒಬ್ಬ ಕವಿ ಅಂದ್ರೆ ನಿಮ್ ಭಾಷೆ ತುಂಬಾ ಪೋಯೆಟಿಕ್ ಆಗಿದೆ, ನಿಮ್ ಸುತ್ತಮುತ್ತಲಿನ ಸಮಾಜವನ್ನ ನೀವು ತುಂಬಾ ಸೂಕ್ಷ್ಮವಾಗಿ ಮತ್ತೆ ವಿಶ್ಲೇಷಣಾತ್ಮಕವಾಗಿ ಗಮನಿಸುವಂತದ್ದು ನಿಮ್ಮ ವೈಶಿಷ್ಟ್ಯ. ಈ ರೀತಿ ವೈವಿಧ್ಯದಿಂದ ಗಮನಿಸಿ ಬರಿಬೇಕಾದ್ರೆ, ಅಂದ್ರೆ ಗದ್ಯವನ್ನ ಬರಿಬೇಕಾದ್ರೆ ಕಾವ್ಯಾತ್ಮಕ ಶೈಲಿಯನ್ನ ನೀವಲ್ಲಿ ಬಳಸ್ತೀರಾ, ಆ ಸಂದರ್ಭದಲ್ಲಿ ನಿಮ್ಮ ಯೋಚನಾ ಲಹರಿ ಹೇಗಿರುತ್ತೆ? ಇಲ್ಲ, ಇವೆಲ್ಲ ಆದ್ಮೇಲೆ ಹೇಳೋದಾಗ್ಬಿಡುತ್ತೆ. ಅಂದ್ರೆ ವಿಸ್ಡಮ್ ಆಫ್ಟರ್ ದ ಇವೆಂಟ್ ಅಂತೀವಿ ಅದಕ್ಕೆ, ಪೋಸ್ಟ್ ಇವೆಂಟ್ ವಿಸ್ಡಮ್. ಆಕ್ಚುಲಿ ಬರಿಬೇಕಾದ ಆ ಥರ ಏನು ಗೊತ್ತಿರಲ್ಲ ಅದು. ಅದು ನೀವು ಯಾವೊಬ್ಬ ಕ್ರಿಕೆಟರ್ನಿಗೆ ನೀನು ಆ ಶಾಟ್ ಅನ್ನು ಹೇಗೆ ಹೊಡೆದೆ, ಆಗ ನಿಮ್ಮ ಭಾವನಾತ್ಮಕವಾಗಿ ಹೇಗಿರುತ್ತೆ ಅಂತ ಅವನಿಗೆ ಹೇಳಕ್ ಬರಲ್ಲ, ಹೊಡಿಬೇಕಂತಷ್ಟೇ ಇರುತ್ತೆ ಅವನಿಗೆ. ಹಾಗೆ ಒಬ್ಬ ಲೇಖಕನಿಗೆ ಬರಿಬೇಕು ಅಂತ ಮಾತ್ರ ಇರುತ್ತೆ. ಆದರೆ ಈ ಕಾವ್ಯಾತ್ಮಕ ಎಲ್ಲ ಇದೆಯಲ್ಲ, ಎರಡಿದೆ. ಒಂದು ಕಾವ್ಯಾತ್ಮಕ ಶೈಲಿ ಅಂತಲ್ಲ, ಒಬ್ಬೊಬ್ಬ ವ್ಯಕ್ತಿ ಈಗ ನನ್ನ ಬಗ್ಗೆ ನನ್ನ ಎಲ್ಲ ಆಪ್ತರು ಹೇಳ್ತಾರೆ ಅಂದರೆ ನಾನು ಕಥೆ ಬರಲಿ, ಕವಿತೆ ಬರೀಲಿ, ಪ್ರಬಂಧ ಬರೀಲಿ, ನಾಟಕ ಬರೀಲಿ, ಹಾಡು ಬರೀಲಿ, ಒಂದೇ ಥರ ಬರಿತೀನಂತೆ ನಾನು. ಅದಂದರೆ ಕಾವ್ಯಾತ್ಮಕ ಶೈಲಿ ಅಂತಂದರೆ ನನಗೆ ರೂಪಕಗಳಿಷ್ಟ, ಪ್ರತಿಮೆಗಳಿಷ್ಟ, ಆಮೇಲೆ ಏನೋ ಧ್ವನಿ ಬೇಕು ಅಂತ ಹೇಳಿದ್ದರ ಮೂಲಕ ಮತ್ತೇನೋ ಧ್ವನಿಸಬೇಕು, ಅದೇ ಧ್ವನಿ ಅಲ್ವಾ. ಹೇಳಿದ್ರೆ ಆಗಲಿಲ್ಲ. ಈಗ ಉದಾಹರಣೆಗೆ ಒಬ್ಬನು ರೋಡಲ್ಲಿ, ಒಬ್ಬನು ಒಂದು ಹೋಟೆಲ್ ಇದೆ, ಹೊರಗಡೆಗೆ ಊಟ ತಯಾರಿದೆ ಅಂತ ಬೋರ್ಡ್ ಇದೆ, ಮೀಲ್ಸ್ ರೆಡಿ, ಆಯ್ತಾ, ಅಷ್ಟೇ ಇದ್ರೆ ಅಷ್ಟೇ. ಸಪೋಸ್ ಅದ್ರ ಕೆಳಗಡೆ ಒಬ್ಬ ಭಿಕ್ಷುಕ ಮಲಗಿದ್ದಾನೆ ಅಂತ, ಅಲ್ಲಿಗೇನು ಮಾತೇ ಬೇಕಾಗಿಲ್ಲ, ಊಟ ತಯಾರಿದೆ ಬೋರ್ಡಿನ ಕೆಳಗೆ ಭಿಕ್ಷು, ಅದೆರಡರ ಕೋ ಎಕ್ಸಿಸ್ಟೆನ್ಸಲ್ಲೇ ಒಂದು ಧ್ವನಿ ಇದೆ. ಸೊ ಆ ಥರದ ಧ್ವನಿಗಾಗಿ ನಾವು ಹುಡುಕ್ತಾ ಇರ್ತೇವೆ. ಸೊ ಬರಿಬೇಕಾದ್ರೆ ನಾನು ಕಾವ್ಯಮಯವಾಗಿ ಬರಿಬೇಕು ಹಾಗೇನು ಇರೋದಿಲ್ಲ ಅದು. ಅದು ಯಾಕಂದ್ರೆ ಆ ವಸ್ತುನೇ ನಮ್ಮಿಂದ ಬರೆಸ್ಕೊಳ್ತಾ ಇರ್ತದೆ, ಆ ವಸ್ತು ಹುಡುಕ್ತಾ ಇರುತ್ತೆ, ನಮ್ಮೊಳಗಿನ ಎಕ್ಸ್ಪೀರಿಯನ್ಸಿಲ್ ಇದರಿಂದ ಇಮೇಜ್ಗಳು ಬರ್ತಾ ಇರ್ತವೆ. ಸೊ ಅದು ಒಂದು ರೀತಿ ಮಜಾ. ಅದೇ ಬೆಸ್ಟ್ ಪಾರ್ಟ್ ಆಫ್ ರೈಟಿಂಗ್ ಇಸ್ ರೈಟಿಂಗ್. ಆಮೇಲೆ ನಾವು ಯಾಕಂದ್ರೆ ನಮಗೆ ಗೊತ್ತಿರಲ್ಲ, ಅದು ನಾವೇ ಒಂದು ಗಾಳ ಹಾಕಿ ಕೂತಿರ್ತೀವಿ. ಯಾಕಂದ್ರೆ ಗೊತ್ತಿದ್ದನ್ನೇ ಹೇಳೋದಕ್ಕೆ ನಾನು ಯಾಕೆ ಬರಿಬೇಕು ಅಂತ. ಐ ವಾಂಟ್ ಟು, ಅದೇ ಚಿತ್ತಾಲ್ರು ಹೇಳಿದಾಗೆ, ಐ ಡೋಂಟ್ ರೈಟ್ ವಾಟ್ ಐ ನೋ, ಐ ರೈಟ್ ಟು ನೋ ಅಂತ. ನಾವು ಬರೆಯೋದ್ರ ಮೂಲಕನೇ ನಮಗೆ ಒಂದು ತಿಳುವಳಿಕೆ ಸಿಗ್ತದಲ್ಲ, ಆ ಒಂದು ಸಂಭ್ರಮ, ಆ ಒಂದು ರೆಸ್ಟ್ಲೆಸ್ನೆಸ್ ಇರ್ತದೆ. ಇಟ್ಸ್ ವೆರಿ ರೆಸ್ಟ್ಲೆಸ್. ತುಂಬ ಖುಷಿ ಇರೋದಿಲ್ಲ ಬರವಣಿಗೆಯಲ್ಲಿ, ಅದು ಇಟ್ ಮೇಕ್ಸ್ ಯು ಮೋರ್ ರೆಸ್ಟ್ಲೆಸ್. ಯಾಕಂದರೆ ಮೈಂಡ್ ಎಲ್ಲೆಲ್ಲೋ ಹೋಗಿ ಎಲ್ಲೆಲ್ಲೋ ಹೋಗಿ ಏನೇನೋ ಆಗಿರುತ್ತಲ್ಲ. ಅದೇ ಹೇಳಿದ್ರಲ್ಲ ನೀವು, ಅದು ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ಆ ಬರಹ ಕತೆಗಳನ್ನ ಓದ್ಬೇಕಾದ್ರೆ ರೂಪಕಗಳು, ಒಂದ್ ಕತೆ ಇದ್ರೆ ಅದ್ರಲ್ಲಿ ನಾನ್ ಒಂದಷ್ಟು ರೂಪಕಗಳು ಜೋಡಿಸಿ ಎಷ್ಟೋ ಪದ್ಯ ಹುಡುಕೋಬಹುದು, ತುಂಬಾ ಚೆನ್ನಾಗಿರುತ್ತೆ, ಅದು ಓದೋರ್ಗೆ ತಟ್ಟುತ್ತೆ ಅನ್ಸುತ್ತೆ. ಯಾಕಂದ್ರೆ ರೂಪಕ ಅಥವಾ ಪ್ರತಿಮೆ ಅಂದ್ರೆ ಅದು ಅನುಭವದಿಂದ ಬಂದಿರೋದು ಯಾವಾಗ ಅಲ್ವಾ. ಸಿ ಅದೇನು, ಈಗ ಫಾರ್ ಎಕ್ಸಾಂಪಲ್, ಈಗ ನಾನು ಕಾಗೆ ಅಂದ್ರೆ ಎಲ್ಲರಿಗೂ ಒಂದೇ ಕಾಗೆ ಕಾಣಲ್ಲ, ಒಬ್ಬೊಬ್ಬರ ಕಾಗೆ ಬೇರೆ ಇರುತ್ತೆ, ಅದು ನಿಮ್ಮ ಅನುಭವದಿಂದ ಬರುತ್ತೆ ಅದು. ಈಗ ನಾನು ಇದು ಸೀಬೆ ಹಣ್ಣಿನ ಮರ ಅಥವಾ ಪೇರ್ಲ ಮರ ಅಂತ ಅಂದ್ಬಿಟ್ರೆ ಅದು ಯಾವುದು ಆರ್ಟಿಸ್ಟ್ ಬಿಡಿಸಿದ ಒಂದು ಮರ ಎಲ್ಲರ ಮನಸ್ಸಿಗೆ ಬರಲ್ಲ. ನೀವು ನಿಮ್ಮ ಊರಲ್ಲಿ ಎಲ್ಲೋ ನೋಡಿದ ಸೀಬೆ ಮರ ಬರುತ್ತೆ, ನಿಮ್ಮ ಮರ ನೋಡಿದ್ದವನಿಗೆ ಬೇರೆ ಥರದ್ದೇ ಬರುತ್ತೆ. ಸೊ ಅದೊಂಥರ ಸ್ಪೇಸ್. ಈವನ್ ಒಂದು ಪಾತ್ರ ಒಂದು ಲೇಖನದಲ್ಲಿ ಬರೆದ್ರೆ ಆ ಪಾತ್ರದ ಮುಖ ಕೂಡ ನೀವೇ ಊಹಿಸ್ಕೊಳ್ಳೋದಲ್ವಾ, ಆ ಪಾತ್ರ ಹೀಗಿರ್ಬೋದು ಅಂತ ನಿಮ್ಮ ಅನುಭವದಿಂದ ನಿಮ್ಮ ಮನಸ್ಸು ಒಂದು ಚಿತ್ರಣ ಕೊಟ್ಬಿಡುತ್ತೆ ಅದಕ್ಕೆ. ಸೊ ಅದೇ ಈಗ ಸಿನಿಮಾಕ್ ಬಂದಾಗ ಏನಾಗುತ್ತೆ, ಅದು ಆ ಪ್ರಾಬ್ಲಮ್ ಇಸ್ ಸಾಲ್ವ್ಡ್, ಯಾಕಂದ್ರೆ ಆಲ್ರೆಡಿ ಯು ಆರ್ ಶೋಯಿಂಗ್ ಎ ಫೇಸ್ ಅಲ್ವಾ. ಈಗ ಕಾನೂರು ಸುಬ್ಬಮ್ಮ ಹೆಗ್ಗಡತಿ ನಾವೆಲ್ಲಲ್ಲಿ ಅಥವಾ ಮಳೆಗಳಲ್ಲಿ ಮದುಮಗಳು ಅಥವಾ ಶಿವರಾಮ್ ಕಾರ್ ನಾವೆಲ್ಗಳಲ್ಲಿ ಒಂದು ಸೂರ್ಯೋದಯ ಅನ್ನೋದು ಎರಡೆರಡು ಪುಟದ ವರ್ಣನೆ ಇರುತ್ತೆ. ಅಕ್ಕಿಗಳು ಹೀಗಂದ್ವು, ಅದು ಹೀಗಾಯ್ತು, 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 ಎರಡು ಪುಟ. ಅದು ಸಿನಿಮಾದಲ್ಲಿ ಎರಡು ಸೆಕೆಂಡ್ ಶಾರ್ಟ್ ಅಲ್ಲಿ ಸೂರ್ಯೋದಯ ಆಗ್ಬಿಡುತ್ತೆ. ಅಲ್ಲಿ ನೀವು ಅದನ್ನೆಲ್ಲ ಮಾಡೋಕೆ ಅಲ್ಲಿ ಸ್ಪೇಸೇ ಇಲ್ಲ, ಯು ಹ್ಯಾವ್ ಟು ಶೋ ಇಟ್ ಅಲ್ವಾ. ಆವಾಗ ಅದನ್ನು ನೀವು ಅದಕ್ಕೆ ಆ್ಯಡ್ ಮಾಡೋದಕ್ಕೆ ಮತ್ತೇನೋ ಸೌಂಡ್ ಟ್ರ್ಯಾಕಲ್ಲಿ ಏನೋ ಮಾಡಬೇಕಾಗತ್ತೆ. ಆ ಥರ ಅಂದರೆ ಪ್ರತಿಯೊಂದು ಮಾಧ್ಯಮಕ್ಕೂ ಒಂದು ವಿಶೇಷವಾದದ್ದು ಒಂದು ಇರುತ್ತೆ. ಸೊ ಸಾಹಿತ್ಯದಲ್ಲಿ ರೂಪಕ ಮತ್ತು ಪ್ರತಿಮೆಗಳು ಬಂದರೆ ಅದು ಒಂದು ರೀತಿಯಲ್ಲಿ ಪ್ರತಿಯೊಬ್ಬನಿಗೂ ಒಂದು ಬೇರೆ ಬೇರೆ ಅನುಭವವನ್ನು ಕೊಡುತ್ತೆ. ಹೀಗಾಗಿ ಇಟ್ಸ್ ನೈಸ್, ಐ ಲೈಕ್ ದ್ಯಾಟ್ ಕೈಂಡ್ ಆಫ್ ವೆರೈಟಿಂಗ್. ನನಗೆ ಸ್ಟ್ರೇಟ್ ಫಾರ್ವರ್ಡ್ ನೆರೆಟಿವ್ಗಿಂತ ರೂಪಕ ಪ್ರತಿಮೆಗಳಿದ್ದರೆ ಭಾಳ ಖುಷಿ ನನಗೆ. ನಿಮ್ಮ ಅನೇಕ ಕೃತಿಗಳಲ್ಲಿ ಮುಂಬೈಯ ಅಪರಿಚಿತತೆ ಬಗ್ಗೆ ಮಾತಾಡ್ತೀರಾ, ನೋ ಪ್ರೆಸೆನ್ಸ್ ಪ್ಲೀಸ್, ಆಮೇಲೆ ಕನ್ನಡಿ ಇಲ್ಲದ ಊರಲ್ಲಿ, ಅನೇಕ ಕಡೆ ಈ ಮಾತುಗಳು ಬರುತ್ತೆ. ಹೇಗೆ ಅಂದರೆ ಒಂದೇ ಉದಾಹರಣೆ, ಲಕ್ಷಾಂತರ ಜನ ಬರ್ತಾರೆ, ಎದುರು ಬದರಾಗ್ತಾರೆ, ಯಾರು ಅಂತ ಯಾರಿಗೂ ಗೊತ್ತಿರೋದಿಲ್ಲ, ಅಪರಿಚಿತರಾಗೇ ಇರ್ತಾರೆ, ಅಪರಿಚಿತರಾಗೇ ಉಳಿದ್ಬಿಡ್ತಾರೆ ಅಂತ. ಇದು ಬರೀ ಮುಂಬೈ ಅಪರಿಚಿತತೆ ಬಗ್ಗೆ ಮಾತ್ರ ಹೇಳ್ತಾ ಇರುವಂಥದ್ದಲ್ಲ, ಈ ಹೊತ್ತಿಗೆ ಇಟ್ಟು ನಾವು ಅದನ್ನು ನೋಡಿದ್ರೆ ಇದು ನಮ್ಮ ಅನೇಕ ನಗರಗಳ ಅಪರಿಚಿತತೆ. ಈ ಅಪರಿಚಿತತೆಯ ಬಗ್ಗೆ ಒಬ್ಬ ಲೇಖಕನಾಗಿ ನಿಮಗೆ ಕುತೂಹಲ ಇದೆಯಾ, ವಿಷಾದ ಇದೆಯಾ, ಅಥವಾ ನಿಮ್ಮ ನಿಲುವು ಏನು? ಇಲ್ಲ, ಮುಂಬೈ ನನಗೆ ಆಗಲೇ ಹೇಳಿದಾಗೆ ನನ್ನನ್ನು ಲಿಬರೇಟ್ ಮಾಡ್ತು, ನನ್ನನ್ನು ಬಿಡುಗಡೆ ಮಾಡ್ತು. ಯಾಕಂದ್ರೆ ಅಲ್ಲಿ ಏನಿದೆ ಅಂದರೆ ಫಸ್ಟ್ ಟೈಮ್ ನನಗೆ ಒಂದು ಮಿನಿಮಲಿಸ್ಟಿಕ್ ಲಿವಿಂಗು,
ಆಮೇಲೆ ಎಲ್ಲ ಭಾಷೆಯ ಜನ ಕೆಲಸಕ್ಕಾಗಿ ಹೋದಂಥ ಕಾಯಕದ ಕೈಲಾಸ ಅಲ್ಲಿ. ಅಲ್ಲಿ ಬೆಂಗಾಲಿಗಳು ಇದ್ದಾರೆ, ಭೋಜ್ಪುರಿ ಇದ್ದಾರೆ, ಸಿಂಧಿಗಳಿದ್ದಾರೆ, ಮಲಯಾಳಿಗಳು ಎಲ್ಲರೂ, ಕನ್ನಡಿಗರು ಎಲ್ಲರೂ ಇದ್ದಾರೆ, ಮೂಲ ಮರಾಠಿಗರಿದ್ದಾರೆ, ಎಲ್ಲರೂ ಸೇರಿ ಒಟ್ಟಿಗೆ ದುಡಿಯುವಾಗ ನಮ್ಮ ನಿಜವಾದ ಭಾರತ, ನಮ್ಮ ತಂದೆ ಒಂದು ಮಾತು ಹೇಳಿದರು ಭಾಳ ಹಿಂದೆ ಭಾರತ ದೇಶದ ಬಗ್ಗೆ, ಭಾರತ ದೇಶ ಅನ್ನೋದು ಒಂದೇ ಕೋಳಗಂಬದ ಮೇಲೆ ನಿಂತ ಡೇರೆ ಅಲ್ಲ, ಇದು ಸಾವಿರ ಕಂಬಗಳ ಚಪ್ಪರ ಅಂತ. ತುಂಬ ಇಷ್ಟವಾದ ರೂಪಕ ಇದು. ನಮ್ಮ ಜನ ಈಗಂತೂ ಈ ಯೂನಿಫೈಯಿಂಗ್ ಅದು ಒಂದು ಒಂದು ಅಂತ ಒಂದು ಒಂದು ಡೇರೆ ಇಟ್ಕೊಂಡು ಈಗ ಇದು ಈ ದೇಶಕ್ಕೆ ಒಂದು ಡೇರೆ, ಉಳಿದದ್ದು ಅಲ್ಲ, ನಮ್ಮದು ಸಾವಿರ ಕಂಬಗಳ ಚಪ್ಪರ. ಒಂದು ಸಂಬರ ಚಪ್ಪರ ಕಂಬ ವೀಕ್ ಇರ್ಬೋದು, ಇನ್ನೊಂದು ಸ್ಟ್ರಾಂಗ್ ಇರುತ್ತೆ, ಮತ್ತೊಂದು ವೀಕ್ ಇರ್ಬೋದು, ಮತ್ತೊಂದು ಬೆಂಡ್, ಎಲ್ಲ ಸೇರಿ ನಿಂತಂಥ ಒಂದು ಚಪ್ಪರ ಇದು. ಹೀಗಾಗಿ ಆ ರೀತಿಯ ಚಪ್ಪರ ಮುಂಬೈ. ಹೀಗಾಗಿ ನನಗದು ಬಹಳ ಲಿಬರೇಟಿಂಗ್ ಅನ್ನಿಸ್ತು ಅಲ್ಲಿ. ಮತ್ತು ಅಪರಿಚಿತನ ಜೊತೆ ದಿಟ್ ಇಸ್ ದ ಓನ್ಲಿ ಪ್ಲೇಸ್ ವೇರ್ ಸ್ಟೇ ಯು ಫೀಲ್ ಫ್ರೀ ವಿತ್ ಎ ಸ್ಟ್ರೇಂಜರ್. ಅಂದರೆ ಅಲ್ಲಿ ಅಂದರೆ ಅದು ಯಾವ ಥರ ಅನ್ನಿಸ್ತು ಅಂತಾರೆ, ನಮ್ಮಲ್ಲಿ ಆರ್ ಕೆ ಲಕ್ಷ್ಮಣ್ ಕಾರ್ಟೂನ್ ಬಿಡಿಸ್ತಾರೆ ಅಥವಾ ಕೆ ಕೆ ಹೆಬ್ಬಾರ್ ಲೈನ್ ಡ್ರಾಯಿಂಗ್ಸ್ ಭಾಳ ಫೇಮಸ್ಸು, ಸಿಂಗಲ್ ಲೈನ್ ಡ್ರಾಯಿಂಗ್ಸು. ಮುಂಬಯಿಯ ಜೀವಿಗಳು ಆ ಥರ ಲೈನ್ ಡ್ರಾಯಿಂಗ್ಸ್ ಥರ, ಮುಂಬಯಿಯ ಬದುಕು ಲೈನ್ ಡ್ರಾಯಿಂಗ್ಸ್ ಥರ, ಈ ಬಾಕಿ ಕಡೆ ಎಲ್ಲ ಒಳ್ಳೆ ಪೇಂಟಿಂಗ್ ಥರ ಅಂತ ಹೆವಿ ಒಂಥರ. ಅಂದರೆ ಪ್ರತಿಯೊಬ್ಬನಿಗೂ ಅವನ ಉಳಿದವರಿಗೆ ತೋರಿಕೆಗಾಗಿ ಬದುಕೋದು, ತಾನೇ ಒಂದು ದೈನಿಕ ಧಾರಾವಾಹಿಯಲ್ಲಿ ಪಾತ್ರ ಮಾಡ್ದಂಗೆ ಬದುಕೋದು. ಮುಂಬೈಲಿ ಅದಕ್ಕೆ ಅವಕಾಶವೇ ಇಲ್ಲ, ಯು ಆರ್ ಬ್ಯಾರ್ ಮಿನಿಮಮ್, ನೀವು ಕೆಲಸ ಮಾಡ್ತಿರ್ಬೇಕು, ಓಡ್ತಿರ್ಬೇಕು. ಅದರಿಂದನೇ ಒಂದು ರೀತಿಯ ಸಂತೆಯ ಸಲಿಗೆ ಅಂತ ಕರಿತೀನಿ ನಾನು. ನನಗೊಂದು ಕತೆ ಸಂತೆಯ ದಿನ ಅಂತಿದೆ, ಸಂತೆಯಲ್ಲಿ ಮಾತ್ರ ಸಿಗುವಂಥ ಸಲಿಗೆ. ಈಗ ಒಂದು ಬಸ್ ಸ್ಟಾಪಲ್ಲಿ ಒಂದು ಇಬ್ಬರು ಹೆಂಗಸು ಕೂತಿದ್ರೆ ಪರಿಚಯ ಇಲ್ಲ, ಅದೆಲ್ಲ ಕಡೆ ಅಲ್ಲೊಂದು ಸಂತೆಯ ಸಲಿಗೆ ಬರುತ್ತೆ ಗೊತ್ತಾ, ತನ್ನ ಯಾರ ಹತ್ರ ಹೇಳ್ಕೊಳ್ಳಲಾಗದ್ದನ್ನು ಒಂದು ಅಪರಿಚಿತ ಹತ್ರ ಮಾತ್ರ ಹೇಳ್ಕೋಬೇಕು ಅನ್ಸುತ್ತೆ. ಸೇಫ್ ಅದು, ಯಾಕಂದ್ರೆ ಅವ್ರು ಮತ್ತೆ ನಮ್ಮ ಬೇಕಾದವ್ರಿಗೆ ಯಾರಿಗೂ ಸಿಗಲ್ಲ ಅವರು. ಸೊ ಆ ಥರದ ಒಂದು ಸಂತೆಯ ಸಲಿಗೆ ವ್ಯಾಪಕವಾದಂಥ ಒಂದು ಸ್ಪೇಸ್ ಇದೆ ಮುಂಬೈ. ಹೀಗಾಗಿ ಇದು ಬೆಂಗಳೂರು ಹೇಳ್ತಾರೆ, ಬೆಂಗಳೂರು ಮುಂಬೈ ಬಿಲ್ಡಿಂಗ್ ಆಗಿಬಿಟ್ರೆ ಅದು ಆಗೋದಿಲ್ಲ. ಅದು ಇಟ್ಸ್ ನಥಿಂಗ್ ಟು ಡೂ ವಿತ್ ಮೆಟ್ರೋ ಆರ್ ಬಿಲ್ಡಿಂಗ್ ಆರ್ ಯುನೋ ಬ್ರ್ಯಾಂಡೆಡ್ ಶಾಪ್ಸ್, ಅದಲ್ಲ, ಅದಕ್ಕೆ ಸಂಬಂಧಪಟ್ಟದ್ದಲ್ಲ ಅದು. ಅದು ಇಲ್ಲಿ ಇನ್ನೂ ಹಾಲು ಹೊಡೆದ ಇನ್ನೂ ರೂಪುಗೊಳ್ತಾ ಇದೆ ಬೆಂಗಳೂರು. ಯಾಕಂದರೆ ಇಲ್ಲಿ ನೀವು ರಾಜಾಜಿನಗರ ಕಡೆ ಹೋದರೆ ಅದು ಒಂದಿದೆ, ವೈಟ್ ಫೀಲ್ಡ್ ಕಡೆ ಹೋದರೆ ಮತ್ತೊಂದು, ಒಂದು ಒಡೆದ ಹಾಲಿನ ಥರ ಇದೆ, ಒಂದು ಕಲೆಕ್ಟಿವ್ ಮೈಂಡ್ ರೂಪುಗೊಂಡಿಲ್ಲ. ಮುಂಬೈಲಿ ಹಾಗಿಲ್ಲ, ನೀವು ಬೋರಿವಿಲ್ಲಿಗೆ ಹೋಗಿ ಅಥವಾ ಈ ಕಡೆ ಚರ್ಚ್ಗೇಟ್ಗೆ ಹೋಗಿ ಅದು ಯಾವ ಕಡೆಗೆ ಹೋದರೂ ಅದು ಒಂದು ಮೈಂಡ್ ಸೆಟ್ಟು, ಬಿಕಾಸ್ ಆಫ್ ವರ್ಕ್ ಇಟ್ ಅದು ಇವಾಲ್ಡ್ ಅಂದ್ರೆ 80 ವರ್ಷಗಳ ಒಂದು ಜರ್ನಿ ಇದೆ ಅದು. ಹೀಗಾಗಿ ಬಾಂಬೆ ಬಿಕಮ್ಸ್ ಎ, ಅದು ಎಲ್ಲ ಯಾವುದೇ ಕಲಾವಿದನಿಗೆ ಅಥವಾ ಯಾವುದೇ ಯಾರಿಗೂ ಕೂಡ ಒಂದು ಅದು ಕೈ ಯಾರನ್ನು ನಿರಾಸೆ ಮಾಡಲ್ಲ, ಅದು ಅದು ಕೈ ಹಿಡಿಯುತ್ತೆ. ಬಾಂಬೆಯಲ್ಲಿ ಯಾವಾಗಲೂ ಲೋಕಲ್ ಟ್ರೈನ್ ರಶ್ ಟ್ರೈನ್ ಹೋಗ್ತಾ ಇರುತ್ತಲ್ಲ, ನೀವು ಓಡ್ತಾ ಇದ್ದೀರಾ, ನೀವು ಟ್ರೈನ್ ಹೊರಟ್ಬಿಡ್ತು, ಆಗ ಯಾವುದೋ ಒಂದು ಕೈ ನಿನಗೆ ಹಿಂಗೆ ಮಾಡುತ್ತೆ ಅಲ್ಲಿ, ಅವನು ಹಿಡಿತಾನೆ, ನೀವು ಒಳಗಡೆ ಹೋಗ್ತೀರಾ. ಆ ಕೈ ಇದೆಯಲ್ಲ ಅದು, ಅದು ಮೆಟಫರ್ ಆಫ್ ಬಾಂಬೆ ಫಾರ್ ಮಿ. ಅದು ಯಾರ ಕೈಯೂ ಬಿಡಲ್ಲ, ಅದು ಕೆಲಸ ಮಾಡಲಿಕ್ಕೆ ಮಾಡಬೇಕು ಅಂತ ಬಂದವನ ಕೈಯನ್ನು ಯಾವತ್ತೂ ಬಿಡಲ್ಲ. ಅದಕ್ಕಾಗಿ ನನಗೆ ಅದು ಬಹಳ ಇಷ್ಟವಾದಂಥ ಊರು. ಯಶವಂತ್ ಚಿತ್ತಾಲ್ರ ನಂತರದಲ್ಲಿ ಮುಂಬೈಯನ್ನ ಬಾಂಬೆಯ ಬದುಕನ್ನ ತುಂಬಾ ಚೆನ್ನಾಗಿ ಸಮರ್ಥವಾಗಿ ಚಿತ್ರಿಸಿರೋದು ನೀವೇ ಅನ್ಸುತ್ತೆ ಸರ್, ಬಹುಶಃ. ಗೊತ್ತಿಲ್ಲ, ಅದಂದರೆ ಅದು ಉದ್ದೇಶ ಅಲ್ಲ ಆ್ಯಕ್ಚುಲಿ. ಮುಂಬೈ ಏನು ಹೇಳಬೇಕು, ಅದಂದರೆ ಬಾಂಬೆ ಟೂರಿಸ್ಟ್ ಸೆಂಟರ್ ಥರ ಆ ಥರ ಅಲ್ಲ ಅದು. ಮುಂಬೈ ಒಂದು ಜೀವನ ದೃಷ್ಟಿ ಅಂತ ನಾನು ನೋಡೋದು. ಅಲ್ಲಿ ಅಲ್ಲಿ ಇರುವಂಥ ಅಂದರೆ, ಯಾಕಂದರೆ ಪ್ರತಿಯೊಬ್ಬನಿಗೂ ಒಂದು ಬದುಕಿದೆ, ಪ್ರತಿಯೊಬ್ಬನು ಕುವೆಂಪು ಹೊಡೆದ ಹಾಗೆ ಇಲ್ಲಿ ಯಾವುದೂ ಕನಿಷ್ಠವಲ್ಲ, ಯಾವುದೂ ಶ್ರೇಷ್ಠವಲ್ಲ, ಪ್ರತಿಯೊಂದಕ್ಕೂ ಒಂದು ವಿಶೇಷತೆ ಇದೆ, ಪ್ರತಿಯೊಬ್ಬನಲ್ಲೂ ಒಂದು ಕಥೆ ಇದೆ. ಅದು ನಮಗೆ ಭಾಳ ಮನವರಿಕೆ ಆಗೋದು ಅಲ್ಲಿ. ಮತ್ತು ಅಹಂಕಾರಕ್ಕೆ ಅಲ್ಲಿ ಜಾಗ ಇಲ್ಲ ಅನ್ನೋದು, ಅಹಂಕಾರಕ್ಕೆ ಮತ್ತು ಮುಂಬೈ ಹಿಂದಿ ಇದೆಯಲ್ಲ ಅದು, ಮುಂಬೈಯ ಸ್ಲ್ಯಾಂಗ್ ಇದೆಯಲ್ಲ, ತೇರೆಕೋ ಮೆರೆಕೋ ತು ಮಾತಾಯಿಕೆ ಜಾತಾಯಿಕೆ, ಅದರಲ್ಲಿ ಬಹುವಚನನೇ ಇಲ್ಲ. ಅದು ಒಬ್ಬ ಅತ್ಯಂತ ಕೆಳದರ್ಜೆಯ ಅಂದರೆ ವರ್ಕ್ ವೈಸ್ ಒಬ್ಬ ಕಾರ್ಮಿಕನು ತನ್ನ ಟಾಪ್ ಬಾಸ್ನೊಂದಿಗೆ ಏನೋ ಊಟ ಆಯ್ತಾನೆ ನಿಂದು ಅಂತಲೇ ಕೇಳ್ತಾನೆ ಅವನು, ಕ್ಯಾರೇ ಖಾನ ಹೋಗಿ ಯಾಕೆ ತುಮ್ ಕ್ಯಾ ಎಸಿ ಮೇ ಬೈಠಾ ಹೈ ಹಮ್ ತೋ ಇದರ ಧೂಪ್ ಮೇ ಕಾಮ್ ಕರ್ತಾ ಹೈ ಹಾಂ ಬೈಠೆ ತುಂಬ ಮಜಾ ಕರ್ತಾ ಹೈ. ಅಂದರೆ ಆ ಏಕವಚನದ ಸಲಿಗೆ ಇದೆಯಲ್ಲ ಅದು ಬಹಳ ಮಹತ್ವದ್ದು, ಸ್ಪಿರಿಚುವಲ್ ಅದು. ಅಂದರೆ ಬಹುವಚನದ ನಗರ ಅದು, ಇಟ್ಸ್ ಅ ಸಿಟಿ ಆಫ್ ಪ್ಲುರಾಲಿಟಿ ವಿಚ್ ಸ್ಪೀಕ್ಸ್ ಇನ್ ಸಿಂಗ್ಯುಲರ್. ಅದು ಅಲ್ಟಿಮೇಟ್, ನನಗೆ ಅದು ಭಾಳ ಇಷ್ಟ. ಈಗ ಮಧ್ಯಂತರ ಮತ್ತೆ ಇತರ ಕಥೆಗಳನ್ನ ಗಮನಿಸಿದಾಗ ಅದರಲ್ಲಿ ಓದ್ತಾ ಇದ್ರೆ ತೀರಾ ಸಾಮಾನ್ಯ ವರ್ಗದವರ ಮತ್ತೆ ಮಧ್ಯಮ ವರ್ಗದವರ ಬದುಕನ್ನ ಚಿಕ್ಕ ಚಿಕ್ಕ ವಿಷಯಗಳನ್ನ ತುಂಬಾ ಸೂಕ್ಷ್ಮವಾಗಿ ಕಟ್ಕೊಡ್ತೀರಾ. ನಾನು ಅದಕ್ಕೆ ಒಂದು ಪಾರ ಓದ್ಲೇಬೇಕು. ಮೈಸವರುವ ಕೇರಿಯ ಕೈಗಳಿಗೆ ರಕ್ಷಾಬಂಧನಕ್ಕೆ ರಾಖಿ ಕಟ್ಟುವುದು, 10 ಮಿನಿಟಿನ ಹಿಂದೆಯಷ್ಟೇ ವೈನಿಗೆ ತಪರಾಕಿ ಬಿಗಿದಿದ್ದ ಅಣ್ಣ ನಸುಗತ್ತಲಿನಲ್ಲಿ ಈಗ ತುಸು ಬದಿಯಲ್ಲಿ ಏದುಸಿರ ಸವಾರಿ ನಡೆಸುವುದು, ಇವೆಲ್ಲವುಗಳಿಂದ ಬಿಗಿದ ಮಂಜರಿಯ ಉಸಿರು ನಂದುವಿನ ಕಣ್ಣಲ್ಲೇ ಏನೋ ಹೊಳೆದಂತಾಗಿ ಇಲ್ಲವಾಗುವ ಹೊಸತೊಂದರ ನೆನಪಲ್ಲಿ ಸಡಿಲಾಗುವುದು, ಪೋಸ್ಟರುಗಳ ನಡುವಿಂದಲೇ ಎದ್ದು ಹೊರಬೀಳುತ್ತಾನೆ ನಂದು, ಮಹೀಂದ್ರಕರ ಚಾಳ್ನ ತುಸು ದೂರವೇ ಅಲಿಯುತ್ತವೆ ಅವನ ಕಾಲುಗಳು, ಮಧ್ಯಾಹ್ನದ ತನಕ ಅವಳು ಬರಬಹುದು ರಸ್ತೆಗೆ ಪತ್ರವನ್ನು ಹಾಕಲು, ರೇಷನ್ಗೆ ಕ್ಯೂ ನಿಲ್ಲಲು, ಪಕ್ಕದ ಮಗುವನ್ನು ಶಾಲೆಗೆ ತಲುಪಿಸಲು,
ಒಮ್ಮೊಮ್ಮೆ ಮಿಂಚುತ್ತವೆ ಕಣ್ಣು ಅಥವಾ ಯಥಾಪ್ರಕಾರ ಮರಳುತ್ತವೆ ಮಾರ್ಟಿನಿಗೆ ಬಿಸಿಲನ್ನು ಒಳತುಂಬಲು. ಪರಸ್ಪರ ಮಿಂಚುವ ಈ ಪರವಶತೆಯ ಆಚೆಗೆ ಇಬ್ಬರಿಗೆ ಏನೂ ಗೊತ್ತಿಲ್ಲ. ಎಷ್ಟು ಚೆನ್ನಾಗಿ ಎಷ್ಟು ಸೆನ್ಸಿಟಿವ್ ಆಗಿ ಬರೀತೀರಾ ಅಂದ್ರೆ, ಈ ತರ ಸೆನ್ಸಿಟಿವ್ ಆಗಿ ಬರೆಯುವಿಕೆ ಮತ್ತೆ ಗಮನಿಸುವಿಕೆ ಹೇಗೆ ಸಾಧ್ಯ ಆಯ್ತು? ಅದು ನಮ್ಮ ಬದುಕುವ ನೆಲೆಯಲ್ಲಿ ನೀವು ಗಮನಿಸ್ತಾ ಇದ್ರೆ ಅದು ಬರವಣಿಗೆ ಬರೀಬೇಕು ಅಂತ ನಾನು ಅಲ್ಲಿ ಈಗ ಈ ಜರ್ನಲಿಸ್ಟಿಕ್ ವೇ ಬೇರೆ ಇರುತ್ತೆ ಗೊತ್ತಾ. ಒಬ್ಬ ಪತ್ರಕರ್ತನಾದವನಿಗೆ ಅದು ಪತ್ರಕರ್ತೆ ಆದವಳಿಗೆ ಒಂದು ವಿಷಯ ಕೊಟ್ಟರೆ ಅದ್ರ ಬಗ್ಗೆ ಮೆಟೀರಿಯಲ್ ಕಲೆಕ್ಷನ್ ಅಂತ ಮಾಡಬೇಕು, ಗ್ರೌಂಡ್ ವರ್ಕ್. ಇದು ಆ ಥರದ್ದಲ್ಲ. ಇದು ಒಬ್ಬ ಕ್ರಿಯೇಟಿವ್ ರೈಟಿಂಗಿಗೆ ನಿಮ್ಮ ಗ್ರೌಂಡ್ ವರ್ಕ್ ಹುಟ್ಟದಾಗಿಂದ ನಡೀತಾನೆ ಇರುತ್ತೆ. ನೀವು ಹೇಗೆ ಬದುಕನ್ನು ಅನುಭವಿಸ್ತೀರಿ, ಬದುಕ್ತೀರಿ, ಅದೇ ನಿಮ್ಮ ರಾ ಮೆಟೀರಿಯಲ್. ಸೊ ನಾಮಲ್ಲಿ ಏನೋ ಬರಿಬೇಕಾದ್ರೆ ಅದು ಬಂದ್ಬಿಡುತ್ತೆ. ಈಗ ಹಿಂದೆ ನಮ್ಮ ಸ್ಕೂಲಿಗೆ ಮೆಜಿಷಿಯನ್ ಬರ್ತಿದ್ರು, ಅವ್ರು ಬಣ್ಣ ಬಣ್ಣದ ಕಾಗದನ ತಿಂತಿದ್ರು, ಆಮೇಲೆ ಹೀಗೆ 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 ಹೇಗೆ ಬರ್ತದೆ. ಹಾಗೆ ನಾವು ಅವನು ಹೇಗೆ ಬಣ್ಣ ಬಣ್ಣದ ಕಾಗದ ತಿಂತಾನಲ್ಲ, ಹಾಗೆ ಬದುಕನ್ನು ಅನ್ಕಂಡೀಷನಲಿ ಅದು ಅನುಭವಿಸ್ತಾ ಹೋಗ್ಬೇಕು. ಹಾಗದೆಲ್ಲ ನಿಮ್ಮ ಸಂವೇದನೆಯ ಭಾಗ ಆಗಿರುತ್ತೆ. ನಾಳೆ ಯಾವಾಗಲೂ ಬರೆಯುವಾಗ ಅದು ನಮಗೆ ಗೊತ್ತಿಲ್ಲದ ಹಾಗೆ ಒಳಗಿಂದ ಬರುತ್ತೆ ಅದು. ಯಾಕಂದ್ರೆ ಮೈಂಡ್ ಇಸ್, ನಾವು ಮೈಂಡನ್ನು ಭಾಳ ಅಂಡರ್ ಎಸ್ಟಿಮೇಟ್ ಮಾಡಿದ್ದೀವಿ. ನಮ್ಮ ಮನಸ್ಸು ಭಾಳ ಅಗಾಧವಾದ ಒಂದು ಸಾಧ್ಯತೆಯನ್ನು ಹೊಂದಿದೆ, ಪ್ರತಿಯೊಬ್ಬರ ಮನಸ್ಸು. ಅದು ಒಳಗಡೆ ಎಲ್ಲ ಇರುತ್ತೆ. ಸೊ ನಾವು ಅನುಭವಿಸುವಾಗ ಇಂಟೆನ್ಸ್ ಆಗಿ ಅನುಭವಿಸಿದ್ರೆ ಒಳಗಡೆ ಎಲ್ಲ ಇರುತ್ತೆ. ಅದು ಇಲ್ಲದಿದ್ದರೆ ನೀವು ಊಹೆ ಮಾಡಬೇಕು, ಕಲ್ಪನೆ ಮಾಡಬೇಕು, ನೋಟ್ಸ್ ಮಾಡಬೇಕು. ಸೊ ಅದು ಬಂದ್ಬಿಡುತ್ತೆ. ಹೀಗಾಗಿ ಅದು ಆ ಥರ ಅನುಭವ ಪ್ರತಿಮೆಗಳು ರೂಪಕಗಳು ಬಂದರೆ ನಾವು ಬಚಾವಾಗಿರ್ತೀವಿ. ಎಲ್ಲ ಚಿತ್ರಗಳಲ್ವ ಅಲ್ಲಿ ಬಂದಿರೋದು, ಅವೆಲ್ಲ ನಾನು ಬದುಕಲ್ಲಿ ಅಲ್ಲಲ್ಲಲ್ಲಿ ನೋಡಿದ್ದೆ. ಯಾರೋ ಕ್ಯೂದಲ್ಲಿ ಕಾಯ್ತಿರೋದು, ಯಾವುದು ಕೂದಲು ಹರ್ಕೊಂಡು ಏನೋ ಒಂದು ತಾಟಲ್ಲಿ ಅಕ್ಕಿ ಆಡಿಸ್ತಾ ಕೂತಿರೋದು, ಆ ಥರ ಎಲ್ಲ ಕೆಲವೊಂದು ನಿಮಗೆ ಉದಾಹರಣೆಗೆ ನನಗೆ ಬೇಂದ್ರೆ ಅವ್ರ ಮನೆಗೆ ಧಾರವಾಡಕ್ಕೆ ಹೋದರೆ ನನಗೆ ತಕ್ಷಣ ಎಲ್ಲರೂ ಬೇಂದ್ರೆ ಅವ್ರ ಮನೆ, ಬೇಂದ್ರೆ ಬರೆದದ್ದು, ಬೇಂದ್ರೆ ಟೇಬಲ್ಲು ಅಂತ ಹುಡುಕ್ತಾರೆ. ನನಗೆ ಮೊದಲು ಹಿಂದ್ಗಡೆ ಹೋಗಿ ಒಂದೊಂದು ಹಿತ್ತ ತುಳಸಿ ಕಟ್ಟೆ ಇದೆ, ಅದು ನೋಡಬೇಕು ಅನ್ಸುತ್ತೆ. ಯಾಕಂದರೆ ಬೇಂದ್ರೆಯವರ ಒಂದು ಆತ್ಮಕಥೆಯಲ್ಲಿ ಬರೀತಾರೆ, ಅವರ ತಾಯಿ ಸಂಜೆ ಆದ ಕೂಡಲೇ ತುಳಸಿ ಕಟ್ಟೆ ಹತ್ರ ಕೂತ್ಕೊಂಡು ತುಳಸಿ ಕಟ್ಟೆ ಜೊತೆಗೆ ಮಾತಾಡ್ತಿರ್ಲು, ತನ್ನ ಸುಖ ದುಃಖ ಹೇಳ್ಕೊಳ್ತಿರ್ಲು ಅಂತ. ಸೊ ಆ ಬೇಂದ್ರೆಯವರ ತಾಯಿಯ ಬಡತನದ ಆ ಕಾಲದ ಎಷ್ಟೊಂದು ಕಥೆಗಳನ್ನು ಆಲಿಸಿದ ತುಳಸಿ ಕಟ್ಟೆ ಇದೆಯಲ್ಲ, ಅದು ನನಗೆ ಬಹಳ ಜೀವಂತವಾಗಿ ಕಾಣುತ್ತೆ. ಹೀಗೆ ಅದು ಒಂದ್ಸಲ ನಿಮ್ಮ ಮನಸ್ಸು ಭಾಗ ಆಗ್ಬಿಟ್ರೆ ಅದು ಹೋಗೋದಿಲ್ಲ. ಅದು ಈಗ ಯಾವ ತುಳಸಿ ಕಟ್ಟೆ ನೋಡಿದ್ರು ಮತ್ತೆ ಆ ತುಳಸಿ ಕಟ್ಟೆ ನೆನಪಾಗುತ್ತೆ. ತುಳಸಿ ಕಟ್ಟೆ ಜೊತೆಗೆ ಬೇಂದ್ರೆ ತಾಯಿ ನೆನಪಾಗುತ್ತೆ, ಬೇಂದ್ರೆ ತಾಯಿ ಜೊತೆಗೆ ಎಲ್ಲ ತಾಯಿಂದರು ನೆನಪಾಗ್ತಾರೆ, ಎಲ್ಲ ತಾಯಿಂದ್ರ ಜೊತೆಗೆ ಎಲ್ಲ ನೋಡಿ ನೆನಪು. ಹೀಗೆ ಅದು ಆ ಥರ ಅದು ಧ್ವನಿ ತರಂಗಗಳು ಹೋಗೋದೆ ಹಾಗೆ. ನೀವು ಹೇಳ್ತಾ ಇದ್ರೆ ನನಗೆ ನನ್ನ ಕುಪ್ಪಳ್ಳಿಯಲ್ಲಿ ಒಂದಷ್ಟು ಜನ ಇದ್ದ ದಿನ ಇದ್ದೆ, ಕುಪ್ಪಳ್ಳಿ ನೆನಪಾಗುತ್ತೆ, ಇದು ಶಿಲಾ ತಪಸ್ವಿ ಕಲ್ಲು, ಇದು ನವಿಲ್ ಕಲ್ ಬೆಟ್ಟ, ಇದು ಕವಿಶೈಲ. ಅಲ್ಲೂ ಕೂಡ ಒಂದು ದೊಡ್ಡ ಇದಿದೆ, ತುಳಸಿ ಕಟ್ಟೆ ಇದೆ, ಕುವೆಂಪು ಅವ್ರ ಮನೆ ಇದೆಯಲ್ಲ, ಅಲ್ಲಿ ಒಂದ್ಸಲ ಏನೋ ಇದಾದಾಗ ಪಾಪ ದುಃಖದಿಂದ ಕುವೆಂಪು ಅವರ ತಾಯಿನೋ ಗೊತ್ತಿಲ್ಲ ಅವ್ರು ಬರುತ್ತೆ, ಆ ತುಳಸಿ ಕಟ್ಟೆಗೆ ತಲೆ ಬಡ್ಕೊಳ್ತಾರೆ. ನೀವು ಅವರ ತೇಜಸ್ವಿ ಇದರಲ್ಲಿ ಎಲ್ಲ ಬರುತ್ತೆ, ತಲೆ ಬಡ್ಕೊಳ್ಳುವಂತ ಬಡ್ಕೊಂಡಿದ್ದ ತುಳಸಿ ಕಟ್ಟೆ ಅದು, ದುಃಖದಿಂದ ನೋವಿನಿಂದ ಏನೋ ಒಂದು ದುಃಖ ಆದಾಗ. ಸೊ ಹೀಗಾಗಿ ಪ್ರತಿಯೊಂದು ಒಂದು ಹ್ಯೂಮನೈಸಿಂಗ್ ಎಲಿಮೆಂಟ್, ಅದು ಹ್ಯೂಮನೈಸ್ ಆಗುತ್ತೆ. ನಾವು ಡಿಹ್ಯೂಮನೈಸ್ ಅಲ್ಲ, ಹ್ಯೂಮನೈಸಿಂಗ್ ಈಸ್ ಆರ್ಟ್. ಯಾವುದನ್ನು ಮಾನವೀಕರಣ ಮಾಡೋದೇ ಆರ್ಟ್, ಪರ್ಸಾನಿಫಿಕೇಶನ್ ಅಂತಿದ್ರು ಹಿಂದೆ ಕತೆ ಕವಿತೆಗಳಲ್ಲಿ. ಹಿಂದೆ ಅದು ಸಾಹಿತ್ಯಕ್ಕೆ ಮಾತ್ರ ಅನುವಾಗುವಂಥ ಶಬ್ದವಾಗಿತ್ತು ಪರ್ಸಾನಿಫಿ. ಈಗ ಹಾಗಲ್ಲ, ಪರ್ಸಾನಿಫಿಕೇಶನ್ ಈಸ್ ರಿಕ್ವೈರ್ಡ್ ಟು ದ ಲೈಫ್ ಇಟ್ ಸೆಲ್ಫ್. ಯಾಕೆ ನಾವು ಆ ಥರ ಡಿಹ್ಯೂಮನೈಸ್ಡ್ ಆಗಿಬಿಟ್ಟಿದ್ದೀವಿ, ಮಿಲ್ಕ್ ಪೌಡರ್ ಥರ ಆಗಿಬಿಟ್ಟಿದ್ದೀವಿ, ನೀರು ಹಾಕ್ಕೊಂಡು ಮಾಡ್ಕೋಬೇಕು. ಸರ್, ಎರಡು ಭಾಷೆಗಳಲ್ಲಿ ಪರಿಣತಿ ಇರುವಂತಹ ಹೆಚ್ಚಿನ ಲೇಖಕರು ಅವರ ಕೃತಿಗಳನ್ನ ಅವರೇ ಅನುವಾದ ಮಾಡೋದಿಲ್ಲ, ಇದ್ರ ಬಗ್ಗೆ ನಿಮ್ಗೇನನ್ಸುತ್ತೆ? ಹಾಗೇನೆ ಈ ಸಂದರ್ಭದಲ್ಲಿ ಅನುವಾದದ ತುರ್ತು ಮತ್ತೆ ಮಹತ್ವ ಏನು? ಇಲ್ಲ, ಬಹಳ ದೊಡ್ಡ ವಿಷಯ ಅದು. ಅನುವಾದ ಅನ್ನೋದು ಬಹಳ ದೊಡ್ಡ ವಿಷಯ, ಅಂಡ್ ತುಂಬಾ ನಿಸ್ವಾರ್ಥ ಬೇಕು ಅದಕ್ಕೆ. ಯಾಕಂದ್ರೆ ಒಬ್ಬ ಅನುವಾದಕ ಅವನು ಮನಸ್ಸು ಮಾಡಿದ್ರೆ ಸ್ವಂತ ಕೃತಿನೇ ಬರಬಹುದು. ಸ್ವಂತ ಕೃತಿಗೆ ಬೇಕಾಗಿದ್ದಕ್ಕಿಂತ ಹೆಚ್ಚಿನ ಟೆನ್ಷನ್ನು, ಹೆಚ್ಚಿನ ತಳಮಳ, ಹೆಚ್ಚಿನ ಎನರ್ಜಿಯನ್ನು ಅವನು ಒಂದು ಬೇರೆ ಲೇಖಕನ ಕೃತಿಯನ್ನು ಅನುವಾದ ಮಾಡೋದಕ್ಕೆ ಬಳಸ್ತಾನಲ್ಲ, ಅದು ದೊಡ್ಡ ನಿಸ್ವಾರ್ಥದ ಕೆಲಸ. ಆಮೇಲೆ ನಮ್ಮಲ್ಲಿ ಏನಾಗಿದೆ ಅಂದರೆ ಒಂದು ತಪ್ಪು ಕಲ್ಪನೆ ಇದೆ, ಎರಡು ಭಾಷೆ ಬಂದವನು ಅನುವಾದ ಮಾಡಬೇಕು ಅಂತ. ತಪ್ಪು. ಆ್ಯಕ್ಚುಲಿ ಅನುವಾದ ಮಾಡುವವನು ಅನುವಾದ ಮಾಡ್ತಾ ಇರೋ ಭಾಷೆಯಲ್ಲಿ ಒಳ್ಳೆ ಲೇಖಕನಾಗಿರಬೇಕು. ಈಗ ನಾನು ಕನ್ನಡ ಲೇಖಕಲ್ವಾ, ನಾನು ಕನ್ನಡಕ್ಕೆ ಅನುವಾದ ಮಾಡಬೇಕು. ನನಗೆ ಬೇರೆ ಭಾಷೆ ಗೊತ್ತಿದ್ದೆ, ನನಗೆ ಮರಾಠಿ ಗೊತ್ತಿದೆಯಪ್ಪ, ಅದನ್ನು ಓದಿ ಕನ್ನಡಕ್ಕೆ ನಾನು ಅನುವಾದ ಮಾಡಬೇಕು. ಹಾಗೆ ಇಂಗ್ಲೀಷಿಗೆ, ಇಂಗ್ಲೀಷ್ ಲೇಖಕರು ಕನ್ನಡದಿಂದ ಇಂಗ್ಲೀಷಿಗೆ ಅನುವಾದ ಮಾಡಬೇಕು, ಇಂಗ್ಲೀಷ್ ಲೇಖಕನಾಗಿರ್ಬೇಕು. ನಮ್ಮಲ್ಲಿ ಅದು ಭಾಷೆ ಗೊತ್ತು, ಇದು ಭಾಷೆ ಗೊತ್ತು ಅಂತ ಹೇಳಿ ನಮ್ಮಲ್ಲಿ ತುಂಬ ಪುಸ್ತಕಗಳು, ಅದು ಒಳ್ಳೆಯ ಓದೋಕ್ಕಾಗಬೇಕಲ್ವಾ. ಇಟ್ಸ್ ನಾಟ್ ನೀವು ಡಿಕ್ಷನರಿ ಇಟ್ಕೊಂಡು ಮಾಡೋದಲ್ಲ ಅದು. ಅಂದರೆ ಹೀಗಾಗಿ ಅನುವಾದದ ಬಗ್ಗೆ
ನಮ್ಮ ದೃಷ್ಟಿಕೋನ ಬದಲಾಗಬೇಕು. ಪ್ರಪಂಚದ ಅತ್ಯುತ್ತಮ ಕೃತಿಗಳನ್ನು, ಪ್ರಪಂಚದಲ್ಲಿ ಎಲ್ಲ ಲೇಖಕರು ಬರೀ ಇಂಗ್ಲೀಷಲ್ಲೇ ಬರೆಯೋದಿಲ್ಲ, ಲ್ಯಾಟಿನ್ ಅಮೆರಿಕ, ಈಗ ಮಾರ್ಕ್ವೇಜ್ ಅಂತವರು, ಸಿಂಗರ್ ಅಂತವರು, ಅವರು ನಮಗೆ ಸಿಕ್ಕಿದ್ದೇ ಅವರ ಇಂಗ್ಲೀಷ್ ಅನುವಾದದ ಮೂಲಕ. ಆದರೆ ಅದು ಅನುವಾದ ಅಂತಾನೆ ಗೊತ್ತಾಗೋದಿಲ್ಲ. ಹೌದು, ಅಲ್ಲಿ ಅನುವಾದದಲ್ಲೇ ಬೋಧಿಲ್ ನಮ್ಮ ಲಂಕೇಶ್ ಮಾಡಿರೋ ಅನುವಾದ ಅದ್ಭುತವಾದ ಅನುವಾದ ಅಲ್ವಾ? ನಮ್ಮ ಎ ಕೆ ರಾಮಾನುಜನ್ ಮಾಡಿರೋ ಅನುವಾದಗಳು ಅದ್ಭುತವಾದ ಅನುವಾದ. ಅಂದ್ರೆ ಅನುವಾದ ಮಾಡುವ ಲೇಖಕ ಒಬ್ಬ ಕ್ರಿಯೇಟಿವ್ ರೈಟರ್ ಆಗಿದ್ರೆ ಅನುವಾದ ಅದ್ಭುತ ಆಗುತ್ತೆ. ಅದಕ್ಕೆ ನಮ್ಮ ಕ್ರಿಯೇಟಿವ್ ರೈಟರ್ಗಳು ಅಂದ್ರೆ ಹಿಂದಿನವ್ರು ನೋಡಿ, ಈಗ ತೇಜಸ್ವಿ ಎಷ್ಟು ಅನುವಾದ ಮಾಡಿದ್ದಾರೆ, ಶಿವರಾಮ್ ಕಾರಂತ ಎಷ್ಟು ಅನುವಾದ ಮಾಡಿದ್ದಾರೆ, ಈಗ ನಮ್ಮ ತಂದೆನೇ ಎಷ್ಟು ಅನುವಾದ ಮಾಡಿದ್ದಾರೆ. ಅದಕ್ಕೊಂದು ನಿಸ್ವಾರ್ಥ ಬೇಕು, ಅಂದ್ರೆ ಜನಕ್ಕೆ ಇದು ಬೇಕಪ್ಪ ಅಂತ ಅವ್ರಿಗೆ ಅನಿಸಿ ಮಾಡಿರೋದು. ಈಗ ನಾವು ಹಾಗಿಲ್ಲ, ನಾವೆಲ್ಲ ಒಂಥರ ಈ ಏಜೆಂಟ್ಗಳು ಸರ ಆಗಿಬಿಟ್ಟಿದ್ದೀವಿ. ಅನುವಾದ ಮಾಡೋಕ್ಕೆ ಎರಡು ಟೈಮ್ ನಂದೇ ಬರಿತೀನಿ, ನಂದೇ ಬರಿತೀನಿ ಅಂತ. ಸೊ ಅದು ದಟ್ ಶೋಸ್ ಹೇಗೆ ಶಿಫ್ಟ್ ಆಗಿದೆ ಅಂತ. ಒಂದು ಲೇಖಕ ಒಬ್ಬ ಸಾಮಾಜಿಕ ಜವಾಬ್ದಾರಿಯಿಂದ ಅನುವಾದಗಳನ್ನು ಮಾಡ್ತಿದ್ದ, ಇದನ್ನು ಮಾಡ್ತಿದ್ದ. ಸೂರಮ್ ಎಕ್ಕುಂಡಿ ದೊಡ್ಡ ಕವಿ, ಅವರು ಎಷ್ಟು ರಷ್ಯನ್ ಕವಿತೆಗಳನ್ನು ಅನುವಾದ ಮಾಡಿದ್ರು. ನಿರಂಜನ, ಆಂಟನ್ ಚೆಕಾವ್, ಅದು ಮಧುವಣಗಿತ್ತಿ, ಎಲ್ಲ ಎಲ್ಲ ತಾಯಿ ಮ್ಯಾಕ್ಸಿಂಗ್ ಹಾಕಿದ್ದು ಅವೆಲ್ಲ ಕನ್ನಡದಲ್ಲಿ ನಮ್ಗೆ ಸಿಕ್ಕಿರೋದು ಅದ್ಭುತವಾದ ಅನುವಾದಕರು. ನಿರಂಜನ ಯಾಕಂದ್ರೆ ಸ್ವತಃ ಕಾದಂಬರಿಕಾರ. ಅಹೋಬಲ ಶಂಕರ, ರವೀಂದ್ರನಾಥ್ ಟಾಗೋರರ ಕಥೆಗಳನ್ನು ನೀವು ಓದಬೇಕೋ, ಅಹೋಬಲ ಶಂಕರ ಅನುವಾದ ಈಗೂ ಅವೈಲೇಬಲ್ ಇದೆ. ಅನುವಾದ ಅಕಾಡೆಮಿ ತಂದಿದೆ, ರವೀಂದ್ರ ಕಥಾ ಮಂಜರಿ ಅಂತ ಮೂರು ವಾಲ್ಯೂಮ್ ಇದೆ. ತುಂಬ ಬ್ಯೂಟಿಫುಲ್ ಆದದ್ದು, ಯಾಕಂದ್ರೆ ಅದಕ್ಕೆ ಅವರು ಅಹೋಬಲ ಶಂಕರ್ ಅವರು ಆ ಕಾಲದಲ್ಲಿ ಬೆಂಗಾಲಿಗೆ ಹೋಗಿ 2 ವರ್ಷ ಇದ್ದು ಬೆಂಗಾಲಿ ಕಲಿತು ಡೈರೆಕ್ಟ್ ಬೆಂಗಾಲಿಂದ ಕನ್ನಡಕ್ಕೆ ತಂದಿದೆ. ಹಾ, ಅದು ಯಾಕಂದ್ರೆ ಇಂಗ್ಲೀಷಿಗೆ ಹೋದ್ರೆ ಆಲ್ರೆಡಿ ಸೆಂಟೆನ್ಸ್ ಉಲ್ಟಾಗಿ ಹೋಗುತ್ತೆ, ಡಿಕ್ಷನ್. ನೀವು ಇಂಗ್ಲೀಷಿಂದ ತರಬಹುದು, ಬಟ್ ಇಂಗ್ಲೀಷಲ್ಲಿ ಆಲ್ರೆಡಿ ಇಟ್ ಇಸ್ ಡಿಸ್ಇಂಟಿಗ್ರೇಟೆಡ್, ಅದನ್ನು ಮತ್ತೆ ನೀವು ತರ್ತಾ ಇಲ್ಲ, ಡೈರೆಕ್ಟ್ ಅಲ್ಲಿಂದ ತರಬೇಕು ಅಂತ. ಸೊ ಆ ಥರ ಅದ್ಭುತವಾದ ಮನಸ್ಸುಗಳು ಕೆಲಸ ಮಾಡಿದೆ. ಸಾವಿತ್ರಮ್ಮ ಅವರೆಲ್ಲ ಎಷ್ಟು ಮಾಡಿದ್ದಾರೆ ಕೆಲಸಗಳು, ಶರಶ್ಚಂದ್ರ ಕಾದಂಬರಿಗಳನ್ನು ತಂದರು. ಸೊ ನಮ್ಮಲ್ಲಿ ಈಗ ನಮ್ಮ ಇವರು ಅವರು ಮರಾಠಿ ಕಾದಂಬರಿಗಳನ್ನೆಲ್ಲ ತಂದಿದ್ದಾರೆ, ಬೆಳಗಾವದಲ್ಲಿದ್ದಾರೆ. ಪೋಕ್ಳೆ, ಚಂದ್ರಕಾಂತ್ ಪೋಕ್ಳೆ ಅಂತ ತುಂಬ ಜನ ಕೆಲಸ ಮಾಡಿದ್ದಾರೆ. ಅನುವಾದಗಳಿಲ್ಲ ಅಂದಿದ್ರೆ ಬಹುಶಃ ಟಾಲ್ಸ್ಟಾಯ್ ಅಂತ ಅನೇಕ ಲೇಖಕರು, ಮಹತ್ವದ ಲೇಖಕರು ನಮಗೆ ದಕ್ತಾನೆ ಇರಲಿಲ್ಲ. ಖಂಡಿತ ಖಂಡಿತ ಸಿ, ಅನುವಾದ ಬೇಕೇ ಬೇಕು, ಅದರಲ್ಲಿ ಕ್ವಾಲಿಟಿ ಹಿಂದೆ ಮುಂದೆ ಆಗ್ಬೋದು ಅಂದ್ರೆ, ಬಟ್ ಅನುವಾದ ಇಲ್ಲದೇನೆ ನಾವು ಬೆಳೆಯೋಕೆ ಶಕ್ಯನೇ ಇಲ್ಲ. ನಮ್ಮ ಅನುವಾದ ಆಗ್ಬೇಕು ಅಂದ್ರೆ, ಈ ತೆಲುಗಿನವರಿಗೆ ನಮ್ಮಲ್ಲಿ ಏನ್ ನಡೀತಿದೆ ಅಂತ ಗೊತ್ತಿಲ್ಲ ಅಲ್ವಾ? ಸೊ ಅಲ್ಲಿ ಏನು ಮಲಯಾಳಂದಲ್ಲಿ ಏನು ನಡೀತಿದೆ ಅಂತ ನಮ್ಗೆ ಗೊತ್ತಿಲ್ಲ. ಪಾಪ ಒಂದು ಪೀಳಿಗೆ ಅಲ್ಲಿ ಈ ನಲ್ಲ ತಂಬಿ ಅಂತಿದ್ದಾರೆ, ಕರುಣಾಕರ್ ಅಂತಿದ್ರು, ಒಂದು ಜನ ಮಾಡಿದ್ರು, ಬಟ್ ಹೊಸ ತಲೆಮಾರಿನ ಅನುವಾದಕರು ಹುಟ್ಕೋಬೇಕು. ಸರ್, ನಿಮ್ಮ ಬರಹದ ಬದುಕು 1974 ಪ್ರಾರಂಭ ಆಯಿತು. ಅಲ್ಲಿಂದ ಇಲ್ಲಿಯವರೆಗಿನ ನಿಮ್ಮ ಬರಹ ಬದುಕಿನ ಪಯಣ ಮತ್ತು ಟ್ರಾನ್ಸ್ಫಾರ್ಮೇಶನ್ಗಳನ್ನ ಹಂಚ್ಕೊಳ್ತೀರಾ? ಹೆಂಗೆ ಹೇಳೋದು, ಚಿಕ್ಕದಾಗಿ ಸಂಕ್ಷಿಪ್ತವಾಗಿ. ಇಲ್ಲ, ಪಯಣ ಚೆನ್ನಾಗಿದೆ. ಆಮೇಲೆ ಲಕೀಲಿ ನಂದೇನು ಅಂದರೆ ಒಂಥರ ತುಂಬ ಟೆಸ್ಟಿಂಗ್ ಟೈಮ್ಸ್ ನನಗೆ ಬಂತು, ಹೀಗಾಗಿ ನನಗೆ ಬೇರೆ ಬೇರೆ, ಹಿಂದಿಲಿ ಆಜ್ಮಾನ ಅಂತಾರಲ್ಲ, ಅಂದರೆ ಮತ್ತೆ ಬೇರೆ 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 ಸವಾಲುಗಳಿಗೆ, ಅಂದ್ರೆ ದೊಡ್ಡ ನಾನು ಏನೋ ನನಗೆ ಏನಂತಾರೆ ಪರಮವೀರ ಚಕ್ರ ಸಿಗಬೇಕು ಅಂತ ಸವಾಲು ತಗೊಂಡು ಹೋಗಿದ್ದಲ್ಲ, ಬೈಕ್ ಅದು ಹಂಗೆ ಎದುರಾಯ್ತು. ನಾನು ಬಾಂಬೆಗೆ ಹೋದೆ, ಅಲ್ಲಿ ಹೋದೆ, ಯಾವುದಕ್ಕೆ ಇದರಲ್ಲಿ ಸಿಕ್ತು ಇದು ಬಯೋಕೆಮಿಸ್ಟ್ ಆಗಿ ಕೆಲಸ ಮಾಡಿದೆ, ವಿಕ್ಸ್ ಪೇಪರ್ ಒಬ್ಬ ಕಂಪನಿಯಲ್ಲಿದ್ದೆ. ಆಮೇಲೆ ಕಂಪನಿ ನಿಂತೋಯ್ತು, ದೆನ್ ಐ ಹ್ಯಾಡ್ ಟು ಲುಕ್ ಫಾರ್ ಎ ಜಾಬ್. ಆಗಲ್ಲಿ ಅಡ್ವರ್ಟೈಸ್ಮೆಂಟ್ ಏಜೆನ್ಸಿಯಲ್ಲಿ ಕೆಲಸ ಮಾಡಬೇಕಾಯ್ತು. ಅಲ್ಲಿ ಅಡ್ವರ್ಟೈಸ್ಮೆಂಟ್ ಅಂದರೆ ಟ್ರಾನ್ಸ್ಲೇಷನ್ ಇರುತ್ತೆ, ಲೈಫ್ ಬಾಯ್ ಇಲ್ಲಿದೆಯೋ, ಅಲ್ಲಿದೆ ಆರೋಗ್ಯ ಅಂತದೆಲ್ಲ ಬರೆಯೋದು, ಅದಕ್ಕೆ ದುಡ್ಡು ಕೊಡ್ತಾರೆ. ಸೊ ಅದು ಒಂಥರ ಚೆನ್ನಾಗಿತ್ತು. ಅಲ್ಲಿ ಅಂದರೆ ಬೇರೆ ಅಂದರೆ ಒಂದು ರೀತಿ ಬೇರೆಯವರ ಬಾಡಿ ಮೇಲೆ ಆಪರೇಷನ್ ಮಾಡಿದಾಗೆ ಅದು ಟ್ರಾನ್ಸ್ಲೇಷನ್ ಮಾಡೋದು ಅಲ್ವಾ? ಸೊ ಆ ಥರದ ಕೆಲಸ ಮಾಡಿದೆ. ಆಮೇಲೆ ಈ ಟಿ ವಿಗೆ ನನಗೆ ಇನ್ಚಾರ್ಜ್ ಆಗಿ ಬನ್ನಿ ಅಂತ ಹೇಳಿದ್ರು. ಸೊ 2000 ಹೈದರಾಬಾದಿಗೆ ಹೋದೆ, ಅಲ್ಲಿ ಈ ಟಿ ವಿಯಲ್ಲಿ ಕನ್ನಡ ಚಾನೆಲ್ನ ಎಲ್ಲ ರೂಪರೇಷೆ ನಾನು ಹಾಕ್ಕೊಂಡೆ. ಆಮೇಲೆ ನಡುವೆ ಅದು ಆಗೋದಿಲ್ಲ ಅಂತಾಯಿತು. ಆಗಲ್ಲಿ ಫಿಲ್ಮ್ ರಾಮೋಜಿ ಫಿಲ್ಮ್ ಸಿಟಿ ಅಂತಿದೆ ಸ್ಟುಡಿಯೋ, ಅಲ್ಲೇ ಉಳ್ಕೊಂಡಿದ್ದೆ ನಾನು. ಅದೊಂಥರ ಇಂಟ್ರೆಸ್ಟಿಂಗ್ ಎಕ್ಸ್ಪೀರಿಯೆನ್ಸ್, ಸ್ಟುಡಿಯೋದಲ್ಲೇ ಉಳ್ಕೊಳ್ಳೋದು ಭಾಳ ಇಂಟ್ರೆಸ್ಟ್. ಯಾಕಂದ್ರೆ ಉಳಿದವರೆಲ್ಲ ಮನೆಗೆ ಹೋಗ್ತಾರೆ ಶೂಟಿಂಗ್ ಆದಮೇಲೆ, ನಾವು ಅಲ್ಲೇ ಉಳ್ಕೋಬೇಕು ಅಲ್ಲಿ ಗೆಸ್ಟ್ ಹೌಸ್. ನಾನು ಒಂದು ದಿವಸ ಲೆಟ್ರ್ ಬರೆದು ಅಲ್ಲೊಂದು ಪೋಸ್ಟ್ ಡಬ್ಬಿಗೆ ಹಾಕಿದೆ. ನೆಕ್ಸ್ಟ್ ಡೇ ಗೊತ್ತಾಯಿತು ಅದು ಪೋಸ್ಟ್ ಡಬ್ಬಿ ಸೆಟ್ಟಿಂಗ್ ಆಗಿತ್ತು ಅಂತ, ಫಿಲ್ಮ್ ಸಿಟಿ ಅಲ್ವಾ ಅದು. ಸೊ ಆಮೇಲೆ ಯಾರ್ಯಾರು ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ತಂದು ಅದು ಓಪನ್ ಮಾಡಿ ಲೆಟರ್ ತೆಗೆದೆ. ಅಂದರೆ ಒಂದು ರೀತಿ ರಿಯಲ್ ಅಂಡ್ ರಿಯಲ್ ನಡುವೆ ಟ್ರೂಮೆನ್ ಶೋ ಅಂತ ಒಂದು ಫಿಲ್ಮ್ ಇದೆ ನೋಡಿ, ನೋಡಿ ಟ್ರೂಮೆನ್ ಶೋ ಅಂತ. ಅದು ಎಂಟೈರ್ ಮೀಡಿಯಾ ಒಬ್ಬನ ಜೀವನವನ್ನೇ ಟೆಲಿಕಾಸ್ಟ್ ಮಾಡೋದು, ಅವನಿಗೆ ಗೊತ್ತಿರಲ್ಲ, ಅವನ ಜೀವನವನ್ನು ಡಿಕ್ಟೇಟ್ ಮಾಡಿ ಅವನ ಜೀವನವನ್ನು ಲೈವ್ ಶೋ ಟೆಲಿಕಾಸ್ಟ್ 24 hours. ಸೊ ಆ ಥರ ಆಗಿಬಿಟ್ಟಿತ್ತು. ಅಲ್ಲಿಂದ ಇಲ್ಲಿ ಬಂದೆ, ಆಮೇಲೆ ಈ ಟಿ ವಿ ಆ ಜಾಬ್ ಬಿಟ್ಟೆ ನಾನು. ಆಮೇಲೆ ಭಾವನಾ ಪತ್ರಿಕೆಗೆ ಬಂದೆ, ಭಾವನಾ ಆಮೇಲೆ 1 ವರ್ಷ ಆದಮೇಲೆ ನಿಂತೆ. ಆಮೇಲೆ ಈ ಟೆಲಿವಿಷನ್ ಚಾನೆಲ್ಗಳಿಗೇ ಸಂದರ್ಶನ ಮಾಡೋಕ್ಕೆ ಶುರು ಮಾಡಿದೆ. ಆಮೇಲೆ ಒಂದು ದಿವಸ ಚಿಗುರದ ಕನಸುಗೆ ನಾಗಾಭರಣ ಬಂದರು, ಹೀಗಾಗಿ ಅದೊಂದು ಸ್ವಲ್ಪ ಅನುಭವ ಚಿತ್ರಕಥೆ. ಆಮೇಲೆ ಮತ್ತಿರುಗಿ ಒಂದು ರೀತಿ ನೀರವ, ಆವಾಗ ಮತ್ತೆ ಯೋಗರಾಜ್ ಭಟ್ರು ಮುಂಗಾರು ಮಳೆಗೆ ಹಾಡು ಬರೀರಿ ಅಂತ ಬಂದರು.
ಸೊ ಅನಿಸುತ್ತಿದ್ದೆ ಬರ್ಕೊಟ್ಟೆ, ಅದು ದೊಡ್ಡ ಹಿಟ್ ಆಯಿತು. ಅದು ಹಿಟ್ ಆದ ಕೂಡಲೇ ಮತ್ತೆ ಹಾಡು ಬರೆಯೋದು ಶುರುವಾಯಿತು. ಮತ್ತೆ ಜೀ ಕನ್ನಡದವರು ಶುರು ಮಾಡಬೇಕು ಬನ್ನಿ ಅಂತಂದರು. ಅಲ್ಲಿ ಒಂದು 4 ತಿಂಗಳಿದ್ದೆ, ಮತ್ತೆ ಬಿಟ್ಟೆ. ಹೀಗಾಗಿ ಏನೇನೋ ತಿರುವುಗಳು, ಅನಿರೀಕ್ಷಿತ ತಿರುವುಗಳು, ಅನಪೇಕ್ಷಿತ ತಿರುವುಗಳು ಬರೋದ್ರಿಂದ ನನಗೆ ಬೇರೆ ಬೇರೆ ಕಲಾ ಪ್ರಕಾರಗಳಿಗೆ ನನ್ನನ್ನು ಸಜ್ಜಿಕೊಳ್ಳಿಸೋದಿದೆಯಲ್ಲ, ಅದು ಒಂದು ನನಗೆ ಅವಕಾಶ ಬಂತು ಅಂತ ಅನಿಸ್ತೇನೆ. ವೆನ್ ಯು ಆರ್ ಟೆಸ್ಟೆಡ್ ಬೈ ಟೈಮ್, ಯು ಟ್ರೈ ಟು ಲರ್ನ್ ನ್ಯೂ ಸ್ಕಿಲ್ಸ್, ಅಂದರೆ ಯು ಆರ್ ಫೋರ್ಸ್ ಟು ಲರ್ನ್ ನ್ಯೂ ಸ್ಕಿಲ್ಸ್. ಹೀಗಾಗಿ ಆ ಥರ ನನಗೆ ಇಲ್ಲಿದ್ದ ನಾನು ಹಾಡು ಬರೆಯೋದಿದ್ರೆ ನಾನು ಪ್ರೇಮಗೀತೆಯನ್ನು ಬರೆಯೋದಕ್ಕೆ 52 ವರ್ಷ ಆಗೋ ತನಕ ಯಾಕೆ ಕಾಯ್ಬೇಕಾಗಿ ಅಲ್ವಾ. ನಾನು ನನ್ನ ಕಾಲೇಜ್ ಡೇಸಲ್ಲೇ ಬರೀ, ಆಗಲೂ ಬರಿತಿದ್ದೆ ಬೇರೆ ನಾಟಕಗಳಿಗೆಲ್ಲ ಬರಿತಿದ್ದೆ. ಹಾಗೆ ಅದು ಬಿಕಾಸ್ ಐ ಹ್ಯಾವ್ ವಾಸ್ ಲುಕಿಂಗ್ ಫಾರ್ ಎ ವರ್ಕ್. ಯೋಗರಾಜ್ ಭಟ್ರು ಬಂದರು, ಮುಂಗಾರು ಮಳೆ ಆಯಿತು, ದೆನ್ ಇಟ್ ಬಿಕೇಮ್ ಹಿಸ್ಟ್ರಿ. ಆಮೇಲೆ ಗಾಳಿಪಟ ಅದು ಇದು ಅಂತ ಹೋಯ್ತು. ಹೀಗಾಗಿ ನನಗೆ ಆ ಥರ ನನಗೆ ಇದಿಲ್ಲ, ಪ್ರಿಜುಡಿಸ್ ಇಲ್ಲ, ಅಂದರೆ ಪೂರ್ವಗ್ರಹ ಇಲ್ಲ. ಎನಿಥಿಂಗ್ ಯಾವುದು ಬಂದರೂ ಅದರಲ್ಲಿ ನನಗೆಷ್ಟು ಅದರಲ್ಲಿ ನಾನು ಏನು ಪರವಶನಾಗಿ ಅದರಿಂದ ನನಗೇನು ಒಳ್ಳೇದಾಗತ್ತೆ. ಅಲ್ಲಿಗೆ ಬರ್ತೀನಿ ನಾನು ಇವಾಗ, ಅಂದ್ರೆ ತನಗಿಷ್ಟ ಬಂದಂಗೆ ಬರಿತಾ ಇದ್ದ ಒಬ್ಬ ಕವಿ, ಸಿನಿಮಾಗಾಗಿ ಸಣ್ಣದಾಗಿ ಸ್ವಲ್ಪ ಕಸ್ಟಮೈಸ್ ಆಗಿ ಬರಿಬೇಕಾದ್ರೆ ಇರುವಂತಹ ಚಾಲೆಂಜಸ್ ಮತ್ತೆ ಆ ಪ್ರಕ್ರಿಯೆ ಬಗ್ಗೆ. ಇಲ್ಲ, ಇದು ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದು. ಅಂದ್ರೆ ಎಷ್ಟು ಜನ ಅನ್ಕೊಂಡ್ಬಿಡ್ತಾರೆ ನಿಮ್ದು ನಿಮ್ದು ಏನು ನಿಮ್ದು ಏನು ನಿಮ್ ಟ್ಯಾಲೆಂಟ್ ಎಲ್ಲ ಐತ್ರಿ, ಅದು ಯಾರಿಗೋ ಇದೇ ದೊಡ್ಡ ಟ್ಯಾಲೆಂಟ್ ಅಂತೀನಿ ನಾನು. ಇಟ್ಸ್ ಅ ಡಿಫರೆಂಟ್ ಸ್ಕಿಲ್, ಇಟ್ಸ್ ನಾಟ್ ಈಸಿ. ಎಲ್ಲರೂ ಅನ್ಕೊಂಡ್ಬಿಟ್ಟಿದ್ದಾರೆ ಇದು ಸಿನಿಮಾ ಹಾಡು ಬರೆಯೋದು ಈಸಿ ಅಂತ. ಇಲ್ಲ, ಬರೆದು ತೋರಿಸ್ಲಿ, ಅದು ಬರೆದವರಿಗೆ ಮಾತ್ರ ಗೊತ್ತು ಆ ಕಷ್ಟ. ಅದು ಯಾವುದೋ ಒಂದು ಸಿಚುವೇಶನ್ಗೆ, ಯಾವುದೋ ಒಂದು ಟ್ಯೂನಿಗೆ, ಪ್ರೀ ಸೆಟ್ ಟ್ಯೂನಿಗೆ ಬರೆಯೋದು. ಅದು ನಾವು ಬರೆದಕ್ಕೆ ಅವರು ಹಾಕಲ್ಲ, ಭಾವಗೀತೆ ಅಲ್ಲ ಅದು. ನಾವು ಮೊದಲು ಬರ್ಕೊಟ್ಟು ಅದಕ್ಕೆ ಅವರು ಟ್ಯೂನ್ ಹಾಕೋದಿಲ್ಲ, ಮೊದಲೇ ಟ್ಯೂನ್ ಮಾಡ್ತಾರೆ. ಆ ಟ್ಯೂನ್ ಕೇಳಿದಾಗ ನಿಮ್ಮ ಮನಸ್ಸಲ್ಲಿ ಬೇರೆ ಬೇರೆ ಫ್ರೇಸಿಂಗ್ ಬರುತ್ತೆ. ಈ ಟ್ಯೂನು ಕ್ವಶನ್ ಥರ ಇದೆ, ಈ ಟ್ಯೂನು ಆಶ್ಚರ್ಯ ಥರ ಇದೆ, ಈ ಟ್ಯೂನು ಉತ್ತರ ಥರ ಇದೆ. ಅದೇ ರೀತಿಯಲ್ಲಿ ನಾವು ಅದಕ್ಕೆ ಬರ್ಕೊಂಡು ಹೋಗ್ತೀವಿ. ಆಮೇಲೆ ಪ್ರೀತಿ ಬಗ್ಗೆ ಇರುತ್ತೆ ಮೋಸ್ಟ್ ಆಫ್ ದ ಸಾಂಗ್ಸ್. ಹಿಂದಿನ ಕಾಲದಲ್ಲಿ ಅದೇನೋ ದುಃಖದ ಗೀತೆ ಏನೋ ಇರ್ತಿತ್ತು, ಮತ್ತೇನೋ ಇರ್ತಿತ್ತು, ಚಿತ್ರದುರ್ಗದ ಕಲ್ಲಿನ ಕೋಟೆ ಇರ್ತಿತ್ತು. ಈಗ ಹಾಗಲ್ಲ, ಎಲ್ಲವೂ ಪ್ರೇಮ ಗೀತೆಗಳೇ. ಸೊ ನೀವು ಪ್ರೇಮದ ಬಗ್ಗೆ ಪ್ರತಿ ಸಲ ಹೊಸದೇನು ಹೇಳಕ್ಕೆ ಸಾಧ್ಯ? ಇಟ್ಸ್ ಬಿಗ್ ಚಾಲೆಂಜ್ ಪ್ರತಿ ಸಲ. ಯಾಕಂದ್ರೆ ನಮ್ಮ ದೇಶದಲ್ಲಿ ಹಿಂದಿ ಹಿಡಿದು ಎಲ್ಲ ಕೋಟ್ಯಾಂತರ ಹಾಡುಗಳೆಲ್ಲವೂ ಪ್ರೇಮದ ಬಗ್ಗೆ ಇದೆ. ಮತ್ತೆ ಅದೇ ಹೃದಯ, ಅದೇ ದಿಲ್, ಅದೇ ಕನಸು, ಅದರಲ್ಲೇ ಹೊಸ್ತು ಹೇಗೆ ಮಾಡ್ತೀರಾ? ಅದು ಬಿಗ್ ಚಾಲೆಂಜ್, ಇಟ್ಸ್ ನಾಟ್ ಅಟ್ ಆಲ್ ಈಸಿ. ಅದು ನಾನು ಅಂದರೆ ಜನ ಅನ್ಕೊಂಡ್ಬಿಡ್ತಾರೆ ಸಿನಿಮಾ ಏನು ಬಾನಲ್ಲೂ ನೀನೇ, ಬಯಲಲ್ಲೂ ನೀನೇ, ಕನಸಲ್ಲೂ ನೀನೇ, ಹಗಲಲ್ಲೂ ನೀನೇ. ಅದು ಈಸಿ ಇಲ್ಲ. ಅದು ನಿಮಗೆ ಟ್ಯೂನ್ ಕೊಟ್ಟಾಗ, ಒಂದು ಸಿಚುವೇಶನ್ ಕೊಟ್ಟಾಗ, ಅದರಲ್ಲೂ ಕೂಡ ಒನ್ ವೇ ಲವ್ವೋ, ಟೂ ವೇ ಲವ್ವೋ, ಅದು ಡ್ರೀಮ್ ಸಿಕ್ವೆನ್ಸೋ, ಎಲ್ಲಿ ಶೂಟ್ ಮಾಡ್ತಾರೆ ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೋಬೇಕಾಗುತ್ತೆ. ಅದು ಡೇ ಟೈಮಲ್ಲಿ ಶೂಟ್ ಹಂಗಿದ್ದು ನೀವು ಚಂದ್ರ ಚಂದ್ರ ಅಂತ ಬರೆಯುವಂಗಿಲ್ಲ. ಸೊ ಆ್ಯಂಡ್ ಮತ್ತೊಂದು ದುಃಖ ಅಂದರೆ ಸಂಗತಿ ಅಂದರೆ, ನಾವು ನನ್ನ ಹೆಂಡತಿಗೆ, ನನ್ನ ಬಾಳ ಸಂಗಾತಿಗೆ ಹೇಳಿದ ಸುಂದರ ಸಾಲುಗಳನ್ನು ಮತ್ತಾವುದು ಹೀರೋಗೆ ಹೀರೋಯಿನ್ಗೆ ಬರ್ಕೊಡ್ಬೇಕಾಗುತ್ತೆ. ಅದು ಭಾಳ ಅಲ್ಲ ಅಂದರೆ ನಾನು ಹೇಳೋದು, ಇದು ಭಾಳ ಇಂಟ್ರೆಸ್ಟಿಂಗ್ ಕ್ರಾಫ್ಟ್ ಅದು. ಆ್ಯಂಡ್ ಇಟ್ಸ್ ಅ ಸ್ಕಿಲ್, ಡಿಫ್ರೆಂಟ್ ಸ್ಕಿಲ್. ಟ್ಯೂನಿಗೆ ಬರೆಯೋದು ಈಸಿ ಅಲ್ಲ. ಅದಕ್ಕೆ ನೀವು ಹಾಡಿನ ಪ್ರೇಮಿ ಆಗಿರಬೇಕು. ನೀವು ಅಟ್ಲೀಸ್ಟ್ ಬಾತ್ರೂಮಲ್ಲಾದರೂ ಉಣುಗುವಷ್ಟು ನಿಮಗೆ ಸಂಗೀತದ ಬಗ್ಗೆ ಒಂದು ಒಲವು ಇರಬೇಕು, ಮತ್ತು ಮೊದಲಿಂದಲೂ ಸಿನಿಮಾ ಹಾಡಿನ ಬಗ್ಗೆ ಒಲವು ಇರಬೇಕು. ಅದೊಂದು ಜಾಯಮಾನ. ಅದು ಸಡನ್ ಆಗಿ ನಾನು ನಾಳೆಯಿಂದ ಸಿನಿಮಾ ಹಾಡು ಬರಿತೀನಿ ಅಂತ ಬರೀಕ್ಕೆ ಹಂಗೆ ಆಗಲ್ಲ. ಅದು ಅದು ನಿಮ್ಗೇನೋ ಅದ್ರ ಬಗ್ಗೆ ಒಲವು ಇರಬೇಕು. ತುಂಬ ಬಿಗುಮಾನ ಇದ್ರೆ ಆಗಲ್ಲ. ಸ್ವಲ್ಪ ಆ ಥರ ನಾನು ಅದನ್ನು ಎಂಜಾಯ್ ಮಾಡಿದ್ದೀನಿ. ನನಗೆ ಆ ಥರ ಇದು ಬೇರೆಯೇ ಅನಿಸಿದೆ ನನಗೆ. ಮತ್ತು ಅದು ಇದು ಒಟ್ಟಿಗೆ ಇದೆ. ಈಗ ನನ್ನ ಕತೆಗಳು ಬರಿತಾನೆ ಇದ್ದೀನಿ ನಾನು, ಕವನಗಳನ್ನು ಎಷ್ಟು ಜನ ಅನ್ಕೊಂಡಿದ್ದಾರೆ ಇವ್ರ ಕತೆ ಎಲ್ಲ ಮುಗಿದು ಸಿನಿಮಾಕ್ಕೆ ಹೋಗಿ ಜಯಂತ ಹಾಳಾದ ಅಂತ. ನನ್ನ ಭಾಳ ಪ್ರೀತಿಯಿಂದನೇ ನನ್ನ ಬಗ್ಗೆ ನನ್ನ ಶುಭ ಹಾರೈಸುವ, ನನ್ನ ಬಗ್ಗೆ ಸಂತಾಪ ವ್ಯಕ್ತಪಡಿಸುವ ನನ್ನ ಗೆಳೆಯರ ಬಳಗನೇ ಇದೆ. ಬಟ್ ನಾನು ಹೇಳೋದಷ್ಟು, ನಾನು ಮೊದಲಿಂದನೂ ಭಾಳ ದಿವಸಕ್ಕೊಂದು ಕತೆ ಬರೆದವನಲ್ಲ. ದೀಪಾವಳಿ ಸಂಚಿಕೆಗೆ ವರ್ಷಕ್ಕೆ ಒಂದು ಎರಡು ಕತೆ ಬರೆದವನು. 5 ವರ್ಷ ಆದ ಕೂಡ 10 ಕತೆ ಆಗ್ತಿತ್ತು. ಅದು ಒಂದು ಕಲೆಕ್ಷನ್ನು. ಅದೇ ರೀತಿಯಲ್ಲಿ ನಂದು ಬರ್ತಾ ಇದೆ. ನಂದು ಚಾರ್ಮಿನಾರ್ ಬಂತು ಒಂದು 4 ವರ್ಷದಿಂದ. ಇನ್ನೊಂದು ಕಥಾ ಸಂಕಲನ ಈಗ ಬರುತ್ತೆ. ಜೊತೆ ಜೊತೆಗೆ ಈ ಕವಿತೆಗಳನ್ನು ಬರಿತಾ ಇದ್ದೀನಿ. ಆಮೇಲೆ ನನ್ನ ಹಾಡುಗಳನ್ನು ಬರಿತೇನೆ. ಒಂದು ಸಾಲ್ ಹುಟ್ಟೋ ಪ್ರಕ್ರಿಯೆ ಹಿಂದೆನೂ ತುಂಬಾ ಎಷ್ಟೋ ದಿನಗಳ, ಎಷ್ಟೋ ವರ್ಷಗಳ ಯೋಚನೆ ಇರುತ್ತೆ ಸರ್. ಯಾವುದು ಸುಲಭ ಅಂತ ನಾವು ಪರಿಗಣಿಸೋದಕ್ಕೆ ಆಗೋದಿಲ್ಲ. ಸಿನಿಮಾ ಸಾಹಿತ್ಯ ನಿಮ್ಗೆ ಎಷ್ಟು ತೃಪ್ತಿಯನ್ನ ನೀಡಿದೆ? ನಿಮಗೆ ತೃಪ್ತಿ ನೀಡಿರೋಂತ ಸಿನಿಮಾ ಹಾಡುಗಳು ಯಾವುದು? ಇಲ್ಲ, ಅದು ತೃಪ್ತಿ ಅಂತ ಇರೋದೇ ಇಲ್ಲ ಅದು. ಯಾಕಂದ್ರೆ ಸಿನಿಮಾ ಹಾಡು, ಯಾಕಂದ್ರೆ ಟ್ಯೂನಿಗೆ ಬರೆದಿರೋದ್ರಿಂದ, ಹೇ ಇಲ್ಲಿ ಇನ್ನೇನೋ ಬೇಕಿತ್ತು, ಇಲ್ಲಿನೇನೋ ಬೇಕಿತ್ತು ಅಂತ ಅನಿಸ್ತಾನೇ ಇರುತ್ತೆ. ಬಟ್ ಎಲ್ಲೋ ಒಂದ್ ಕಡೆ ಯು ಹ್ಯಾವ್ ಟು ಅಬ್ಯಾಂಡನ್ ಇಟ್. ಅಂದ್ರೆ ಬಹಳ ಹಿಂದೆ ಯಾರು ಹೇಳಿದ್ದಾರೆ, ರಾಮಾರ್ಜುನ್ ಹೇಳಿದ್ದಾರೆ, ಎ ಪೋಯಮ್ ಕ್ಯಾನ್ ನೆವರ್ ಬಿ ಕಂಪ್ಲೀಟೆಡ್, ಇಟ್ ಕ್ಯಾನ್ ಓನ್ಲಿ ಬಿ ಅಬ್ಯಾಂಡನ್ಡ್ ಅಂತ. ಸಾಕಪ್ಪ, ಇಟ್ ಸದ್ಯಕ್ಕೆ ಇಟ್ ಸಾಕು ಅಂತೇಳಿ ಬಿಟ್ಟು ಮುಂದೆ ಹೋಗ್ಬೇಕು ನಾವು. ಇಲ್ಲಿದ್ರೆ ಯು ವಿಲ್ ಗೋ ಆನ್ ರಿಫೈನಿಂಗ್ ಇಟ್, ಗೋ ಆನ್ ರಿಫೈನಿಂಗ್ ಇಟ್. ಅದು ಚಿಸಲಿಂಗು, ರಿಫೈನಿಂಗು ನಡೀತಾನೆ ಇರುತ್ತೆ. ಇಲ್ಲ, ನನಗೆ ಎಲ್ಲ ಹಾಡುಗಳು ಇಷ್ಟ. ಅಂದರೆ ಯಾಕಂದರೆ ಇವೆಲ್ಲ, ಮತ್ತು ನನಗೆ ಟ್ಯೂನ್ ಚೆನ್ನಾಗಿದ್ದರೆ ಹಾಡು ಚೆನ್ನಾಗಾಗುತ್ತೆ. ಟ್ಯೂನ್ ಚೆನ್ನಾಗಿರ್ಬೇಕು ಫಸ್ಟ್.
ಯಾಕಂದ್ರೆ ಟ್ಯೂನ್ ನಿನಗೆ ಚಾಲೆಂಜ್, ಟ್ಯೂನ್ ಚೆನ್ನಾಗಿದ್ದರೆ ಭಾಳ ಕಷ್ಟ, ಯಾಕಂದರೆ ನಾವು ಬರೆದಿದ್ದೆಲ್ಲ ಸಿಲ್ಲಿ ಅನ್ಸೋಕ್ಕೆ ಶುರು ಆಗ್ಬಿಡು. ಟ್ಯೂನ್ ತುಂಬ ಚೆನ್ನಾಗಿದ್ದರೆ ಬರೆದಿದ್ದೆಲ್ಲ ಸಿಲ್ಲಿ ಅನ್ಸೋಕ್ಕೆ ಶುರು ಆಗುತ್ತೆ. ಈಗಲೂ ನನಗೆ ಎಲ್ಲ ಇಲ್ಲ ಇನ್ನೂ ಸರಿ ಬೇರೆ ಏನೋ ಬೇಕಿತ್ತು ಅಂತ ಅನ್ಸುವಂಥ ಹಾಡುಗಳು ತುಂಬ ಇವೆ. ಬಟ್ ಜನಗಳಿಗೆ ಇಷ್ಟ ಆಗಿರೋ ಎಲ್ಲ ಹಾಡುಗಳು ನನಗೂ ಇಷ್ಟ ಆಗಿವೆ. ನಾನು ಇದೇ ಹಾಡು ಅದೇ ಹಾಡು ಅಂತ ಹೇಳೋಕ್ಕಾಗಲ್ಲ. ಮತ್ತು ಒಂದೊಂದ್ಸಲ ಒಂದೊಂದು ಹಾಡು, ನಿನ್ನೆ ಯಾರೋ ಭಾಳ ದಿವಸದ ನಂತರ ಒಗ್ಗರಣೆ ಚಿತ್ರದ ಫುಡ್ ಸಾಂಗ್ ಇದೆ ಒಂದು, ಜನ್ಮವೇ ಏನೋ ಏನೋ, ಹೌದು ಅದು ನಿನ್ನೆ ನಾನು ಕೇಳಿದ್ರೆ ಪರವಾಗಿಲ್ಲ, ನಾನೇ ಇದಕ್ಕೆ ಲಕ್ಷ್ಯ ಕೊಟ್ಟಿರಲಿಲ್ಲ, ಚೆನ್ನಾಗಿದೆಯಲ್ಲ ಅಂತ ಅನ್ಸ್ಬಿಟ್ಟು ಆ ಥರ. ಆಮೇಲೆ ನಿನ್ನ ದನಿಗಾಗಿ ನಿನ್ನ ಸಲುವಾಗಿ ಅಂತ ಯಾವುದೋ ಒಂದು ಹಾಡು ಆ ಥರ, ಹೌದು. ಸೊ ಆ ಥರ ಒಂದಿಷ್ಟು ಹಾಡುಗಳು. ಆಮೇಲೆ ಅಫ್ಕೋರ್ಸ್ ಭಟ್ರ ಫಿಲ್ಮು, ಯೋಗರಾಜ್ ಭಟ್ರ ಫಿಲ್ಮ್ ಆಗಲಿ, ಸೂರಿ ಫಿಲ್ಮ್ ಆಗಲಿ, ಅಥವಾ ನಮ್ಮ ಪ್ರಕಾಶ್ ಮಿಲನ ಪ್ರಕಾಶ್ ಅವರ ಫಿಲ್ಮ್ ಆಗಲಿ, ಅದ್ರ ಎಲ್ಲ ಹಾಡುಗಳು ಕೂಡ ನನಗಿಷ್ಟ. ಯಾಕಂದ್ರೆ ಪ್ರೀತಿಯಿಂದ ಮಾಡಿದ ಅಡುಗೆ ಥರ ಇರುತ್ತೆ ಅವು. ಆಮೇಲೆ ತುಂಬ ವಿಚಾರ ಇರಲ್ಲ ಅದರಲ್ಲಿ, ತುಂಬ ವಿಚಾರ ಮಾಡಿದ್ರೆ ಏನೂ ಆಗಲ್ಲ ಅದು. ಅಡುಗೆ ಮಾಡುವಾಗ ಪಟ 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 ಆಗಿಬಿಡ್ಬೇಕು ಅದು. ಮನೆಯಲ್ಲಿ ಏನೇ ಫ್ರಿಡ್ಜಲ್ಲಿ ಎರಡೇ ಬೆಂಡೆಕಾಯಿ ಮತ್ತು ಒಂದೇ ಇದ್ದರೂ ಕೂಡ ನಿಮಗೆ ಬೇಕಾದವರಿಗಾಗಿ ನೀವು ಸೇರಿ ಪ್ರೀತಿಯಿಂದ ಏನೋ ಮಾಡುವಾಗ ಅದು ಆಟೋಮೆಟಿಕಲಿ ರುಚಿ ಆಗುತ್ತೆ ಅದು. ಆಮೇಲೆ ದಟ್ ಈಸ್ ದ ಬೆಸ್ಟ್ ಪಾರ್ಟ್ ಆಫ್ ಸಿನಿಮಾ ನಾಟಕ ಅಂದರೆ ಇದು ಗ್ರೂಪ್ ಆ್ಯಕ್ಟಿವಿಟಿ ಅಲ್ವಾ, ಅದು ಐಸೋಲೇಷನಲ್ಲಿ ಮಾಡುವಂಥ ಆ್ಯಕ್ಟಿವಿಟಿ ಅಲ್ಲ, ಅದೊಂದು ಗ್ರೂಪ್ ಆ್ಯಕ್ಟಿವಿಟಿ. ನಾನು ಯಾರೋ ಮಾಡಿದ ಟ್ಯೂನಿಗೆ ನಾನು ಬರೀಬೇಕು, ಆ ಟ್ಯೂನಿಗೆ ಯಾರೋ ಹಾಡ್ತಾನೆ, ಅದಕ್ಕೆ 100 ಜನ ವಾದ್ಯ ಬಂದ ನುಡಿಸ್ತಾರೆ, ಅದನ್ನು ನಾಳೆ ಪಿಕ್ಚರ್ ಯಾರೋ ಈ ಥರ ಕ್ಯಾಮ್ರಾಮನ್ನು ಪಿಕ್ಚರೈಸ್ ಮಾಡ್ತಾನೆ, ಬೇರೆ ಯಾವುದೋ ಪಿಕ್ಚರ್ನ ಯಾವುದೋ ಕಥೆಯಲ್ಲಿ ಅದು ಬರುತ್ತೆ. ಆಮೇಲೆ ಅದು ಸಿನಿಮಾ ನೋಡಿದ್ದವರು ಕೂಡ ಮನೆಯಲ್ಲಿ ಅದನ್ನು ಕೇಳಿಕೊಂಡು ತಮ್ಮ ದುಃಖ ಮರೀತಾರೆ. ಯಾಕಂದರೆ ಇಂಡಿಯಾದಲ್ಲಿ ಸಿನಿಮಾ ಹಾಡುಗಳದ್ದು ಒಂದು ಸಿನಿಮಾದ ಹೊರತಾಗಿಯೂ ಒಂದು ಜಾಯಮಾನ ಇದೆ, ಅದು ಮತ್ತಾವ ಕಂಟ್ರಿಲೂ ಇಲ್ಲ, ಅದು ನಮ್ಮ ದೇಶದ್ದೇ ಹೆಗ್ಳಿಕೆ. ಅದು ಕೆಲವೊಂದು ಹಾಡುಗಳು ನಮ್ಮ ಜೊತೆಗೆ ಬಾಳ್ತಾವು. ಈಗ ವಿರಹ 100 100 ಥರ ಹಾಡಿದೆ, ಎಲ್ಲರಿಗೂ ಖುಷಿ ಆಗುತ್ತೆ ಅದು ಕೇಳಿದ್ರೆ. ಅದು ನನಗೆ ವಿರಹ 100 100 ಥರ ಅಂದ್ಕೊಳ್ಳೆ ನನಗೆ ಎಕ್ಸಾಮ್ ಟೆನ್ಷನ್ ಶುರು ಆಗಿಬಿಡುತ್ತೆ. ಯಾಕಂದ್ರೆ ನಾನು ಎಕ್ಸಾಮ್ ಟೈಮಿಗೆ ಕೇಳಿದ್ದೆ ನಾನು ಅದನ್ನು. ಈ ಹಾಡುಗಳ ಜೊತೆಗೆ ನೀವು ಯಾವಾಗ ಅದನ್ನು ಕೇಳಿದ್ರಿ ಅನ್ನೋದು ಕೂಡ ಮೈಂಡ್ ಕನೆಕ್ಟ್ ಆಗಿರುತ್ತೆ. ನಾನು MSc ಎಕ್ಸಾಮು ಧಾರವಾಡ ಹಾಸ್ಟೆಲಲ್ಲಿ ಇದ್ದೀನಿ, ಉಳಿದವ್ರದ್ದು ಎಕ್ಸಾಮ್ ಆಗಿದೆ, ನಮ್ದು ಬಾಕಿ ಇದೆ, ಹಾಸ್ಟೆಲ್ ಡೇಗೆ ವಿರಹ 100 100 ತರಹ ಬರ್ತಾ ಇದ್ರು. ಸೊ ಹಾಗೆ ಅಂದರೆ ಹಾಡುಗಳು ನಮ್ಮ ಜೀವನದ ಜೊತೆಗೆ ಇಡ್ತಾವೆ. ನಾವು ಸಿನಿಮಾ ನೋಡಲಿ ಬಿಡಲಿ, ಅದಕ್ಕಾಗಿ ಸಿನಿಮಾ ಹೇಗೆ ಇರಲಿ ಹಾಡುಗಳನ್ನು ಚೆನ್ನಾಗಿ ಬರೆಯೋದು ನಮ್ಮ ಕರ್ತವ್ಯ. ಆಮೇಲೆ ಈಗಂತೂ ಕನ್ನಡದ ಬಗ್ಗೆ ಕಷ್ಟ ಇದೆ. ಈಗ ಕನ್ನಡ ಅನ್ನೋದು ಒಂದು ರೀತಿ ಕನ್ನಡ ಪರವಾಗಿಲ್ಲ ಸರ್, ನೀವು ಕನ್ನಡ ಅಂದರೆ ಸಾದಾ ಕನ್ನಡ ಮಾತಾಡಿದವರಿಗೆ ನೀವು ಕನ್ನಡದಲ್ಲೇ ಮಾತಾಡ್ತೀರಿ, ಚೆನ್ನಾಗಿ ಮಾತಾಡ್ತೀರಿ ಅನ್ನೋ ಥರ ಕಾಲ ಬಂದಿದೆ ಅಂತಂದರೆ ತುಂಬ ಶೋಚನೀಯವಾದಂಥ ಮತ್ತು ಯೋಚನೀಯವಾದಂಥ ಪರಿಸ್ಥಿತಿ ಇದು. ಅಂಥದ್ರಲ್ಲಿ ಅಟ್ಲೀಸ್ಟ್ ಕನ್ನಡವನ್ನು ಒಂದು ಹಾಡಿನಲ್ಲಾದರೂ ನಾವು ಜೀವಂತವಾಗಿಟ್ಟರೆ, ಆದಷ್ಟು ಸರಳವಾಗಿಟ್ಟರೆ ಅದನ್ನು, ಯಾಕಂದರೆ ಹಾಡುಗಳನ್ನು ರಿಯಾಲಿಟಿ ಶೋಗಳಲ್ಲಿ ಹಾಡ್ತಾರೆ ಮಕ್ಕಳು, ಮತ್ತೆಲ್ಲ ಫಂಕ್ಷನಲ್ಲಿ ಹಾಡ್ತಾರೆ, ಅಲ್ಲಾದರೂ ಅದು ಉಸಿರಾಡಲಿ ಅಂತ. ಸೊ ಆ ಥರ ಒಂದು ರೀತಿ ಕನ್ನಡದ ಅಳಿಲು ಸೇವೆ ಅಥವಾ ಕೊಳಲು ಸೇವೆ ಅನ್ಬೋದು ಇದನ್ನು. ಸೊ ಹೀಗಾಗಿ ನನಗೆ ಹಾಡುಗಳ ಬಗ್ಗೆ ಒಂದು ರೀತಿ ವಿಶೇಷ ಹೆಗ್ಗಳಿಕೆ, ಅದು ಇಂಡಿಯನ್ ವರ್ಚು ಅದು. ಈಗ ನೋಡಿ ಯಾವುದೋ ರಾಜ್ ಕಪೂರ್ ಹಳೆ ಹಾಡಿರ್ಬೋದು, ಏನೇ ಹಾಡಿರ್ಬೋದು, ಒಂದು ಹಾಡು ಹಾಡಿದ ಕೂಡಲೇ ಎಲ್ಲ ಒಂದಾಗ್ಬಿಡ್ತಾರೆ. ಈ ಕನ್ನಡ ನಮ್ಮ ರಾಜ್ಕುಮಾರ್ ಹಾಡುಗಳು, ಪಿ ವಿ ಶ್ರೀನಿವಾಸ್ ಹಾಡುಗಳು, ಒಂದು ಹಾಡು ಹಾಡು ಸಾಕು, ಅದೆಲ್ಲ ನಮ್ಮನ್ನು ಒಟ್ಟು ಮಾಡಿಬಿಡುತ್ತೆ. ನಾನು ಯಾವಾಗ ಹೇಳೋದು, ನಮ್ಮ ದೇಶವನ್ನು ಒಂದು ಮಾಡಿದ್ದು, ನಮ್ಮ 1000 ಕಂಬಗಳ ಚಪ್ಪರ ಇದೆಯಲ್ಲ ದೇಶ, ಈ ಚಪ್ಪರವನ್ನು ಒಂದಾಗಿಸಿದ್ದು ಯಾವುದೇ ಐಡಿಯಾಲಜಿ ಅಲ್ಲ, ಅಥವಾ ಯಾವುದೇ ರಾಜಕಾರಣಿಗಳ ಭಾಷಣಗಳಲ್ಲ, ಅಥವಾ ಯಾವುದೇ ಸಿದ್ಧಾಂತಿಗಳ ಸಿದ್ಧಾಂತಗಳಲ್ಲ. ಫ್ರಾಮ್ ಕಾಶ್ಮೀರ ಟು ಕನ್ಯಾಕುಮಾರಿ, ಈ ಕಡೆ ಗುಜರಾತ್ ಟು ಬಂಗಾಲ್, ನಮ್ಮ ದೇಶವನ್ನು ಇಮೋಷನಲಿ ಬಂಧಿಸಿಟ್ಟಿದ್ದು ಸಿನಿಮಾ ಹಾಡುಗಳು. ಯಾಕಂದರೆ ಅದು ನಮ್ಮೆಲ್ಲರ ಮಧ್ಯಮ ವರ್ಗದ ಆಶೋತ್ತರಗಳ, ಕನಸುಗಳ, ಅನ್ನೋ ಅರೆಬರೆ ಏನೋ ಬಯಕೆಗಳ ಒಂದು ಅಭಿವ್ಯಕ್ತಿ ಅದು. ಸೊ ಮತ್ತು ಅದು ನಮ್ಮ ಪ್ರೊಟೆಸ್ಟ್ ಕೂಡ, ಅಂದರೆ ಅದು ಅದು ಆ ರೀತಿಯಲ್ಲಿ ಒಂದು ಪ್ರೊಟೆಸ್ಟ್ ಕೂಡ ನಡೀತಾ ಇರುತ್ತೆ. ಹೀಗಾಗಿ ಇಡೀ ಸಮಾಜದ ನಾನು ಹೇಳ್ತಿರ್ತೀನಿ, ಈ ಹೊರೆಯನ್ನು ತಳ್ಳುವಾಗ ಜೋರ್ ಲಗಾಕೆ ಐಸಾ ಅಂತಾರಲ್ಲ, ಹಾಗೆ ಈ ನಮ್ಮ ಬದುಕಿನ ಹೊರೆಯನ್ನು ತಳ್ಳೋದಕ್ಕೆ ನಾವೆಲ್ಲರೂ ಮುನುಗೋದು ಸಿನಿಮಾ ಹಾಡುಗಳನ್ನು. ಸೊ ಅವು ನಮಗೆ ಒಂದು ಆತ್ಮಿಕವಾದ ಇಂಧನವನ್ನು ಕೊಡ್ತವೆ. ನನಗೆ ಅದ್ರ ಬಗ್ಗೆ ಯಾವ, ಯಾಕಂದ್ರೆ ನಾನು ಮೊದಲಿಂದಲೂ ಸಿನಿಮಾ ಹಾಡುಗಳ ಪ್ರೇಮಿ. ಎಷ್ಟೋ ಜನ ಅನ್ಕೋತಾರೆ ಇವನು ಲೇಖಕ, ಈಗ ಸಿನಿಮಾ ಹಾಡು ಬರೆಯೋಕ್ಕೆ ಶುರು ಮಾಡಿದ್ಮೇಲೆ ಸಿನಿಮಾ ಹಾಡು ಹೋಗೋಕ್ಕೆ ಅಲ್ಲ. ಸ್ಕೂಲ್ ಡೇ ಕಾಲೇಜ್ ಡೇಸಿಂದ ಕೂಡ ನಾವು ಹಾಸ್ಟೆಲ್ ಡೇಗಳಿಗೆ ಈ ಮೇರಾ ಜೀವನ್ ಕುರಾ ಕಾಗಜ್ ಕುರಾ ಹೈ ರೇಗೆ ಅಂತ ಒಂದು ಹಿಂದಿ ಹಾಡು ಭಾಳ ಫೇಮಸ್ ಇತ್ತು. ಅದಕ್ಕೆ ನಾನು ಇನ್ನು ಚೆನ್ನೈ ನಿನ್ನ ಚಿನ್ನದಂಥ ನೆನಪು ಕಾಡಿದೆ ಅಂತ ಎಲ್ಲ ಹಿಂದಿ ಹಾಡುಗಳಿಗೆ ಕನ್ನಡದಲ್ಲಿ ಹಾಡು ಬರ್ಕೊಡ್ತಿದ್ದೆ ನಾನು ಕಾಲೇಜಲ್ಲಿ. ಅಂದರೆ ಹುಡುಗಿಯರು ಬರ್ತಾರೆ ಅಂತ ಒಂದು ಬೇರೆ ಕೆಲಸ, ಎಲ್ಲರೂ ಹಾಂ ನನಗೆ ಈ ಹಾಡು ಬರ್ಕೊಡು ಅಂತ ಬರ್ಕೊಡೋದು ಆ ಥರ. ಸೊ ಆಕಾಶವೇ ಬೀಳಲಿ ಮೇಲೆ ಓ ನನ್ನ ಇದೆಯಲ್ಲ, ಆಕಾಶದ ನೀಲಿಯು ನಲಿವ ಓ ನನ್ನ ಕನ್ನಡವೇ, ಭೂಮಾತೆಯ ಮಾತಲಿ ಉಲಿವ ಓ ನನ್ನ ಕನ್ನಡವೇ ಅಂತ ಆ ಟ್ಯೂನಿಗೆ ಒಂದು ಹಾಡು ಬರ್ತಿದ್ದೆ, ಅದು ಭಾಳ ಕಾಲೇಜಲ್ಲಿ ಫೇಮಸ್ ಆಗಿಬಿಟ್ಟಿತ್ತು. ಅಂದರೆ ಈ ಸಿನಿಮಾ ಟ್ಯೂನು, ಸಿನಿಮಾ ಹಾಡುಗಳು ಅದು ರೀತಿ ಇಟ್ ಲಿಬರೇಟ್ಸ್ ಆಲ್ ಆಫ್ ಅಸ್ ಟು. ಅದಕ್ಕಾಗಿ ಇಂಡಿಯಾದಲ್ಲಿ ಅದೊಂದು ದೊಡ್ಡ ಸೋಷಿಯಲ್ ವರ್ಚು ಸಿನಿಮಾ. ಆದರೆ ಅದು ಕೂಡ ಈಗ ನಮ್ಮ ನಮ್ಮ ಏನು ಐಪ್ಯಾಡ್ಗಳಲ್ಲಿ, ನಮ್ಮ ನಮ್ಮ ಮೊಬೈಲ್ಗಳಲ್ಲಿ ಯಾರಿಗೂ ಕನೆಕ್ಟೆಡ್ ಇಲ್ಲದೆ ನೋಡುವಂಥ ಚಟುವಟಿಕೆ ಆಗಿರೋದು ತುಂಬ ಬೇಜಾರಿನ ಸಂಗತಿ. ಯಾಕಂದರೆ ಇಟ್ಸ್ ಎ ಗ್ರೂಪ್ ಆ್ಯಕ್ಟಿವಿಟಿ, ಒಟ್ಟಿಗೆ ಸಿನಿಮಾ ನೋಡೋದು. ನೀವೊಂದು ಕುಟುಂಬ ಅಪರೂಪಕ್ಕೆ ಒಂದ್ಸಲ ಒಟ್ಟಿಗೆ ಸಿನಿಮಾ ನೋಡ್ಕೊಂಬನ್ನಿ, ಎಷ್ಟು ಖುಷಿ ಆಗುತ್ತೆ. ಆಮೇಲೆ ಫುಲ್ ಹೌಸ್ ಇದ್ದಾಗ ಒಂದು ಸಿನಿಮಾ ನೋಡಿ, ಎಷ್ಟು ಖುಷಿ ಆಗುತ್ತೆ.
ಅದೊಂದು ಸೋಷಿಯಲ್ ಆದಂಥ ಒಂದು ವರ್ಚು ಅದು. ಒಟ್ಟಿಗೆ ನಾಟಕ ನೋಡೋದು, ಸಿನಿಮಾ ನೋಡೋದು, ಒಟ್ಟಿಗೆ ಮದುವೆಗೆ ಹೋಗೋದು, ಒಟ್ಟಿಗೆ ಪಿಕ್ನಿಕ್ ಹೋಗೋದು, ಇದೆಲ್ಲ ಯಾರು ನಾವು ಸ್ಟೇಷನ್ಗೆ ಬಿಡ್ಲಿಕ್ಕೆ ಹೋಗೋದು, ಎಷ್ಟು ಒಳ್ಳೆ ಕೆಲಸ ಅದು. ಯಾರೋ ಊರು ಬಿಟ್ಟು ಹೋಗ್ತಾ ಇದ್ದಾರೆ ಅಂದರೆ ಒಂದು ಒಬ್ಬನ ಹೊರಟಿದ್ರೆ ನಾಲ್ಕೇ ದಿನ ಹೋಗ್ತಿದ್ರು, ಒಂದು 20 ಜನ ಅವನಿಗೆ ಟಾಟಾ ಮಾಡ್ಲಿಕ್ಕೆ ಹೋಗ್ತಿದ್ರು. ಸಿ ದೀಸ್ ಆರ್ ದ ಥಿಂಗ್ಸ್ ಅಂದರೆ ಜನಕ್ಕೆ ಜನ ಬೇಕು ಅನ್ನೋದು. ಆದರೆ ಈ ಸೋಷಿಯಲ್ ಮೀಡಿಯಾ, ನೆಟ್ಟು, ಮೊಬೈಲು ಬಂದಮೇಲೆ ಯಾರಿಗೂ ಜನ ಬೇಡ, ಜನಕ್ಕೆ ಜನ ಬೇಡ. ಏನೋ ಒಂದು ಅವನ ಜೊತೆ ಕಮ್ಯುನಿಕೇಷನ್ ಬೇಕು, ಬಟ್ ಅವನು ಬೇಡ. ಅದು ಸ್ವಲ್ಪ ಡೇಂಜರಸ್ ಸ್ಟೇಟ್ ಅದು. ಅಂದ್ರೆ ನಿಜವಾದ ಭಾವನೆಗಳನ್ನ ಕಳ್ಕೊಳ್ಳೋ ಸಂಪರ್ಕನೇ ಬೇಡ, ನಿಜವಾದ ಸಂಪರ್ಕನೇ ಬೇಡ ಅವರಿಗೆ. ವರ್ಚುವಲ್ ವರ್ಲ್ಡ್. ಸರ್, ಒಬ್ಬ ಸಿನಿಮಾ ಸಾಹಿತಿಯಾಗಿ ಇತ್ತೀಚಿನ ದಿನಗಳಲ್ಲಿ ಶಂಕರಾಭರಣ, ಮಲಯ ಮಾರುತರ ಸಂಗೀತಮಯ ಚಿತ್ರಗಳು ಬರಬೇಕು ಅಂತ ನಿಮಗೆ ಅನ್ಸುತ್ತಾ? ಇಲ್ಲ, ಎಲ್ಲ ಥರದ ಚಿತ್ರಗಳು ಬರಬೇಕು, ಯಾರು ಬೇಡ ಅಂತಾರೆ. ಒಳ್ಳೆ ಚಿತ್ರಗಳು ಬರಬೇಕು ಅಷ್ಟೇ. ಸಂಗೀತದ ಬಗ್ಗೆ ಅಭಿರುಚಿನ ಹೆಚ್ಚಿಸುವಂಥ ಅಥವಾ ಸಾಹಿತ್ಯದ ಒಳ್ಳೆಯ ಸಾಹಿತ್ಯ ಆಧಾರಿತ ಚಿತ್ರಗಳು. ಯಾಕಂದರೆ ಹಿಂದೆ ನೋಡಿ, ಎಲ್ಲ ಸಾಹಿತ್ಯ ಆಧಾರಿತ ಚಿತ್ರಗಳೇ. ನೀವು ರಾಜ್ಕುಮಾರ್ ಅವರ ಬಂಗಾರದ ಮನುಷ್ಯನಿಂದ ಹಿಡಿದು ಎಸ್ ಆರ್ ಪುಟ್ಟಣ್ಣ ಕಣಗಾಲ್ ಅವರ ಎಲ್ಲ ಚಿತ್ರಗಳಿಂದ ಹಿಡಿದು ಎಲ್ಲವೂ ಸಾಹಿತ್ಯ ಆಧಾರಿತ ಚಿತ್ರಗಳು. ಒಂದು ಸಾಹಿತ್ಯದ ಹಂಗಿನಲ್ಲಿ ಎಲ್ಲಿ ಲಿಟ್ರೇಚರ್ ಇರ್ತದೆ ಅಲ್ಲಿ ಒಳ್ಳೆ ಸಿನಿಮಾಗಳು ತಯಾರಾಗ್ತವೆ. ಬೆಂಗಾಲು, ಮರಾಠಿ, ಮಲಯಾಳಂ, ಆಮೇಲೆ ಒಂದು ಕಾಲದ ಕನ್ನಡ, ಎಲ್ಲವೂ ಕಾದಂಬರಿ ಆಧಾರಿತ. ಅಂದರೆ ಆಲ್ರೆಡಿ ಒಂದು ಮೆಟೀರಿಯಲ್ ಇದೆ ನಿಮಗೆ, ಅದನ್ನು ನೀವು ಬೇರೆ ಕಡೆ ಒಂದೊಂಥರ ಚೆನ್ನಾಗಿರುತ್ತೆ. ಅದು ನಾಗರಹಾವು ಇರ್ಬೋದು, ಶರಪಂಜರ ಇರ್ಬೋದು, ಅದು ತಿರುಗಿ ಬರಬೇಕು ಅನಿಸುತ್ತೆ ನನಗೆ. ಆಮೇಲೆ ನಮ್ಮಲ್ಲಿರುವಷ್ಟು ಒಂದು ಕಣಜ, ಸಣ್ಣ ಕಥೆಗಳ ಕಣಜ ಮತ್ತೆ ಎಲ್ಲೂ ಇಲ್ಲ ಇಂಡಿಯಾದಲ್ಲಿ. ಭಾರತ ದೇಶದಲ್ಲಿ ಇರುವಷ್ಟು ಸಣ್ಣ ಕಥೆಗಳು ಇಲ್ಲ, ಓದಬೇಕಷ್ಟೆ. ನಮ್ಮಲ್ಲಿ ಏನಾಗಿದೆ, ಏನೂ ಓದೋದೇ ಕುರಿತು ಓದೋದೇ ಕಾವ್ಯ ಪ್ರಯೋಗ ಪ್ರಣಿಬದ್ಧ ಹಂಗಾಗ್ಬಿಟ್ಟಿದೆ ಈಗ. ಅಂದರೆ ಏನು ಓದದೇ ಎಲ್ಲದರ ಬಗ್ಗೂ ಮಾತಾಡುವ, ಅಥವಾ ಏನು ಓದದೇ ಓದಿದೇವರು ಅಂದ್ಕೊಂಡು ಬಿಟ್ಟಿರುವ, ಅಥವಾ ನನಗೆ ನಾನು ಯಾಕೆ ಓದಬೇಕು ಅದರಿಂದ ಏನಾಗೋದಿದೆ ಅನ್ನುವಂಥ. ಅದು ಸ್ನಾನ ಮಾಡೋ, ನಾನು ಹೇಳೋದು ಸ್ನಾನ ಮಾಡಲ್ವಾ, ನೀವು ಊಟ ಮಾಡಲ್ವಾ, ಹಾಗೆಪ್ಪ ಅದು ಬೇಕು ಆತ್ಮಕ್ಕೆ ಇಂಧನ ಅದು. ಸೊ ಸಾಹಿತ್ಯವನ್ನು ಓದಬೇಕು ನಮ್ಮಲ್ಲಿ. ರನ್ನ ಪಂಪ ಬಿಡಿ ಹಳಪರ, ಇವನು ಕುವೆಂಪು ಬೆಂದ್ರೇನು ಹಳತ ಹಳಪರಾಗ್ಬಿಟ್ರು ಅಂತಾರೆ ಈಗ ಹೊತ್ತು ಬರೋದು, ಹೆಂಗೆ ಓದೋದು ಅಂತ. ಅಟ್ಲೀಸ್ಟ್ ಕಂಟೆಂಪ್ರರಿ ಲೇಖಕರನ್ನು ಓದಿ. ನೀವು ಎಷ್ಟು ಲೇಖಕರು ಇದ್ದಾರೆ, ಲಂಕೇಶ್, ಅನಂತಮೂರ್ತಿ, ಚಿತ್ತಾಲ್, ಭೈರಪ್ಪ, ಎಲ್ಲ ಕವಿಗಳಲ್ಲಿ ರಾಮಾನುಜನ್ ಇದ್ದಾರೆ, ವೆಂಕಟೇಶ್ ಮೂರ್ತಿ ಇದ್ದಾರೆ, ಎಷ್ಟು ಜನ ಇದ್ದಾರೆ, ಅವ್ರದ್ದೆಲ್ಲ ಓದಿ. ಎಸ್ ಮಂಜುನಾಥ್, ಕೆ ವಿ ತಿರುಮಲೇಶ್, ಸಿದ್ಲಿಂಗಯ್ಯ, ಶಿವಪ್ರಕಾಶ್, ಈ ಅವ್ರದ್ದು ಅಟ್ಲೀಸ್ಟ್ ಒಂದೊಂದು ಪುಸ್ತಕನಾದರೂ ಓದಿ. ಅಥವಾ ನಿಮ್ಮ ಮನೇಲಿ ಇರಲಿ, ಯಾವಾಗೋದು ನಿಮ್ಮ ಕೈಗೆ ಸಿಗತ್ತೆ ಅದು. ಏನೂ ಓದೋದಿಲ್ಲ ಅಂದರೆ ಭಾಳ ಕಷ್ಟ. ನಾನೇನು ಅಕಾಡೆಮಿಕಲ್ಲಿ ಎಲ್ಲ ಓದಿ ಅಂದರೆ ಹಂಗೆ ಹೇಳ್ತಾ ಇಲ್ಲ, ಅದು ನಿಮಗೆ ಫಸ್ಟ್. ಯಾಕಂದರೆ ಈ ಫೇಸ್ಬುಕ್ಕಲ್ಲಿ ಅಲ್ಲಿ ಇಲ್ಲಿ ಕವಿಗಳಲ್ಲಿ ಕವಿತೆಗಳಲ್ಲಿ ಬರೀತಾರಲ್ಲ, ನೋಡಿದ್ರೆ ಭಾಳ ಬೇಜಾರಾಗ. ಯಾಕಂದರೆ ಯಾವಾಗಲೂ ಇದೊಂದು ರಿಲೇ ಆಟದ ಥರ, ಲಿಟ್ರೇಚರು, ಕಲ್ಚರು ಅಂದರೆ ರಿಲೇ ಆಟದಲ್ಲಿ ತಂದುಕೊಡ್ತೀವಲ್ಲ, ಬ್ಯಾಟನ್ ತಂದು ಮತ್ತೊಬ್ಬನ್ನು ತಗೊಂಡು ಓಡಬೇಕಲ್ವಾ. ರನ್ನ ಪಂಪ ಕುಮಾರವ್ಯಾಸ ಓಡಿ ಬಂದರು, ಅವರಿಂದ ಬೇಂದ್ರೆ ಮತ್ತು ಇವರು ತಗೊಂಡ್ರು, ಅವರು ಓಡಿದ್ರು, ಅವರಿಂದ ಮತ್ತು ತಿರುಮಲೇಶ್ ಚಿತ್ತಾರ್ ತಗೊಂಡ್ರು ಮತ್ತು ಓಡಿದ್ರು. ಈಗ ಅವರಿಂದ ನಾವು ತಗೊಂಡು ಮುಂದೆ ಓಡಬೇಕಲ್ವಾ. ನಾನು ಮತ್ತೆ ಇಲ್ಲಿದ್ದು, ನಾನು ಐ ವಿಲ್ ಬಿ ಇನ್ ಸ್ಟೋನ್ ಏಜ್. ಅದು ನಾನು ನೀನು ಅಂತ ಬರಿತಾ ಕೂತ್ರೆ ಮುಗಿ ಆಗಲ್ಲ. ನಾನು ಈ ಸದ್ಯಕ್ಕೆ ನೋಡಿರೋ ನನಗೆ ತುಂಬ ಬೇಜಾರಾಗೋದಂತಂದ್ರೆ, ನಾನು ನೀನು ಮೇಲೆ ಕವಿತೆಗಳು ಮ್ಯಾಕ್ಸಿಮಮ್ ಪೋಯಮ್ಸ್. ನೀನು ಹೀಗೆ ಗೆಳೆಯ ಅಂತ ಶುರು ಆಗುತ್ತೆ, ಅದು ಅವನು ಗೆಳತಿ ಅಂತ ಅವನು ಅಂತಾನೆ. ಅಂದರೆ ಓಕೆ, ಗೆಳೆಯ ಗೆಳತಿ ಶುರು ಆಗಲಿ, ಸಖಿ ಗೀತನೂ ಅದೇ ಇತ್ತು, ಆದರೆ ಅದರ ಮೂಲಕ ನೀನು ನಾನು ಟ್ರಾನ್ಸೆಂಡ್ ಆಗಿ ಬದುಕು ಬತ್ತೇನೋ ಒಂದು ರೂಪ ತಾಳೆಯಲ್ಲಿ ಬರಬೇಕು. ಆವಾಗಲೂ ಬೇರೆ ನೆಲೆಗೆ ಹೋಗುತ್ತೆ, ಇಲ್ಲ ಅದಲ್ಲೇ ಅಲ್ಲೇ ಅಲ್ಲೇ ಇರುತ್ತದೆ. ಅದು ಯಾಕೆ ಅಂದ್ರೆ ಅವ್ರು ಓದಿಲ್ಲ ಅಂತ. ಒಂದ್ಸಲ ಅವರು ಸಖಿಗೀತ ಓದ್ಬಿಟ್ರೆ, ಬೇಂದ್ರೆಯವ್ರನ್ನ ಓದ್ಬಿಟ್ರೆ, ಅದಕ್ಕಿಂತ ಗೊತ್ತಿಲ್ಲದೇ ಮುಂದೆ ಹೋಗ್ತಾರೆ. ಅವರು ಬರೆಯಕ್ಕೆ ಹೋದ್ರೆ ಮನ್ಸು ಹೇಳ್ತಾರೆ, ಅವ್ರು ಬರ್ಬಿಟ್ಟು ಇನ್ನೂ ಚೆನ್ನಾಗಿ ಬರೆದ್ಬಿಟ್ಟಿದಾರಲ್ಲ, ನಾನು ಯಾಕೆ ಬರೀಬೇಕು, ಬೇರೆ ಏನೋ ಬರೆಯೋಣ ಅನ್ಸುತ್ತೆ. ಸೊ ಓದು ಅದಕ್ಕೆ ಬೇಕು ಅಂತ ನನಗೆ ಅನ್ಸುತ್ತೆ. ಬೇಂದ್ರೆ ಅವ್ರ ಮಾತು ನೆನಪಾಗುತ್ತೆ, ಪಟ್ಟ ಪಾಡೆಲ್ಲವೂ ಹುಟ್ಟು ಹಾಡಾಗುತ್ತೆ, ಹೊಸದಾಗಿ ರಸವಾಗಿ ಹರಿಯುತ್ತೆ. ಖಂಡಿತ ಖಂಡಿತ, ಅದು ಪಟ್ಟ ಪಾಡೆ ಬರೋದಲ್ಲಿ. ಹೌದು. ಸರಿ, ನಂದು ಮಾತ್ರ ಕ್ವೆಶನ್ ಅಲ್ಲ ಇದು, ಸುಮಾರು ಜನ ನನ್ನ ಫ್ರೆಂಡ್ಸ್, ನಿಮ್ಮನ್ನ ಓದೋರೆಲ್ಲ ಕೇಳ್ತಾ ಇರೋ ಕ್ವೆಶನ್. ನೀವು ಕತೆ ಬರೆದಿದ್ದೀರಾ, ಕಾವ್ಯ ಬರೆದಿದ್ದೀರಾ, ಸಿನಿಮಾ ಸಾಹಿತ್ಯ ಬರೆದಿದ್ದೀರಾ, ನಾಟಕ, ಲಲಿತ ಪ್ರಬಂಧ ಎಲ್ಲ ಬರೆದಿದ್ದೀರಾ, ಕಾದಂಬರಿ ಕಡೆಗೆ ಯಾಕಿನ್ನು ಕೈ ಹಾಕಿಲ್ಲ, ಅದಕ್ಕೇನಾದ್ರೂ ವಿಶೇಷವಾದ ಕಾರಣಗಳಿದಾವ ಅಂತ? ಇಲ್ಲ, ಅದಕ್ಕೆ ನಾನು ತುಂಬ ರೆಸ್ಟ್ಲೆಸ್ ಮನುಷ್ಯ, ನೀವು ನೋಡಿರ್ಬೇಕು ನಾನು ಅವಾಗಿಂದ ಹಿಂಗೆ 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 ಹಿಂಗೆ, ನಾನು ತುಂಬ ರೆಸ್ಟ್ಲೆಸ್ಸು. ನಾನು ತುಂಬ, ನನಗೆ ತುಂಬ ಒಂದು ಕಡೆ ಕೂತ್ಕೊಳ್ಳೋದು ಕಷ್ಟ. ಕಾದಂಬರಿ ಅಂದರೆ ಅದಕ್ಕೆ ದೊಡ್ಡ ಒಂದು ತಯಾರಿ ಬೇಕು. ಒಂದು 2 ವರ್ಷ ಮತ್ತೇನೂ ಮಾಡಿದೆ ಅಥವಾ ಮಾಡಿದ್ದನ್ನು ಯಾರಿಗೂ ತೋರಿಸದೆ ಇರಬೇಕು. ನಾನು ಅಂದರೆ ಅವತ್ತರ ಈ ಕ್ರಿಕೆಟ್ ಇದು ಕಾರ್ಡ್ ಆಡೋರು ಹಿಂಗೆ ಯಾರೂ ನೋಡಬಾರ್ದು ಅಂತ ಆಡ್ತಿರ್ತಾರಲ್ಲ, ಹಾಗೆ ಅದಕ್ಕೆ ಹತ್ತಿರ ಇಟ್ಕೊಂಡು ಆಡುವಂಥ ದೊಡ್ಡ ಆಟ ಅದು.
ಅದು ನನಗೆ ಅದು ಆಗಲ್ಲ, ಐ ಆಮ್ ವೆರಿ ರೆಸ್ಟ್ಲೆಸ್. ನಾನು ಆ್ಯಕ್ಚುಲಿ ಕಾದಂಬರಿ ಶುರು ಮಾಡಿ ಬಣ್ಣದ ಕಾಲು ಅಂತ ಒಂದು ಕತೆ ಇದೆ ನಂದು, ಅದು ನಾನು ಬರೆಯಬೇಕು ಅಂತಿದ್ದ ಕಾದಂಬರಿಯ ಮೊದಲ ಚಾಪ್ಟರ್. ಅದು ಫಸ್ಟ್ ಚಾಪ್ಟರ್ ಮುಗೀತು, ದೀಪಾವಳಿ ಸಂಚಿಕೆ ಕತೆ ಕೇಳಿದ್ರು, ಮತ್ತಾರು ಹೊಸ ಕತೆ ಬರೀತಾರೆ ಅಂತ ಇದು ಕಳಿಸ್ಬಿಟ್ಟೆ ನಾನು, ಅಲ್ಲಿಗೆ ಮುಗಿದೋಯ್ತು. ಅದು ಆ ಥರ ಇಲ್ಲ, ಕಾದಂಬರಿ ಬರೀಬೇಕು. ಆಮೇಲೆ ಅದು ಇಟ್ಸ್ ನಾಟ್ ಈಸಿ ಕಾದಂಬರಿ. ಜನ ಏನು ಅನ್ಕೊಂಡ್ಬಿಡ್ತಾರೆ, ಸಣ್ಣ ಕತೆ ಬರೀಲಿಕ್ಕೆ ಬರುತ್ತಲ್ವ ನಿಮಗೆ, ಕಾದಂಬರಿ ಯಾಕೆ ಬರೀಬಾರ್ದು ಅಂತ. ಇಲ್ಲ, ಕಾದಂಬರಿ ಈಸ್ ಡಿಫ್ರೆಂಟ್. ಇದು ಒನ್ ಡೇ ಮ್ಯಾಚು, ಅದು ಟೆಸ್ಟ್ ಮ್ಯಾಚು, ದೊಡ್ಡ ಅದಕ್ಕೊಂದು ದೊಡ್ಡ ಪ್ಲ್ಯಾನಿಂಗ್ ಬೇಕು. ಆಮೇಲೆ ಇಟ್ಸ್ ನಾಟ್ ಈಸಿ. ಎಷ್ಟೋ ಜನ ಸಣ್ಣ ಕಥೆಗಾರರು ಕಾದಂಬರಿ ಬರೆದಿದ್ದಾರೆ, ಬಟ್ ಯು ಕ್ಯಾನ್ ಮೇಕ್ ಔಟ್ ಅದು ಆ ಸಣ್ಣ ಕಥೆಗಳದ್ದೇ ಗುಚ್ಛ ಥರ ಆಗಿಬಿಟ್ಟಿರುತ್ತೆ. ಅದು ಕಾದಂಬರಿಯ ಹರಿವು ದೊಡ್ಡದು. ಆ ಥರ ನಮಗೆ ಅನಂತಮೂರ್ತಿ, ಲಂಕೇಶ್, ನಮ್ಮ ಯಶವಂತ್ ಚಿತ್ತಾಲ್, ಶಾಂತಿನಾಥ್ ದೇಸಾಯಿ, ವೀಣಾ ಯಲಬುರ್ಗಿ, ಕುವೆಂಪು ಅವರು ಸಣ್ಣ ಕಥೆ ಬರೆದಿರ್ತಾರೆ, ಅಲ್ಲಿ ಬೇರೆ ಟ್ಯಾಲೆಂಟೇ ಕೊಟ್ಟಿರ್ತಾರೆ. ಅದನ್ನೆಲ್ಲ ನೋಡಿದ ಮೇಲೆ ಏನಾದರೂ ವಿಶೇಷ ಬರೆಯೋದಿದ್ರೆ ಮಾತ್ರ ಬರೀಬೇಕಪ್ಪ ಅಂತ ಅನಿಸುತ್ತೆ. ಇಲ್ಲಿದ್ರೆ ಇಲ್ಲ, ನನಗೂ ಕೂಡ ಇದೆ ಡ್ರೀಮ್ ಇದೆ. ಅದೇನಾಗಿದೆ ನಮ್ದು ಈ ದಿನಗೂಲಿ ಕಾರ್ಮಿಕ, ಈಗ ಅದೇನಾಗುತ್ತೆ, ಒಂದು ಯಾವುದೋ ಜಾಬಲ್ಲಿದ್ದೀರಿ, ಏನೋ ಏನೋ ನಿಮಗೆ ಪಿಂಚಣಿಗಳು ಬರ್ತಾ ಇವೆ, ಎಲ್ಲ ಬರ್ತಾ ಇವೆ, ಯು ಕ್ಯಾನ್ ಪ್ಲ್ಯಾನ್ ಯುವರ್ ಹಾಲಿಡೇಸ್ ಅಂತಿದ್ದಾಗ ಅಂತ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಅನ್ನು ಕೈಗೆತ್ಕೊಳ್ಬೋದು. ನಮ್ದಾಗಲ್ಲ, ನಾವು ಒಂಥರ ದಿನಗೂಲಿ ಕಾರ್ಮಿಕರ ಥರ ಉಡ್ತಾನೆ ಇರಬೇಕು. ಇಂಥಲ್ಲಿ ಅಂಥದ್ದೆಲ್ಲ ದೊಡ್ಡ ಕೆಲಸ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ನನಗೆ ಆಸೆ ಇದೆ ನೀವು ಹೇಳಿದಾಗೆ, ಸೊ ನಿಮ್ಮ ಆಸೆ ಬೇಗ ಈಡಿರಲಿ ಅಂತ ನಂದು ಆಸೆ. ಅಲ್ಲ, ಅದಕ್ಕೆ ಕೇಳಿದ್ ನಾನು, ವಿಶೇಷ ಕಾರಣಗಳೇನಾದ್ರೂ. ಧನ್ಯವಾದ ಸರ್ ನಿಮ್ಮ ಹತ್ರ ಇಲ್ಲಿವರೆಗೂ ಸಾಹಿತ್ಯದ ಬಗ್ಗೆ, ಸಿನಿಮಾದ ಬಗ್ಗೆ, ಜೊತೆಗೆ ನಿಮ್ಮ ಬದುಕಿನ ಬಗ್ಗೆ ತುಂಬಾ ವಿಷಯಗಳನ್ನ ಹಂಚ್ಕೊಂಡಿದ್ದೀರಾ. ಈ ಮಾತುಕತೆಯನ್ನ ಮುಗಿಸೋದಕ್ಕೂ ಮುಂಚೆ ನಿಮ್ಮ ಸಿನಿಮಾ ಹಾಡುಗಳನ್ನ ತುಂಬಾ ಜನ ಕೇಳಿರ್ತಾರೆ, ಸೊ ನಿಮ್ಮ ಒಂದು ಪದ್ಯವನ್ನ ಓದೋದ್ರ ಮೂಲಕ ನಾನು ಆ ಕಾರ್ಯಕ್ರಮವನ್ನ ಮುಗಿಸ್ತೀನಿ. ಶ್ರಾವಣ ಮಧ್ಯಾಹ್ನ ನೀಲಿ ಮಳೆ, ನಿಮ್ದೇ ಸಂಕಲನದ ಪದ್ಯ. ಬಾ ಗೆಳೆಯ, ಬಾಬಾ ಬಾ ಗೆಳೆಯ, ಪಾರಿವಾಳ ಕೂತುಕೋ. ಬಾಲ್ಕನಿಯ ಹತ್ತ ಕಾಡಿನ ಕುಂಡದಲ್ಲಿ ಆಗಷ್ಟೇ ಹನಿಸಿದೆ ನೀರು. ನೆನ್ನೆ ನೀನಿಲ್ಲೇ ಕೂತಿದ್ದೆ ಅಂತ ಮಣ್ಣಿಗಂಟಿದ ಸಣ್ಣ ಬಿಳಿಗರಿ ಪಿಸುಗುಟ್ಟಿದೆ, ಮಕ್ಕಳನ್ನ ಕೇಳಿದೆಯಂತೆ. ಕನಸಲ್ಲಿ ಯಾರ್ಯಾರು ಬಂದರು ಅಂತ ಮಕ್ಕಳ ಬಾಯಿಗೆ ಬರಲಿಲ್ಲ, ಅದು ಹೆದರಿ ಎಂದೋ ಎದ್ದು ಹೋದರು. ಹಗಲಿನ ಎದೆಯ ಮೇಲೆ ಗರಿಯಂತೆ ಪಟಪಟ ಪರ್ಣ ಬಡಿಯುವ ಬಿಸಿಲಿನ ಮರಗಳ ನೋಡು. ರಾತ್ರಿಯ ಆಕಾಶವನ್ನು ಸಣ್ಣಗೆ ಉದ್ದ ಕತ್ತರಿಸಿ ನಾಡಿನುದ್ದಕ್ಕೂ ಮಾಡಿದ ರಸ್ತೆ ಮೇಲೆ ಗೋಡೆ ಜಿಗಿದು ಓಡಿದ್ದಾರೆ ರಿಮ್ಯಾಂಡ್ ಹೋಮಿನ ಮಕ್ಕಳು. ನಿನ್ನ ರೆಕ್ಕೆಗಳಲ್ಲಿ ಜಾಗ ಉಂಟು, ಎತ್ತಿಕೋ ಅವರ ದಂಡೆಗಳ ದಯಪಾಲಿಸಿ ದೋಣಿಗಳ ಕಾಪಾಡು, ಕೇಳಿಸು ಸಮುದ್ರಗಳ ಹಾಡು. ಕಾಗದ ತಿನ್ನುವ ಹಾಲು ಹಸುಗಳ ಕಂಬನಿ ಒರೆಸು. ಬಾ ಗೆಳೆಯ ಬಾ, ಈ ಪಂಜರದಿಂದ ನನ್ನ ಬಿಟ್ಟು ಬಿಡು. ತುಂಬಾ ಚೆನ್ನಾಗಿದೆ ಸರ್. ಪದ್ಯವನ್ನ ಓದೋದ್ರ ಮೂಲಕ ವಿಚಿತ್ರ ಬುತ್ತಿ ವೆಬ್ ಸಂಭಾಷಣೆಯನ್ನ ಮುಗಿಸ್ತಾ ಇದೀವಿ ಸರ್. ತುಂಬಾ ಧನ್ಯವಾದ. ಥ್ಯಾಂಕ್ ಯು, ತುಂಬಾ ಖುಷಿ ಆಯ್ತು. ನೀವು ತುಂಬಾ ಚೆನ್ನಾಗಿ, ನಿಮ್ಮ ಆಸಕ್ತಿ, ನಿಮ್ಮ ಸಂವೇದನೆ ತುಂಬಾ ಚೆನ್ನಾಗಿದೆ. ನಿಮ್ಮ PhD ಅಧ್ಯಯನ ಚೆನ್ನಾಗಾಗಲಿ, ಮತ್ತು ಈ ಬಿಚ್ಚಿಟ್ಟ ಬುತ್ತಿ ಹೆಚ್ಚೆಚ್ಚು ಜನರನ್ನು ತಲುಪಲಿ, ಮತ್ತು ಕನ್ನಡ ಒಂದು ಜೀವಪೋಷಕವಾದಂಥ, ವೈಚಾರಿಕವಾಗಿ ಜನರನ್ನು ಪ್ರಚೋದಿಸುವಂಥ, ಟೈಮ್ ಪಾಸ್ ಆವರಣ ಆಗದೇ ಜನರನ್ನು ರೆಸ್ಟ್ಲೆಸ್ ಮಾಡುವಂಥ, ಬದುಕಿನ ಕುರಿತಾದ ಸ್ಫೂರ್ತಿಯನ್ನು ಹೆಚ್ಚಿಸುವಂಥ ಆವರಣ ಆಗಲಿ ಅಂತ ಹಾರೈಸ್ತೀನಿ. ಧನ್ಯವಾದ ಸರ್ ನಿಮ್ಮ ಹಾರೈಕೆಗೆ. ಥ್ಯಾಂಕ್ ಯು, ನಮಸ್ಕಾರ.